ತಾಯಿ, ಮಣ್ಣು ಕಾಣಲಿಲ್ಲ ಜಗವ ಕಂಡಲ ತಾಯಿ, ನೀಲ ನೀಲ ಮೇಘ ಶ್ಯಾಮ ಓಡಿ ಓಡಿ ಬಾ, ಎಲ್ಲ ದೇವಿ ರಮಣನೇ ನಿಗಮ ವೇದ್ಯಪ, ದೂರ ದೂರ ದುರಿತಕ್ಕೆ ದೂರ ನಿನ್ನ ನಾಮ, ಸಾರಿ ಸಾರಿ ಭಜಿಪೆ ನಿನ್ನ ಪೊರೆಯು ಎನ್ನ ಶ್ಯಾಮ, ಸಾರಿ ಸಾರಿ ಭಜಿಪೆ ನಿನ್ನ ಪೊರೆಯು ಎನ್ನ ಶ್ಯಾಮ, ನೀಲ ನೀಲ ಮೇಘ ಶ್ಯಾಮ ಓಡಿ ಓಡಿ ಬಾ, ನೀಲಾದೇವಿ ರಮಣನೇ ನಿಗಮ ವೇದ್ಯಪ, ಸತ್ಯ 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 ರಮಣ ಸತ್ಯ ಸಂಕಲ್ಪನೆ, ಸತ್ಯ ನಿತ್ಯ ತೋರು ತಂದೆ ಪುರಂದರ ವಿಠಲನೆ, ಸತ್ಯ ನಿತ್ಯ ತೋರು ತಂದೆ ಪುರಂದರ ವಿಠಲನೆ, ನೀಲ ನೀಲ ಮೇಘ ಶ್ಯಾಮ ಓಡಿ ಓಡಿ ಬಾ, ನೀಲಾದೇವಿ ರಮಣನೇ ನಿಗಮ ವೇದ್ಯಪ, ನೀಲಾದೇವಿ ರಮಣನೇ ನಿಗಮ ವೇದ್ಯಪ, ನೀಲಾದೇವಿ ರಮಣನೇ ನಿಗಮ ವೇದ್ಯಪ. ಅರ್ಧಕಾಯ ಮಹಾವೀರ್ಯಂ ಚಂದ್ರಿತ್ಯಾಭಿಮರ್ದ ನಮ್ಮ ಸಿಂಹಿಕ ಗರ್ಭಸಂಧೂತಂ ರಾಹವೇ ಪ್ರಣಮಾಮ್ಯಂ. ಎಲ್ರಿಗೂ ಶುಭ ಸಂಜೆ. ಈ ದಿನದ ಸೆಷನ್ಗೆ, ಈ ದಿನದ ಸಭೆಗೆ ಎಲ್ರಿಗೂ ಸ್ವಾಗತ. ಪ್ರಾರ್ಥನೆಯನ್ನು ಸಲ್ಲಿಸಿದ ಜೀವೇಶ್ ಅವರಿಗೆ ಧನ್ಯವಾದಗಳು. ಸೊ ಇವತ್ತು ಒಂದು ಅಶ್ಲೇಷ ನಕ್ಷತ್ರಕ್ಕೆ ಸಂಬಂಧಪಟ್ಟಂತಹ ದೇವರು ನನ್ನ ಬಾಯಿಂದ ಏನು ನುಡಿಸ್ತಾನೆ ಅಥವಾ ಏನು ಕೊಡ್ತಾನೆ ಸೋರ್ಸನ್ನು ಅದನ್ನು ಹೇಳುವಂತ ಪ್ರಯತ್ನ ಮಾಡ್ತೇನೆ. ಸೊ ತುಂಬಾ ಒಳ್ಳೆಯ ರೆಸ್ಪಾನ್ಸ್ ಅಥವಾ ತುಂಬಾ ಒಳ್ಳೆಯ ಪ್ರತಿಕ್ರಿಯೆ ನಮಗೆ ಸಿಕ್ಕಿ ಬರ್ತದೆ. ಯಾಕಂದ್ರೆ ನಾನು ವಾಟ್ಸಪ್ ಗ್ರೂಪ್ ಕ್ರಿಯೇಟ್ ಮಾಡಿದಾಗ ಬರೀ ಏನು ಒಂದು 70-80 ಜನ ಅಷ್ಟೇ ನಾನು ಆ್ಯಡ್ ಮಾಡಿದ್ದು, ಈಗ ಅದು ಡಬಲ್ ಆಗಿ 160 ಹತ್ರ ಹೋಗ್ತಾ ಉಂಟು. ಸೊ ಇದಕ್ಕೆಲ್ಲ ಒಂದು ನಿಮ್ಮೆಲ್ಲರ ಸಹಕಾರ, ಸಹಾನುಭೂತಿ ಮತ್ತು ದೇವರ ದೇವರು ಮತ್ತು ದೇವರ ಆಶೀರ್ವಾದ ಅಂತ ತಿಳ್ಕೊಂಡು ಇಂದಿನ ಸೆಷನ್ ಅನ್ನು ನಾನು ಪ್ರಾರಂಭ ಮಾಡ್ತಾ ಇದ್ದೇನೆ. ಎಷ್ಟೋ ಜನ ನಂಗೆ ತುಂಬಾ ಕಾಲ್ಸ್ ಫೋನ್ ಮತ್ತೆ ಕಾಲ್ಗಳು ಬರ್ತಾ ಇದೆ, ಮೆಸೇಜ್ಗಳು ಬರ್ತಾ ಇದೆ, ವಾಟ್ಸಪ್ಗಳು ಬರ್ತಾ ಇದೆ, ಇವತ್ತೆ ಲಾಸ್ಟ್ ಅಂತ. ಯಾಕಂದ್ರೆ ನಕ್ಷತ್ರಕ್ಕೆ ಒಂಚೂರು ನಾವು ಏನಂದ್ರೆ ಬ್ರೇಕ್ ಅನ್ನೋದು ಕೊಡಬೇಕಾಗತ್ತೆ. ಯಾಕಂದ್ರೆ ಈಗ ಇವತ್ತು 9 ನಕ್ಷತ್ರ ಕಂಪ್ಲೀಟ್ ಆಯ್ತು ಅಂದ್ರೆ ಅಲ್ಲಿ ಅಶ್ಲೇಷ ನಕ್ಷತ್ರದಲ್ಲಿ ಒಂದು ವೃಕ್ಷಸಂಧಿ ಅಂತ ಕ್ರಿಯೇಟ್ ಆಗುತ್ತೆ. ಅಂದ್ರೆ ಸ್ವಿಚ್ ಓವರ್ ಟು ಹಿಂದೆ ತಿಳಿಸಿದಂತೆ ಜಲತತ್ವ ರಾಶಿಯಿಂದ ಅಗ್ನಿತತ್ವ ರಾಶಿಗೆ ಹೋಗ್ತದೆ ಅಲ್ಲ. ಸೊ ಅಲ್ಲಿ ಸ್ವಿಚ್ ಓವರ್ ಅಂತ ಇರ್ತದೆ ಅವರು. ಸೊ ವೃಕ್ಷಸಂಧಿಯಲ್ಲಿ ನಾವು ಸ್ವಲ್ಪ ಗ್ಯಾಪ್ ಕೊಡಬೇಕಾಗ್ತದೆ. ಅದು ನಮಗೂ ಒಂದು ರೀತಿಯಲ್ಲಿ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಎರಡು ರೀತಿಯಲ್ಲಿ ಒಳ್ಳೇದು. ಯಾಕಂದ್ರೆ ನೀವು ನಕ್ಷತ್ರ ಸಂಧಿಗಳು ಅಂತ ಕೇಳಿದಿರ, ಅಲ್ಲಿ ಗಂಡ ಅಂತ ನಕ್ಷತ್ರಗಳು ಅಂತ ನಿನ್ನೆ ನಾನು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿದೆ. ಸೊ ಈಗ ವೃಕ್ಷಸಂಧಿ ಬರಬೇಕಾದ್ರೆ ನಾವು ಹೇಳಿದೆ ಸ್ವಲ್ಪ ಗ್ಯಾಪ್ ಕೊಟ್ಟರೆ ಒಳ್ಳೇದು. ಯಾಕಂದ್ರೆ 9 ನಕ್ಷತ್ರಗಳು ಕಂಪ್ಲೀಟ್ ಆಗಿದೆ, ನೆಕ್ಸ್ಟ್ ಸ್ವಲ್ಪ ದಿನ ಬಿಟ್ಟು ಇನ್ನೊಂದು 9 ನಕ್ಷತ್ರ, ಅದೇ ಶ್ರಾವಣ ಸಂಭ್ರಮ ಒಂದು ನಮ್ದು ಪ್ರಾಜೆಕ್ಟ್ ಅಲ್ಲಿ ಇನ್ನೊಂಬತ್ತು ನಕ್ಷತ್ರಗಳನ್ನ ಈಗ ಹೇಗೆ ಕೊಟ್ಟಿದ್ದೇನೆ ಅದೇ ರೀತಿಯಲ್ಲಿ ಕೊಡ್ಲಿಕ್ಕೆ ನಾನು ಪ್ರಯತ್ನವನ್ನು ಮಾಡ್ತೇನೆ. ತದನಂತರ ನಮ್ದು ಇನ್ನೊಂದು ಪ್ರಾಜೆಕ್ಟ್ ಒಂದು ಕಾರ್ತಿಕ ಕ್ರಾಂತಿ ಅಂತ, ಅಲ್ಲೂ ಕೂಡ ಇನ್ನು ಉಳಿದ 9 ನಕ್ಷತ್ರಗಳನ್ನು ಕೊಡ್ಲಿಕ್ಕೆ ಬಂತದೆ. ಸೊ ಹಲವಾರು ಅನುಷ್ಠಾನಗಳೊಂದಿಗೆ, ಹಲವಾರು ಜಪತಪಗಳೊಂದಿಗೆ, ಹಲವಾರು ರೆಮಿಡೀಸ್ಗಳೊಂದಿಗೆ, ಪರಿಹಾರಗಳೊಂದಿಗೆ ನಾನು ನಿಮ್ಮನ್ನ ಆದಷ್ಟು ಭೇಟಿ ಆಗ್ಲಿಕ್ಕೆ ಪ್ರಯತ್ನ ಪಡ್ತೇನೆ. ಸೊ ಇವತ್ತು ಅಶ್ಲೇಷ ನಕ್ಷತ್ರ. ನಕ್ಷತ್ರಕ್ಕೆ ಹೋಗುವ ಮುಂಚೆ ನಮ್ಮ ಜೂರಿ ಮೆಂಬರ್ಸ್ನ ಪರ್ಮಿಷನ್ ಕೇಳ್ತಾ ನಾನು ಇಂದಿನ ಸೆಷನ್ ಅನ್ನು ನಾನು ಪ್ರಾರಂಭ ಮಾಡ್ತಿದ್ದೇನೆ. ಸಾಂಕೇತಿಕವಾಗಿ ನನ್ನ ಗುರು ಸಮಾನರಾದಂತಹ, ಸ್ನೇಹಿತ ಸಮಾನರಾದಂತಹ, ಪಿತೃ ಸಮಾನರಾದಂತಹ ಶ್ರೀಯುತ ಆದಿತ್ಯ ಕುಂದಾಪುರ ಅವರಿಗೆ ಒಂದೆರಡು ಮಾತನ್ನು ಕೇಳಿ ನಾನು ಸೆಷನ್ ಅನ್ನು ಪ್ರಾರಂಭ ಮಾಡ್ತಿದ್ದೇನೆ. ನಮಸ್ತೆ ಸರ್, ಲೈನ್ ಅಲ್ಲಿ ಇದ್ದೀರಾ? ಕೇಳಿಸಲ್ಲ ಸರ್, ವಾಯ್ಸ್ ಲೋ ಇದೆ ಸ್ವಲ್ಪ. ನಮಸ್ತೆ. ಹೇಳಿ ಸರ್. ಇವತ್ತು ಆಶ್ಲೇಷ ನಕ್ಷತ್ರದ ಕೊನೆಯ 9 ನಕ್ಷತ್ರ ಕೊನೆಯ ದಿನ ಅಲ್ವಾ? ಆಶ್ಲೇಷ ಬಲಿ ಚೆನ್ನಾಗಿ ಬರ್ಲಿ. ಆ ದೇವ್ರು ಏನ್ ಕೊಡ್ತಾನ ಕಂಟೆಂಟ್ ಇವತ್ತಿಗೆ ನಿಮ್ಮ ಬಾಯಿಂದ ಏನ್ ನೋಡಿ. ನಿಮ್ ಕಡೆ ಎಲ್ಲ ನಾಗರಾಧನೆ ಎಲ್ಲ ಜೋರದ ಸರ್, ನಮಗೆ ಮಾತಾಡ್ಲಿಕ್ಕೆ ಭಯ ಆಗ್ತದೆ. ಹೌದ್ ಸರ್, ಹೌದು. ಯಾಕಂತ ಹೇಳಿದ್ರೆ ಈ ವರ್ಷ ಕೊರೋನಾ ಒಂದು ಬಂದಿದ್ರಿಂದ ನಮ್ಮಲ್ಲಿ ನಾಗನಿಗೆ ಸಂಬಂಧಪಟ್ಟ ಹಾಗೆ ಒಂದು ದೊಡ್ಡ ಪೂಜೆ ಅಂತ ಹೇಳಿ ಎಲ್ಲರಿಗೂ ಗೊತ್ತಿರುವಂತದ್ದು ನಾಗಮಂಡಲ ಅಂತ ಹೇಳಿ, ಅದು 1/4 ಹಾಫ್ ಮುಕ್ಕಾಲುಶಿ ಮಾಡ್ತಾರೆ. ಚತುರ್ಪವಿತ್ರ ಅಷ್ಟಪವಿತ್ರ ಅಂತೇಳಿ, ಹೀಗೆಲ್ಲ ಏಕಪವಿತ್ರ ಚತುರ್ಪವಿತ್ರ ಅಷ್ಟಪವಿತ್ರ ಅಂತ ಹೇಳಿ ಈ ತರ ಮಾಡ್ತಾರೆ. ಅದು ಒಂದು ಈ ಸಲ ಕಾಣ್ಲಿಲ್ಲ, ಯಾಕಂತೇಳಿ ಕೊರೋನಾದಿಂದಾಗಿ. ಓಕೆ, ಹೌದು ಹೌದು, ಅದೊಂದು ವಿಶೇಷವಾದ ಒಂದು ಪೂಜಾ ಕೈಂಕರ್ಯ ಅದು. ನಾಗನ ಬಗ್ಗೆ ಮಾತಾಡ್ಬೇಕಂದ್ರೆ ಸ್ವಲ್ಪ ಭಯ ಆಗುತ್ತೆ. ಹೌದು ಸರ್, ಹೌದು, ಖಂಡಿತ. ಯಾಕಂದ್ರೆ ತುಂಬಾ ನಾಗನಿಗೆ ಬ್ರಹ್ಮಚಾರಿ ಪೂಜೆ ಅಂದ್ರೆ ಭಾರಿ ಶ್ರೇಷ್ಠ, ಅವನಿಗೆ ಭಾರಿ ಇಷ್ಟ, ಶ್ರೇಷ್ಠಗಿಂತ ಇಷ್ಟ ಬ್ರಹ್ಮಚಾರಿ ಪೂಜೆ ಅಂತ ಹೇಳಿದ್ರೆ ನಾಗನಿಗೆ ಭಾರಿ ಇಷ್ಟ, ಗೊತ್ತುಂಟ ಎಲ್ಲರಿಗೂ, ಗೊತ್ತಿರುವಂತದ್ದೇ. ಸೊ ಇವತ್ತು ಇದೊಂದು ಆಶ್ಲೇಷ ನಕ್ಷತ್ರದ ಒಂದು ಏನ ಹೇಳಲಿಕ್ಕೆ ನಮ್ಮ ಬಂದಿರತಕ್ಕಂತ ವೀಕ್ಷಕ ವರ್ಗದವ್ರು ಎಲ್ಲರಿಗೂ ಒಂದು ಒಳ್ಳೆಯ ಕಂಟೆಂಟ್ ಅನ್ನ ಕೊಡಿರಿ. ನಿಮ್ಮಿಂದ ಸಾಧ್ಯ ಆದಷ್ಟು ಮಟ್ಟಿಗೆ ಏನು ಅದ್ರ ಬಗ್ಗೆ ಡಿಕೋಡ್ ಮಾಡಿ
ಇಷ್ಟುವರೆಗೆ ಯಾರಿಗೂ ಯಾರು ಹೇಳದಿದ್ದಂತ ಒಂದು ಕಾನ್ಸೆಪ್ಟ್ ಅನ್ನ ತರ್ತಾ ಇದ್ದೇವೆ. ಸೊ ಅದರಲ್ಲೇ ಒಂದು ಹೆಚ್ಚಿನ ಒಂದು ಮಾಹಿತಿಯನ್ನು ಕೊಡ್ಬೇಕಂತ ಹೇಳಿ ಕೇಳ್ತಾ ಇದ್ದೇನೆ. ಆಲ್ ದಿ ಬೆಸ್ಟ್ ಮಾಲ್ತೇಶ್. ಓಕೆ ಸರ್, ಅದೇ ಏನಂದ್ರೆ ನಾಗನ ಬಗ್ಗೆ ಹೇಳಲಿಕ್ಕೆ ಭಯ ನನಗೆ. ಖಂಡಿತ ಸರ್, ಖಂಡಿತ. ಯಾಕಂದ್ರೆ ಇದು ಸ್ಟಾರ್ ಆಫ್ ಅಟ್ರಾಕ್ಷನ್ ಅಂತ ಒಂದು, ಹೌದು, ತುಂಬಾ ಅಟ್ರಾಕ್ಷನ್ ಇರುವಂತ ನಕ್ಷತ್ರ. ಆ ಸರ್ಪನ ನೃತ್ಯ ನೋಡಿದ್ರೆ ನಿಮಗೆ ಗೊತ್ತಿದೆ ಹೇಗೆ ಅಂತ. ಸೌಖ್ಯ ಕೇಂದ್ರದವರ ನಿಮಗೆ ನಾವು ವಿವರಣೆ ಕೊಡಬೇಕಾಗಿಲ್ಲ, ವಸ್ತು ವಿಶ್ಲೇಷಣೆ ಕೊಡಬೇಕಾಗಿಲ್ಲ. ಹೌದು ಸೊ ಸರ್, ಅದ್ರ ಒಂದು ನೃತ್ಯ ಆಗಿರ್ಬೋದು ಅದ್ರದ್ದು, ಅದನ್ನ ಹೇಳಲಿಕ್ಕೆ ಆಗಲ್ಲ ಬಿಡಿ. ಅಲ್ಲ, ನಾವು ಜಾತಕ ವಿಮರ್ಶನೆ ಮಾಡುವಾಗ್ಲೇ ಗೊತ್ತಾಗ್ತದಲ್ಲ ಪೆಂಡಿಂಗ್ ಕರ್ಮದಲ್ಲಿ, ಇವ ಈ ಜಾತಕದವರು ನಾಗನ ನಾಗನಿಗೆ ಹೊಡೆದಿದ್ದಾರ, ನಾಗನಿಗೆ ಗಾಯ ಆಗಿದ ಅಥವಾ ರಕ್ತ ಬಂದು ಗಾಯಾಗಿ ರಕ್ತ ಬಂದಿದ ಅಥವಾ ನಾಗ ತೀರ್ಕೊಂಡಿದ್ದ ಅಂತೇಳಿ ಜಾತಕ ವಿಶ್ಲೇಷಣೆಯಲ್ಲೇ ಗೊತ್ತಾಗ್ತದಲ್ವಾ? ಹೌದಲ್ವಾ? ಹೌದು. ಇನ್ನೊಂದ್ ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ನಾಗದೋಷ ನಾಗದೋಷ ಅಂತ ಹೇಳ್ತಾರಲ್ಲ, ಹೌದು, ಅದು ನಾವು ಡೈರೆಕ್ಟ್ ಆಗಿ ಹೊಡ್ದಿರ್ಬೇಕಲೆ ಅಂತ ಏನಿಲ್ಲಂತೆ. ಫಾರ್ ಎಕ್ಸಾಂಪಲ್, ನಾವೊಂದು ಬಸ್ ಅಲ್ಲಿ ಹೋಗ್ತಾ ಇದ್ದೇವೆ, ಒಂದು ಡ್ರೈವರ್ ಯಾವ್ದೋ ಒಂದು ನಾಗನ ಮೇಲೆ ಹತ್ತಿಸ್ತ, ಸೊ ಇನ್ಕ್ಲೂಡಿಂಗ್ ಅಲ್ಲಿರ್ತಕ್ಕಂತ ಪ್ಯಾಸೆಂಜರ್ಸ್ ಅಂತಾನು ಕರೀತಾರಲ್ವಾ. ಸೊ ಅದೇ ಈಗ ಹೆಚ್ಚು ಕಮ್ಮಿ ಮೋಸ್ಟ್ ಆಫ್ ದ ಜಾತಕಗಳು ಅಫ್ಲಿಕ್ಟೆಡ್ ವಿತ್ ನಾಗದೋಷಗಳು. ಅದ್ರಲ್ಲಿ ಕೆಲವೊಂದು ಕ್ಲೀನ್ ಆಗಿ ತೋರಿಸ್ತದಲ್ಲ, ಕ್ಲೀನ್ ಆಗಿ ಅಂದ್ರೆ ನೀವು ಹೆಚ್ಚು ಡೆಪ್ತ್ ಅಲ್ಲಿ ಹೋಗೋದೆ ಬೇಡ. ಕ್ಲೀನ್ ಆಗಿ ಜಾತಕ ವಿಮರ್ಶೆ ಮಾಡೋರಿಗೆ ಗೊತ್ತ, ಪ್ರಾಕ್ಟೀಸ್ ಮಾಡಿದಂತ ಕೂಡ್ಲೆ ಗೊತ್ತಾಗ್ತದೆ. ನೀವು ಜಾತಕ ಹಿಡಿದು ನೋಡಿದ ಕೂಡ್ಲೆ ಗೊತ್ತಾಗ್ತದೆ ಅಂದ್ರೆ ಇಷ್ಟೇ ಡೀಟೇಲ್. ಆ ನಾಗನಿಗೆ ಪಿಟ್ಟಾಗಿ ರಕ್ತ ಬಂದಿದ ಅಥವಾ ತೀರಿಕೊಂಡಿದೆ, ಎರಡು ಎರಡು ಹೇಳ್ಬೋದಲ್ಲ. ಆಮೇಲೆ ರಾಹು ಮತ್ತೆ ಕೇತುವಿನ ನಡುವೆ ಅದೆಷ್ಟು ಗ್ರಹಗಳು ಬಂಧಿತರಾದಾಗ ಅದನ್ನು ನಾಗದೋಷ ಅಂತ ಒಂದು ನಾನು ಜನರಲ್ ಆಗಿ ನೋಡ್ತಾ ಇದ್ದೆ. ಅಲ್ಲ, ಅದು ಕಾಳಸರ್ಪ ಯೋಗ, ಕಾಳಸರ್ಪ ದೋಷ ಅಂತೇಳಿ ಇರ್ತದೆ, ಅದ್ ಎರಡಿದೆ. ಕಾಳಸರ್ಪ ದೋಷ ಬೇರೆ, ಕಾಳಸರ್ಪ ಯೋಗ ಬೇರೆ. ಅದು ಮತ್ತೆ ಮತ್ತೆ ತುಂಬಾ ಇದೆ ಸರ್. ನಾಗನಿಂದ ಯೋಗ ಕೂಡ ಹೌದು, ಯೋಗ ಖಂಡಿತ. ಕಾಳಸರ್ಪ ಯೋಗ ಇದೆ, ಕಾಳಸರ್ಪ ದೋಷನು ಇದೆ, ಅದೆರಡು ಡಿಫ್ರೆಂಟ್ ಇದೆ. ಸರ್ ಇವಾಗ ಕ್ಷಮಿಸಿ, ಸದ್ಯದ ಪರಿಸ್ಥಿತಿಲೂ ಕಾಳಸರ್ಪ ದೋಷ ಯೋಗನೇ ನಡೀತಾ ಇದೆ ಈಗ ರಾಹು ಕೇತು ಮಧ್ಯದಲ್ಲಿ. ಹೌದು, ಖಂಡಿತ ಖಂಡಿತ, ಅದೇ ಹೇಳ್ತಾ ಹೇಳಕ್ ಹೊರಟಿದೆ, ನೀವ್ ಹೇಳಿದ್ರಿ, ಬರೀ ಪರವಾಗಿಲ್ಲ ಬಿಡಿ. ಓಕೆ, ಅದೇ ಎಲ್ಲರಿಗೂ ಗೊತ್ತಿರುವಂತ ವಿಷಯ ಇದಂತದೇನು, ಹೊಸದಾದ ವಿಶೇಷ ಅಲ್ಲ, ಎಲ್ಲರಿಗೂ ಗೊತ್ತಿರುವಂತದ್ದು. ಸರ್ ನಮ್ಮ ಪರಶುರಾಮ ಶ್ರೀ ಕ್ಷೇತ್ರ ಅಂತ ಹೇಳಿದ್ರೆ ಇಲ್ಲಿ ನಾಗನ ಬೀದಿ ಇಲ್ಲದಿದ್ದ ಜಾಗವೇ ಇಲ್ಲ ಇಲ್ಲಿ ಅಲ್ವಾ, ನಮ್ಮಂದ ಪರಶುರಾಮ ಏರಿಯಾ ಅಲ್ವಾ. ಹಾಗಾಗಿ ಇಲ್ಲಿ ನಾಗಾರನಿಗೆ ತುಂಬಾ ಇಂಪಾರ್ಟೆನ್ಸ್. ತುಂಬಾ ಅಂತ ಹೇಳಿದ್ರೆ ಯಾವ ಜಾತಿ ಧರ್ಮ ಹೇಳಿ ಇಲ್ಲ, ನಾಗರ ಪಂಚಮಿ ದಿವಸ ಎಕ್ಸ್ಪೆಷಲಿ ನಾಗರ ಪಂಚಮಿ ದಿವಸ ಆ ಧರ್ಮ ಈ ಧರ್ಮ ಅಂತೇಳಿ ಇಲ್ಲ, ಎಲ್ಲರೂ ಒಂದೇ. ಈಗ ಪ್ರೆಸೆಂಟ್ ಆಗಿ ಆಚರಿಸುವಂತದ್ದು ಇವ್ ನಾ ಕಾಣ್ತಾ ಇರ್ತೇವಲ್ಲ. ಪರಶುರಾಮ ಕ್ಷೇತ್ರ ಭಾರ್ಗವ ಕ್ಷೇತ್ರ ಅಂತ ಕರೀತಿಲ್ಲ, ಪರಶುರಾಮ ಕ್ಷೇತ್ರ ಅಂದ್ರೆ ಘಾಟಿ ಸೆಕ್ಷನ್ ಇಂದ ಕೆಳಗಿಳಿದ ಅಥವಾ ಘಾಟಿ ಸೆಕ್ಷನ್ ಇಂದ ಮೇಲೆ? ಇಲ್ಲ ಇಲ್ಲ, ಕೋಸ್ಟಲ್ ಬೆಲ್ಟ್, ಕೋಸ್ಟಲ್ ಬೆಲ್ಟ್ ಅದು ಪರಶುರಾಮ. ಮತ್ತೆ ಇದೆಲ್ಲ ಮೇಲಿಂದೆಲ್ಲ ಹೌದು ಭಾರ್ಗವ. ನಿಮ್ಮ ನೀವು ಹೇಳಿದಿರಲ್ಲ ಭಾರ್ಗವ, ಭಾರ್ಗವ ಇದು ನಮ್ಮದು, ಇದು ಪರಶುರಾಮ ಬರ್ತದೆ. ಪರಶುರಾಮ ಕೊಡಲಿ ಬೀಸಿದ್ ಆ ಕಥೆ ಸ್ಟೋರಿ ಇದೆಯಲ್ಲ, ಕೊಡಲಿ ಬಂದ ಅಲ್ಲೇನಾರ ಬಿದ್ದಿತ್ತ. ಆಮೇಲೆ ನಿಮ್ ಸೌತ್ ಕೇಂದ್ರದವ್ರು ಎಲ್ಲ ಕಡೆ ಹೋದ್ರೆ ಅಡಿಗೆಯಲ್ಲಿ ಕ್ಲಿಕ್ ಆಗೋದೇನೋ ಗೊತ್ತಾ, ಅಲ್ಲಿ ಏನೋ ಒಂದ್ ಕತೆ ಇದೆ ಸರ್, ಅದು ಡಿಕೋಡ್ ಮಾಡ್ಲಿಕ್ಕೆ ಗೊತ್ತಿಲ್ಲ ನಂಗೆ. ಶ್ರೀಕೃಷ್ಣ ಪರಮಾತ್ಮ ಅಲ್ಲಿಗೆ ಬಂದಾಗ ನಿಮ್ಮವರ ಯಾರೋ ಒಗ್ಗರಣೆ ಹಾಕಿದ್ದಂತೆ. ಯಾವ್ದಕ್ಕೆ ಒಗ್ಗರಣೆ ಗೊತ್ತಿಲ್ಲ, ಅದ್ ನೋಡ್ಬೇಕು. ಅದು ಅಲ್ಲ, ಯಾವ್ದಕ್ಕೆ ಒಗ್ಗರಣೆ ಅಲ್ಲ, ನಿಮ್ಮವರೇ ಅಡಿಗೆ ಮಾಡಿ ಬಡಿಸಿದ್ದು, ಅದು ವಿಧಿವಿಧತ್ತವಾಗಿ ಏನೋ ಅಡಿಗೆ ಮಾಡಿ ಬಡಿಸಿದ್ದಂತ ಒಂದು ಏನೋ ಇದೆ, ನಾನು ನೋಡ್ತೀನಿ, ಸ್ಟೋರಿ ಸಿಕ್ಕರೆ ನೋಡ್ತೀನಿ. ಓಕೆ ಓಕೆ, ಅಲ್ಲ ಅಡಿಗೆ ಆದ್ರೂ ಪರವಾಗಿಲ್ಲ. ಅದಕ್ಕೆ ನಿಮ್ಮವರು ಸೌತ್ ಕೇಂದ್ರದವರು ಎಲ್ಲೇ ಹೋದ್ರು ಅಡಿಗೆಯಲ್ಲಿ, ಈವನ್ ಮುಂಬೈ ಇಂದ ಹಿಡಿದು ದುಬೈ ಇಂದ ಹಿಡಿದು ಉಡುಪಿ ಹೋಟೆಲ್ ಅಂದಾಗ ಯಾಕೆ ಫೇಮಸ್ ಆಗೋದಂದ್ರೆ ಅದಕ್ಕೆ. ಎಲ್ರಿಗೂ ಇವತ್ತು ಕಡೆ ಅಂತ ಬೇಜಾರಾಗ್ಬಿಡಿ, ಯಾಕಂದ್ರೆ ಒಂದು ನಕ್ಷತ್ರ ಆದ್ಮೇಲೆ ವೃಕ್ಷ ಸಂಧಿ ಬಂದ್ಮೇಲೆ ಸ್ವಲ್ಪ ಡ್ರಾಪ್ ಕೊಡ್ಬೇಕು, ಅವಾಗ ನಿಮಗೂ ಒಳ್ಳೇದು ನಮಗೂ ಒಳ್ಳೇದು, ನಾವು ಸ್ವಲ್ಪ ನರೀಶ ಫ್ಲರಿಶ ಆಗಿ ಬರ್ಬೇಕಲ್ಲ. ಸೊ ಅಶ್ಲೇಷ ಅಶ್ಲೇಷ ಶ್ಲೇಷ ಅಶ್ಲೇಷ ಅಂತ ಗೊತ್ತಿದೆ ನಿಮಗೆ, ಹಲವಾರು ದತ್ತಕಗಳನ್ನ ನೀವು ನೋಡ್ತಾ ಇರ್ತೀರ. ಆಮೇಲೆ ಅನಂತ, ವಾಸುಕಿ, ಪದ್ಮನಾಭ, ಕುಳಿಕ, ಶಂಖಪಾಲ, ಮಹಾಪದ್ಮ, ತಕ್ಷಕ, ಶ್ಲೇಷ, ಈ ತರ ಹಲವಾರು ಸರ್ಪಗಳನ್ನ ನೀವು ಕಥೆಗಳಲ್ಲಿ ನೋಡಿರ್ತೀರ. ಅದ್ರ ಬಗ್ಗೆ ನಾನು ಹೇಳೋದ್ ಬೇಡ, ಅದ್ರ ಬಗ್ಗೆ ಮಾತಾಡೋದೇ ಒಂದು ರೋಚಕ ಸಂಗತಿ. ಹಲವಾರು ಧಾರೆ ಕೂಡಗಳ ಎಪಿಸೋಡ್ ಆಗಿ ಬರ್ತಾ ಇದೆ. ಈಗ ಸರ್ಪದ ಬಗ್ಗೆ ಆಯ್ತು, ಹಲವಾರು ಎಪಿಸೋಡ್. ನಿನ್ನೆ ನಾನು ಚಂದ್ರನ ಬಗ್ಗೆ ಮಾತಾಡಿದೆ. ಸೊ ಚಂದ್ರನ ಬಗ್ಗೆನು ಹಲವಾರು, ಎಲ್ಲಿ ಚಂದ್ರ ಇಲ್ಲದ ಜಾಗ ಇಲ್ಲ. ಸೊ ಅದೇ ತರ ನಮ್ಮ ಸರ್ಪ ಇಲ್ಲದ ಒಂದು ಜಾಗ ಅಲ್ಲ, ಯಾಕಂದ್ರೆ ಅದ್ರ ಬಗ್ಗೆ ಒಂದು ಪೌರಾಣಿಕವಾಗೂ ಆಯ್ತು, ಈಗಿನ ಆಧುನಿಕ ಯುಗದಲ್ಲಾಯ್ತು. ಸರ್ಪ ಸರ್ಪನ ಹಲವಾರು ಧಾರಾವಾಹಿಗಳು, ಹಲವಾರು ಫಿಲ್ಮ್ಗಳು, ವಿಷ್ಣುವರ್ಧನ್ ಫಿಲ್ಮ್ಗಳು ಆಯ್ತು, ಎಲ್ಲದ್ರಲ್ಲಾಯ್ತು. ಸರ್ಪಗಳನ್ನು ಚೆನ್ನಾಗಿ ಬಳಸ್ಕೊಳ್ತಾ ಇದ್ದಾರೆ, ಅದ್ರ ಮೇಲೆ ಎಷ್ಟು ಫಿಲ್ಮ್ ಆಗಿದೆ ನಮಗೆ ಗೊತ್ತು. ನಮ್ದು
ಆಪ್ತ ಮಿತ್ರನೋ ಅಥವಾ ಇನ್ನೊಂದು ಆಪ್ತ ಮಿತ್ರ ಅಲ್ಲ ಇನ್ನೊಂದು ಯಾವ್ದು ಬಂತು ನನಗೆ ಗೊತ್ತಿಲ್ಲ. ಸೊ ಸರ್ಪ ಆಯ್ತು. ಇವತ್ತು ಏನಂದ್ರೆ ತುಂಬಾ ಜನ ಹೊಸದಾಗಿ ಜಾಯ್ನ್ ಆಗ್ತಿದ್ರೆ ಒಂದ್ 5 ನಿಮಿಷ ನನ್ನ ಕೋರ್ಸ್ ಸ್ಟ್ರಕ್ಚರ್ ಹೇಳಿ ಹೇಳಿ ಅಂತ ನಂಗೆ ತುಂಬಾ ವಾಟ್ಸ್ಆಪ್ ಅಲ್ಲಿ ಮೆಸೇಜ್ ನನಗೆ. ಹಲೋ ಹಲೋ ಸರ್, ನಮ್ಮ ಹೆಸರು ಡಂಕನಾಚರಣ್ ಬಿಟ್ಟು ಸರ್, ಸ್ವಲ್ಪ ಸರ್ಪದ ಬಗ್ಗೆ ಒಂದ್ 1 ನಿಮಿಷ ಮಾತಾಡಬಹುದಾ? ಹೇಳಿ ಸರ್, ಹೇಳಿ ಹೇಳಿ. ಸರ್ಪ ಅಂದ್ರಲ್ಲ ಎಲ್ಲಾ ಕಡೆನೂ ಸರ್ಪ ಇದೆ ಅಂತಿರಲ್ವಾ, ನವನಾಗಗಳು ತುಂಬಾ ಅದರಲ್ಲಿ ಪ್ರಾಮುಖ್ಯತೆ ಹೊಂದಿದೆ. ಅನಂತಂ ವಾಸುಕಿ ವಾಸುಕಿಂ ಶೇಷಂ ಪದ್ಮನಾಭಂ ಚ ಕಂಬಾಲಂ ಶಂಕಪಾಲಂ ಉತ್ತರಾಷ್ಟ್ರಂ ತಕ್ಷಕಂ ಕಾಳಿಯಂ ತಥಾ. ಆ ತರ ನವನಾಗಗಳು ನಮ್ಮ ದೇಹಕ್ಕೆ ನವನಾರ ರಂಧ್ರಗಳಿಗೆ ಸಂಬಂಧಪಟ್ಟಿದ್ದು ಅಂತ ಹೇಳ್ತಾರೆ. ಮತ್ತೆ ನಾಗಗಳು ಇಲ್ಲಿ ದ್ರಾಗನಿ ಅಂತ ನೀವು ಹೇಳಿದ್ರಿ, ಅದು ನಾ ಎಲ್ರೂ ಒಪ್ಲೇಬೇಕು. ಯಾಕಂದ್ರೆ ನಮ್ಮ ತಲೆ ಮೆದುಳು ಸಹ ನಾಗದ ಒಂದು ಸರ್ಪದ ಹೆಡೆ ತರ ಇದೆ. ಮತ್ತೆ ನಮ್ಮ ಒಂದು ಬೆಟ್ಟು ಹಿಂಗ್ ಬೆರಳು ಹಾಡಿಸ್ಬೇಕಂದ್ರೇನು ನರ, ಆ ಪ್ರತಿಯೊಂದು ನರಗಳು ಕೂಡ ಸರ್ಪದ ರೀತಿನಲ್ಲೇ ಇದಾವೆ. ಮತ್ತೆ ಒಂದು ಜನನ ಹಾಕ್ಬೇಕಂದ್ರೆ ಒಂದು ವೀರ್ಯ ಒಳಗಡೆ ಹೋಗ್ಕಂದ್ರೆ ಬಂದು ಅದು ಕೂಡ ನಾಗ ತರನೇ ಸರ್ಪದ ತರನೇ ಹೋಗುತ್ತೆ. ಹೃದಯನು ಸಹ ಇಡೀ ನಮ್ಮ ದೇಹನೇ ಸರ್ಪ ಅನ್ಕೋಬಹುದು ಸರ್. ಇಷ್ಟು ಹೇಳಬಲ್ಲೇ ನಾನು. ಮೂಮೆಂಟ್ ಆ ವೀರ್ಯ ಅಣ್ಣ ಮೂಮೆಂಟ್ ಕೂಡ ಸರ್ಪದ ತರ ಇರುತ್ತೆ ಅಂತ ನೀವು ಹೇಳ್ತಾ ಇದ್ರಿ ಅಲ್ವಾ? ಸರ್ಪದ ರೀತಿನೇ ಇದೆ. ಮತ್ತೆ ಅದು ಒಂದು ಮಗು ಹುಟ್ಟಬೇಕಾದ್ರೆ ಕರುಳು ಬಳ್ಳಿ ಆಹಾರ ಹೋಗುತ್ತಲ್ಲ ಆ ಮಗುಗೆ ಜೀವಕ್ಕೆ, ಅದು ಕೂಡ ಸರ್ಪದ ಮುಖಾಂತರನೇ ಹೋಗುತ್ತೆ. ಆ ಕರುಳು ಬಳ್ಳಿ ಸಹ ಸರ್ಪದ ರೀತಿಯಲ್ಲೇ ಇರುತ್ತೆ ನೋಡಿ ಸರ್. ಮುಂದಿನ ಡಿಸ್ಕಸ್ ಮಾಡ್ಲಿಕ್ಕಿದ್ದಾನೆ ಈ ಡಿಎನ್ಎ ಕೂಡ ಸರ್ಪದ ರೀತಿಯಲ್ಲಿ ಅಲ್ವಾ? ಆಮೇಲೆ ಈ ಮೆಡಿಕಲ್ ಸಿಂಬಲ್ ಕೂಡ ಸರ್ಪದ ರೀತಿಯಲ್ಲಿ. ತಮ್ಮ ಹೆಸರು ಸರ್ಪನೆ, ತಮ್ಮ ಹೆಸರು ಯಾವ್ದೋ ಒಂದು ಸ್ಪ್ರಿಂಗ್ ಆಧಾರದ ಮೇಲೆ ಇಟ್ಕೊಳ್ಳದೆ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ನನ್ಗೆ ಪೂರ್ತಿಯಾಗಿ ಗೊತ್ತಿಲ್ಲ. ಒಂದು ಪೆನ್ ಆಟೋಮೆಟಿಕ್ ಆಡ್ಬೇಕಂದ್ರೆ ಸ್ಪ್ರಿಂಗ್, ಆ ಸ್ಪ್ರಿಂಗ್ ಸಹ ಸರ್ಪನೆ. ಪ್ರತಿಯೊಂದು ಅಷ್ಟೇ, ಆ ಸ್ಪ್ರಿಂಗ್ ಅನ್ನೋದು ಇಲ್ದಿದ್ರೆ ಯಾವ್ದೊಂದು ಮಿಷಿನರಿ ಕೂಡ ಕೆಲಸ ಮಾಡಲ್ಲ. ಆ ಸ್ಪ್ರಿಂಗ್ ಅನ್ನೋದು ಆ ಸರ್ಪನೆ ರೀತಿಯಲ್ಲೇ ಇರುತ್ತೆ. ಹೌದು, ಈಗ ಬೆನ್ ಇರುತ್ತಲ್ಲ ಸರ್, ಆ ಬೆನ್ ಕೂಡ ನಾವು ಬಗ್ತೀವಲ್ಲ ಅದು ಸರ್ಪ ತರನೇ ಬಗತ್ತೆ ಅಲ್ವಾ? ಅಂದ್ರೆ ಮುಖ್ಯವಾಗಿ ಇವತ್ತು ರಾಹುಕೇತುಗಳ ಬಗ್ಗೆ ಹೆಚ್ಚು ಮಾತಾಡ್ತಾ ಇದೀವಿ. ಯಾಕಂದ್ರೆ ಇವತ್ತು ಇನ್ನೊಂದು ವಿಶೇಷ ಅಂದ್ರೆ ಇವತ್ತು ಮೂಲ ನಕ್ಷತ್ರ ಇದೆ, ಅದು ಕೇತು ನಕ್ಷತ್ರನೇ ಆಗುತ್ತೆ. ಮೂಲ ಅಶ್ವಿನಿ ನಕ್ಷತ್ರ ಇದೆ ಇವತ್ತು, ಅದು ಕೇತು ನಕ್ಷತ್ರನೇ ಆಗುತ್ತೆ. ಅದು ರಾಹುಕೇತು ವಿಚಾರನೇ ಮಾತಾಡ್ತಾ ಇದೀವಿ. ಮಂಗಳವಾರ ಬೇರೆ ಗೊತ್ತಾಗ್ಲಿಲ್ಲ. ಯಾರು ಸರ್? ನಾನಾ? ನಿಮ್ಮ ಹೆಸರು? ನಾಗಶಯನ ಅಂತ ನಾನು. ಅದಕ್ಕೋಸ್ಕರ ಇಲ್ಲೊಂದು ನಾಗ ಮಾತಾಡ, ಇಲ್ಲೊಂದು ನಾಗ ಮಾತಾಡುವಾಗ ಅಲ್ಲೊಂದು ನಾಗ ಮಾತಾಡ್ತಿದ್ದೆ. ಇನ್ನೊಂದು ನಾಗನ ಹೆಸರು ಗೊತ್ತಾಗ್ಲಿಲ್ಲ. ನಮ್ಮ ಹೆಸರು ಡಂಕಣಾಚರಣ್ ಬಿಟ್ಟು, ನಾವು ನಾಗದೇವತೆ ಮಾನಸಾದೇವಿ ಆರಾಧಕರು ಸರ್. ನಾವು ಗೊತ್ತಾಯ್ತು ನೀವು ಮಾತಾಡ್ಬೇಕಾದ್ರೆ ಗೊತ್ತಾಯ್ತು. ಯಾಕಂದ್ರೆ ನಾನು ತಡೀಲಿಲ್ಲ, ಮಾತಾಡಿ ಅಂತ ಬಿಟ್ಟಿದ್ದೆ ಅದಕ್ಕೆ. ಥ್ಯಾಂಕ್ ಯು ಸರ್, ವಿಷಯ ಶೇರ್ ಮಾಡಿದ್ವಿ. ನಾ ಕಂಟಿನ್ಯೂ ಮಾಡ್ಬೋದಾ? ಓಕೆ ಸರ್, ಕಂಟಿನ್ಯೂ ಮಾಡಿ. ಥ್ಯಾಂಕ್ ಯು ವೆರಿ ಮಚ್. ಆಯ್ತು, ಒಳ್ಳೆ ವಿಷಯಗಳು. ಹರಿಣಿ ಮೇಡಮ್, ವಿಡಿಯೋ ಒಂಚೂರು ಆಫ್ ಮಾಡಿ. ಹರಿಣಿ ಮೇಡಮ್ ಮಂಗಳೂರು, ಹರಿಣಿ ಎಸ್ ಪಿ ಮಂಗಳೂರ್ ಫ್ರಮ್ ಮಂಗಳೂರ್. ಕಂಟಿನ್ಯೂ ಮಾಲ್ದೇಶ್. ಓಕೆ, ದಿವ್ಯ ಸುಬ್ರಹ್ಮಣ್ಯ ಅವರು ಕೈ ಎತ್ತಿದ್ರೆ ಏನು, 1 ನಿಮಿಷ ಹೇಳಿ. ನೀವು ಹೇಳಿದ್ರಿ ಇದು ಕಾಳಸರ್ಪ ದೋಷ ಯೋಗ ಹೇಗೆ ಅಂತ. ನಂಗೆ ಅದ್ರ ಬಗ್ಗೆ ನಿಜವಾಗ್ಲೂ ಗೊತ್ತಿಲ್ಲ. ನಾನೊಂದೆರಡು ವಿಷಯ ಹೇಳೋಣ, ಶೇರ್ ಮಾಡೋಣ. ಕಾಳಸರ್ಪ ದೋಷ ಹೇಗಾಗುತ್ತೆ ಅಂದ್ರೆ, ರಾಹು ಕೇತುಗಳ ಮಧ್ಯೆ ಎಲ್ಲಾ ಗ್ರಹಗಳು ಬಂದಾಗ ಕಾಳಸರ್ಪ ದೋಷ ಆಗುತ್ತೆ. ಆದ್ರೆ ಕಾಳಸರ್ಪಗಳ ಯೋಗ ಹೇಗಾಗುತ್ತೆ, ಯಾರಿಗೆ ಆಗ್ಲಿ ರಾಹುವಿನ ದಶೆ ನಡೀತಾ ಇದ್ದು ಅವರಿಗೆ ಕಾಳಸರ್ಪ ದೋಷ ಇದ್ದಾಗ ಪೂರ್ವ ಜನ್ಮದ ಪುಣ್ಯ ಫಲಗಳಿರುತ್ತಲ್ಲ ಅದು ಫಲಿಸುತ್ತೆ ರಾಹುವಿನ ದಶೆ ಇದ್ದಾಗ. ಅವಾಗ ಇದ್ದಕ್ಕಿದ್ದಂಗೆ ಕೆಲವರು ಕಾಳಸರ್ಪ ದೋಷ ಇದ್ದವರು ತುಂಬಾ ಹೈ ಲೆವೆಲ್ ಗೆ ಬೆಳೆದಂತವ್ರು ಇರ್ತಾರೆ, ಸಚಿನ್ ತೆಂಡೂಲ್ಕರ್ ತರದವರು. ಸೊ ಅವ್ರು ಹೇಗ್ ಬೆಳೀತಾರೆ ಅಂತಂದ್ರೆ, ರಾಹುವಿನ ದಶೆ ಇದ್ದಾಗ ಪೂರ್ವ ಜನ್ಮದ ಪುಣ್ಯಗಳು ಈ ಜನ್ಮದಲ್ಲಿ ಕಾಳಸರ್ಪ ಯೋಗವಾಗಿ ಪರಿಣಮಿಸುತ್ತೆ ಅಂತ ಹೇಳ್ತಾರೆ. ಹಾಗೆ ರಾಹುವಿನ ತರ ಕೊಡೋರಿಲ್ಲ, ಕೇತುವಿನ ತರ ಕಿತ್ಕೊಳ್ಳೋರಿಲ್ಲ, ತೆಗೆದುಹಾಕೋರಿಲ್ಲ. ಕೇತು ಕೊಡೋದು ಮೋಕ್ಷವನ್ನ ಮಾತ್ರ, ಮೋಕ್ಷ ಸಾಧನೆ ಏನು ದೇವ್ರು ದಿಂಡ್ರು ಈ ತರದ್ದೇನ್ ಕೊಡ್ತಾನೆ ಅದು ಕೇತು ಕೊಡ್ತಾನೆ, ರಾಹುವಿನ ತರ ಕೊಡೋರಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಕಾಳಸರ್ಪ ದೋಷ ಇದ್ದು ರಾಹು ದಶೆ ಬಂದ್ರೆ ಪೂರ್ವ ಜನ್ಮದಲ್ಲಿ ಮಾಡಿದಂತಹ ಫಲಗಳು ಈ ಜನ್ಮದಲ್ಲಿ ಯೋಗವಾಗಿ ಪರಿಣಮಿಸುತ್ತವೆ ಅಂತ ಹೇಳಿ. ಅದೇ ಅಶ್ಲೇಷ ನಕ್ಷತ್ರ ಮುಗ್ದು ಅದು ಹೋಗೋದಲ್ಲಿಗೆ ಪಂಚಮ ಸ್ಥಾನಕ್ಕೆ ಅಲ್ವಾ, ಹಾಗೆ ಪೂರ್ವ ಪುಣ್ಯ ಸ್ಥಾನಕ್ಕೆ ಹೋಗೋದು, ಅದೊಂದು ಲಿಂಕೇಜ್ ತಗೋಬಹುದು. ಓಕೆ, ಥ್ಯಾಂಕ್ ಯು ದಿವ್ಯ ಸುಬ್ರಹ್ಮಣ್ಯ. ಸೊ ಯಾಕಂದ್ರೆ ನೀವು ಗೊತ್ತಾಯ್ತು, ನೀವು ಮಾತಾಡಿದಾಗ ಗೊತ್ತಾಯ್ತು ನೀವು ರಾಹುವಿನ ಅಂಕಕ್ಕೆ ಸಂಬಂಧಪಟ್ಟರು ಅಂತ ಗೊತ್ತು. ಸೊ ಇವತ್ತು ನೋಡಿ, ಯಾವ ಸೆಷನ್ ಅಲ್ಲಿ ಹೀಗೆ ಯಾರು ಇಂಟರಪ್ಟ್ ಆಗಿ ವಾಲಂಟಿಯರ್ ಆಗಿ ಹೇಳಿರ್ಲಿಲ್ಲ. ಸೊ ಇವರೆಲ್ಲ ಸರ್ಪನ ಅಧೀನಕ್ಕೆ ಅಥವಾ ಸರ್ಪಕ್ಕೆ ಒಂದು ಬೆಲೆ ಕೊಡ್ತಕ್ಕಂಥವ್ರು, ಅವರ ವಿಷಯಕ್ಕೆ ಪ್ರಭಾವಿತರಾದರು. ಓಕೆ, ಎಲ್ರಿಗೂ ಥ್ಯಾಂಕ್ ಯು. ಈಗ ನಾನು ಸ್ಲೈಡ್ ಶೇರಿಂಗ್ಗೆ ಹೋಗ್ತಾ ಇದ್ದೀನಿ. ತುಂಬಾ ಜನ ಕೋರ್ಸ್ ಸ್ಟ್ರಕ್ಚರ್ ಬಗ್ಗೆ ಕೇಳ್ತಾರೆ, ಒಂದು 5 ನಿಮಿಷ ಹೇಳಿ ನಾನು ಅಶ್ಲೇಷ ನಕ್ಷತ್ರದ ಬಗ್ಗೆ ಹೇಳಿ ನಾನು ಇವತ್ತಿನ ನನ್ನ ಒಂದು 9 ದಿನದ ಸಂಕಲ್ಪವನ್ನು ನಾನು ಮುಗಿಸ್ತಾ ಇದ್ದೇನೆ.
ಹೆಚ್ಚಿಗೆ ಟೈಮ್ ತಗೊಳಲ್ಲ, ಅಂದ್ರೆ ಕೆಲವರು ಅದೇ ಹೇಗೆ ಇದೇ ಹೇಗೆ ಅಂತ ಎಲ್ಲ ಕೇಳ್ತಾ ಇದ್ದಾರೆ ನನಗೆ, ಅದಕ್ಕೋಸ್ಕರ ಅಷ್ಟೇ. ಯಾಕಂದ್ರೆ ಅಶ್ಲೇಷದ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಹೇಳದಿದೆ ನಾನು ಲಾಸ್ಟ್ ಅಲ್ಲಿ, ಈಗಿನ ಪ್ರಸಕ್ತ ವಿದ್ಯಮಾನಕ್ಕೆ ಅದು ಹೇಗೆ ಅನ್ವಯಿಸುತ್ತೆ ಅಂತ ಶ್ಲೋಕಗಳ ಮೂಲಕ. ನಾನೀಗ ಸ್ಲೈಡ್ ಶೇರಿಗೆ ಬಂದ್ಬಿಟ್ಟೆ ಮೇಡಮ್. ಓಕೆ ಸರ್, ದಯವಿಟ್ಟು ಒಂಚೂರು ಜೂರಿ ಮೆಂಬರ್ಸ್ ಯಾರು ಇದಾರೆ ಒಂಚೂರು ನೋಡಿ, ವಾರ್ನಿಂಗ್ ಮಾಡಿ ಸರ್. ಓಕೆ, ನಮ್ಮ ದೇಹ ಮಾಲ್ತೇಶ್ ಅದು ನಿಮ್ದೇ ಇದಾದ, ಮತ್ತೇನಿಲ್ಲ ನಿಮ್ದು ಇದು ಹಾಕಿದ್ರಲ್ಲ ಆಡಿಯೋ ಅದೇ, ಅದು ಮತ್ತೆ ಬೇರೆ ಏನಿಲ್ಲ, ದಯವಿಟ್ಟು ಮಾಡಿ. ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು. ಸೊ ಕೋರ್ಸ್ ಸ್ಟ್ರಕ್ಚರ್ ನನ್ನ ಹೇಳಿದೆ, ಒಂದು 5 ನಿಮಿಷ ಹೇಳಿ ನಾನು ಅಶ್ಲೇಷ ನಕ್ಷತ್ರಕ್ಕೆ ಬಂದು ಇವತ್ತಿನ ಸೆಷನ್ನ ಬಲಿಯಾಗಿ ಸಮಾಪ್ತಿಯನ್ನು ಮಾಡ್ತೇನೆ. ಸೊ ನಮ್ಮ ಧ್ಯೇಯ ಅದುವೇ ನಿಮಗೆ ಅಧ್ಯಾಯ, ಅಂದರೆ ನಮ್ಮ ಧ್ಯೇಯೋದ್ದೇಶಗಳು ಏನಿದೆ. 100% ಎಲ್ಲರನ್ನೂ ಜ್ಯೋತಿಷಗಳ ಮಾಡ್ಬೇಕಂತ ಏನಿಲ್ಲ ಅಂತ ಹೇಳಿದೆ, ಅದಕ್ಕೆ ಏನಕ್ಕಂತಾನೂ ಹೇಳಿದೆ. ಯಾಕಂದ್ರೆ ನಿತ್ಯ ಜೀವನದಲ್ಲಿ ಒಂದು ಜ್ಯೋತಿಷ ಸಂಸ್ಕೃತಿ ನಿಮ್ದಾಗಬೇಕು, ಅಳವಡಿಕೆ ಆಗಬೇಕು, ಅದನ್ನು ಹೇಗೆ ನೀವು ಫಾಲೋ ಅಪ್ ಮಾಡಬೇಕು ಅನ್ನೋದು ನಮ್ಮ ಒಂದು ಧ್ಯೇಯ ಆಯ್ತಾ. ಒಂದು ಸಂಸ್ಕಾರ, ಜ್ಯೋತಿಷ ಸಂಸ್ಕಾರ ಆಗಬೇಕು ಹೊರತು ಒಂದು ಈವೆಂಟ್ ಆಗಿ ಬರಬಾರ್ದು ಅನ್ನೋದು. ನಮಗೆ ಮಾಸ್ ಅಂತೂ ಬೇಡವೇ ಬೇಡ, ಮಾಸ್ ಬೇಕು ಮಾಸ್ ಬೇಡ, ಕ್ಲಾಸ್ ಬೇಕು ಅಂತ, ಕ್ಲಾಸಿಕಲ್ ಆಗಿರೋರು ಬೇಕು. ಸೊ ನಮ್ಮ ಸಂಶೋಧನೆಗೆ ನಿಮ್ಮ ಸಹಕಾರ ಅದುವೇ ನಮಗೆ ಉಪಕಾರ ಅಂತ. ಅಂದ್ರೆ ಒಂಚೂರು ರಿಸರ್ಚ್ ಓರಿಯೆಂಟೆಡ್ ಆಗಿದ್ರೆ ನಾವು ಮುಂದಿನ ದಿನಮಾನಗಳಲ್ಲಿ ಏನ್ ನಮ್ಮ ಪ್ರಾಜೆಕ್ಟ್ಸ್ ರನ್ ಇದಾವಲ್ಲ, ಹೊಸ ಹೊಸ ಪ್ರಾಜೆಕ್ಟ್ಸ್ಗಳು ಏನಿದೆ, ಅದಕ್ಕೆ ಒಂದು ಕಂಟೆಂಟ್ ನಿಮ್ಮಿಂದನೇ ಬರಬೇಕು ಅನ್ನೋದು ಅಷ್ಟೇ. ಆ ಸೈಕಲ್ ರಿಪೀಟ್ ಆಗ್ಬೇಕು. ಯಾಕಂದ್ರೆ ನಾನು ಇವತ್ತು ಹಲವಾರು ಹೊಸ ವ್ಯೂವರ್ಸ್ ಇದ್ದೀರಾ ಇದರಲ್ಲಿ, ನಕ್ಷತ್ರಗಳ ಬಗ್ಗೆ ಏನಂದ್ರೆ ಬರೀ ಆ ನಕ್ಷತ್ರ ಈ ನಕ್ಷತ್ರ ಅಂತ ತಿಳ್ಕೊಂಡಿದ್ರಿ. ಯಾಕಂದ್ರೆ ಒಂದೇ ಯಾವತ್ತು ತಿಳ್ಕೊಬೇಕು ನೀವು, ನಕ್ಷತ್ರ ಯಾವತ್ತು ಒಂದು ಕ್ವಾಲಿಟಿನ ಅಕ್ಸೆಪ್ಟ್ ಮಾಡ್, ಒಂದು ಕ್ವಾಲಿಟಿನ ಬಯಸ್ತಾ ಇರುತ್ತೆ. ಇಟ್ ನೀಡ್ ಒಂದು ಕ್ವಾಲಿಟಿ ಅಂತ, ಯಾಕಂದ್ರೆ ಇಟ್ ಡಸ್ ನೀಡ್ ಒಂದು ಕ್ವಾಲಿಟಿ, ಅದಕ್ಕೊಂದು ಕ್ವಾಲಿಟಿ ಬೇಕು, ಅದನ್ನ ಕೊಟ್ಟಾಗ ಅದೊಂದು ಫಲ ಕೊಡುತ್ತೆ. ನಾ ಹೇಳಿದೆ ಅಶ್ವಿನಿ ನಕ್ಷತ್ರದವ್ರಿಗೂ, ಅಶ್ವಿನಿ ನಕ್ಷತ್ರ ಅಂದ್ರೆ ವೆಲ್ತಿ ಅಂಡ್ ಹೆಲ್ತಿ ಅಂತ ಮುಂಚೆನೆ ಹೇಳಿದೆ. ಸೊ ವೆಲ್ತಿ ಅಂಡ್ ಹೆಲ್ತಿ ಅಂದ್ರೆ, ಸೊ ನೀವು ಸಮಾಜದಲ್ಲಿ ವೆಲ್ತಿ ಅಂಡ್ ಹೆಲ್ತಿ ಆಗ್ಬೇಕಂದ್ರೆ ನಿಮ್ಮಲ್ಲಿರ್ತಕ್ಕಂಥ ವೆಲ್ತ್ ಅಂಡ್ ಹೆಲ್ತ್ ಅನ್ನು ಉಪಯೋಗಿಸ್ಕೊಂಡೇ ಕೂಡ ನೀವು ಅದನ್ನ ಉಪಯೋಗಿಸ್ಕೊಂಡ್ರೆ ಮಾತ್ರ ನೀವು ಹೆಲ್ತಿ ಅಂಡ್ ವೆಲ್ತಿ ಆಗೋಕ್ಕಾಗೋದು. ಸೊ ನಿಮ್ಮ ಹತ್ರ ಏನ್ ಪಾಸಿಟಿವ್ನೆಸ್ ಇದೆಯಲ್ಲ ಅದನ್ನ ಬಳಸ್ಕೊಂಡೇ ನೀವು ಅದನ್ನೇ ಆಯುಧವಾಗಿ ಬಳಸ್ಕೊಂಡು ನೀವು ಮುಂದಿನ ದಿನಮಾನಗಳಲ್ಲಿ ಅದನ್ನ ಏನ್ ಮಾಡ್ಬೇಕು, ನೀವು ಶೋ ಆಫ್ ಮಾಡ್ಲಿಕ್ಕೆ ಬಳಸ್ಕೊಳ್ಬಹುದು ಅಂತ ಹೇಳಿದ್ರು. ಫಾರ್ ಎಕ್ಸಾಂಪಲ್, ನೀವು ಒಬ್ರು ಬಿಸ್ನೆಸ್ ಆಗ್ಬೇಕಾ, ನಿಮ್ಮಲ್ಲಿ ಫಸ್ಟ್ ನೀವು ಹಣನೇ ಉಪಯೋಗಿಸ್ಕೊಂಡೇ ಬಿಸ್ನೆಸ್ ಆಗ್ಬೇಕು, ನೀವು ಸಂಗೀತಗಾರ ಫೇಮಸ್ ಆಗ್ಬೇಕಾ, ನಿಮ್ಮಲ್ಲಿರ್ತಕ್ಕಂಥ ಸಂಗೀತವನ್ನೇ ಉಪಯೋಗಿಸ್ಕೋಬೇಕು. ಸೊ ಅಶ್ವಿನಿ ನಕ್ಷತ್ರ ಏನ್ ಬಯಸ್ತದೆ, ನಿಮ್ಮಲ್ಲಿರ್ತಕ್ಕಂಥ ಹೆಲ್ತ್ ಅಂಡ್ ವೆಲ್ತ್, ನೀವು ಹೇಗೆ ಜಗತ್ತನ್ನ ಬೆಳಗ್ಬೋದು, ನಿಮ್ಮಲ್ಲಿರ್ತಕ್ಕಂಥ ಪಾಸಿಟಿವ್ನೆಸ್ ನ ತಗೊಂಡು ನೀವು ಬೆಳಗ್ಬೋದು. ಸೊ ಹಲವಾರು ನಕ್ಷತ್ರಗಳಿಗೆ ಒಂದೊಂದು ಕ್ವಾಲಿಟೀಸ್ ಬೇಕು, ಅದನ್ನ ಕೊಟ್ಟಾಗ ಅದೊಂದು ನಿಮಗೆ ನಕ್ಷತ್ರ ಫಲ ಅನ್ನೋದು ಕೊಡುತ್ತೆ. ಸೊ ಅದನ್ನ ನಾನು ಈ 8 ದಿನಗಳ ಕಾಲ 9 ದಿನಗಳ ಕಾಲ ಹೇಳಿದೆ. ಅದನ್ನ ನಿಮಗೆ ನಾಳೆ ದಿನ ಗ್ರೂಪ್ ಅಲ್ಲಿ ಒಂದೊಂದು ನಕ್ಷತ್ರದನ್ನ ಏನ್ ನಂದು ವಾಯ್ಸ್ ರೆಕಾರ್ಡ್ ಇದೆ ಹಾಕ್ತೇನೆ, ನಮ್ದು ಎಲ್ಲ ಹಾಕ್ತೇನೆ, ಅದ್ರ ಬಗ್ಗೆ ಏನು ವರಿಸ್ ಬೇಡ, ನೀವು ಎಂಜಾಯ್ ಮಾಡಿ. ಹಾಗೆ ಅಶ್ವಿನಿ, ಸೊ ನಮ್ದು ಏನು ಕರ್ತವ್ಯ, ಈಗ ನಮ್ಮಲ್ಲಿರ್ತಕ್ಕಂಥ ಜ್ಯೋತಿಷ್ಯ ಜ್ಞಾನವನ್ನು ಉಪಯೋಗಿಸ್ಕೊಂಡು ನಿಮಗೆ ಕೊಡ್ತೀವಿ, ನೀವು ಮತ್ತೆ ನಮ್ಮನ್ನ ಪೋಷಿಸ್ತೀರಾ, ಮತ್ತೆ ನಾವು ನಿಮಗೆ ಕೊಟ್ಟಿರೋ. ಸೊ ಇದು ಸೈಕಲ್ ರಿಪೀಟ್ ಆಗ್ಬೇಕು. ನ್ಯೂಟನ್ಸ್ ತರಲ್ಲ, ಎವ್ರಿ ರಿಯಾಕ್ಷನ್ ಇಸ್ ಹ್ಯಾಸ್ ಆಪೋಸಿಟ್ ಅಂಡ್ ಈಕ್ವಲ್ ರಿಯಾಕ್ಷನ್ ಅಂತ. ಸೊ ಎಲ್ಲ ರಿಯಾಕ್ಷನ್ಗೂ ಆಪೋಸಿಟ್ ಅಂಡ್ ಈಕ್ವಲ್ ರಿಯಾಕ್ಷನ್ ಇರುತ್ತೆ. ಸೊ ನಾವು ನಿಮಗೆ ಎಷ್ಟು ಕೊಡ್ತೀರಾ, ನೀವು ನಮ್ಮನ್ನ ಅಷ್ಟು ಬೆಳೆಸ್ತೀರಾ, ಮತ್ತೆ ನಾವು ನಿಮ್ಗೆ ಅಷ್ಟು ಕೊಡ್ತೀವಿ. ಸೊ ಅದು ಚೈನ್ ಬ್ರೇಕ್ ಆಯ್ತಂದ್ರೆ ಅಲ್ಲಿಗೆ ಆ ಸಂಸ್ಥೆ ಬೆಳೆಯೋದು ನಿಲ್ಲುತ್ತೆ ಅಂತ. ಸೊ ನಮಗೆ ಸಸ್ಟೈನಬಿಲಿಟಿ ಅಂಡ್ ಲಾಂಗ್ವಿಟಿ ಅನ್ನೋದು ತುಂಬಾ ಮುಖ್ಯ. ಸೊ ಇದಿಷ್ಟು ನಮ್ಮ ಕಾನ್ಸೆಪ್ಟ್. ಏನಂದ್ರೆ ನಾವು ಮತ್ತೆ ಹೊಸ ಕಾನ್ಸೆಪ್ಟ್ ಬರಬೇಕು, ನೀವು ನಮ್ಮ ಜೊತೆ ಇರಬೇಕು, ಹೀಗೆ ಕೈ ಜೋಡಿಸಿರ್ಬೇಕು ಅನ್ನೋದು ನಮ್ಮ ಕಾನ್ಸೆಪ್ಟ್. ಮೇನ್ ಆಗಿ ನಿಮ್ದು ಬಾಕಿ ಉಳಿದಿರುವ ಕರ್ಮಗಳೆಷ್ಟು ಅಂತ, ನಿಮ್ದು ಪೆಂಡಿಂಗ್ ಕರ್ಮಗಳೆಷ್ಟಿದೆ. ಫಾರ್ ಎಕ್ಸಾಂಪಲ್, ನೀವು ಎಷ್ಟೋ ವಾಸ್ತುಗಳನ್ನು ಮಾಡ್ತಾ ಇರ್ತೀರಾ, ಜ್ಯೋತಿಷಗಳನ್ನು ಮಾಡ್ತಾ ಇರ್ತೀರಾ. ಸೊ ನಿಮ್ದು ಏನಂದ್ರೆ ನಿಮ್ ರೆಮಿಡೀಸ್ ಏನೋ ಸಿಗ್ತಿರಲ್ಲ. ಸೊ ನಿಮ್ದು ಪೆಂಡಿಂಗ್ ಕರ್ಮಗಳೇನಿದೆ, ಈಗ ಒಂದು ನಕ್ಷತ್ರಕ್ಕೆ 4 ಪಾದಗಳಂದ್ರೆ ಅದಕ್ಕೆ, ಸೊ 27 × 4 = 108 ಅಲ್ವಾ, 108 ಪಾದಗಳಾಯ್ತು. ಸೊ ಅದ್ರ ಹಿಂದಿನ ಪೆಂಡಿಂಗ್ ಕರ್ಮಗಳೇನು ಅನ್ನೋದನ್ನ ತಿಳ್ಕೋಬೇಕು. ಸೊ ಪಾರ್ವತಿ ಶಿವನಿಗೆ ಕೇಳಿದಾಗ ಯಾಕೆ ಭೂಲೋಕದಲ್ಲಿ ಜನರು ಇಷ್ಟು ತೊಂದರೆಯಿಂದ ಬಳಲುತ್ತಿದ್ದಾರೆ ಅಂದಾಗ ಪರಮೇಶ್ವರ ಒಂದೊಂದಾಗಿ ವಿವರಿಸ್ತಾನೆ, ಅದನ್ನ ಕರ್ಮ ವಿಪಾಕ ಸಮಯದಲ್ಲಿ ನೋಡ್ಬೋದು. ಸೊ ಹಾಗೆ 108 ಪಾದಗಳಿಗೂ ಕೂಡ ಒಂದು ರೆಮಿಡಿ ಅಥವಾ ಒಂದು ಅವ್ರ ಪೆಂಡಿಂಗ್ ಕರ್ಮಗಳೇನು ಅನ್ನೋದನ್ನ ಸೂಚಿಸುವಂತದ್ದು, ಅದು ಮೇನ್ ನಮ್ಮ ಇಂಟೆನ್ಷನ್. ಸೊ ಇದಕ್ಕೆ ಪೆಂಡಿಂಗ್ ಕರ್ಮಕ್ಕೆ ಹೋಗ್ಬೇಕಂದ್ರೆ ನೀವು ಒಂದೇ ಸತಿ ಜಂಪ್ ಆಗಕ್ಕಾಗಲ್ಲ. ಸೊ ಇಟ್ ನೀಡ್ಸ್ ಅವರ್ಸ್ ಟುಗೆದರ್ ಆಫ್ ಸ್ಟಡಿ, ಅದನ್ನ ಅನಾಲಿಸಿಸ್ ಮಾಡೋಕೆ ನಿಮ್ಮ ಸ್ಟಡಿ ಜಾತಕನೇ ಒಂದು ಗಂಟೆ ಸ್ಟಡಿ ಮಾಡ್ಬೇಕಾಗತ್ತೆ. ಸೊ ಅದಕ್ಕೆ ನೀವು ಹೇಗೆ ಹೋಗ್ತೀರಂತ. ಸೊ ಇದು ನಮ್ಮ ನಂಬರು, ಹೊಸದಾಗಿ ಇವತ್ತು ಕೂಡ ಜಾಯ್ನ್ ಆಗಿರೋರು ಕೂಡ ಒಂದು ತುಂಬಾ ಮೆಸೇಜಸ್ ಬಂದಿದೆ, ಇವತ್ತು ಜಾಯ್ನ್ ಆಗ್ತಾ ಇದ್ದೀನಿ, ಇವತ್ತು ಜಾಯ್ನ್ ಆಗ್ತಾ ಇದ್ದೀನಿ ಅಂತ. ಸೊ ಅವ್ರು ನೋಡ್ಕೊಂಡು ಬರ್ಕೋಬಹುದು. ಸೊ ಇದು ನಮ್ದು ದಾರಿದೀಪ ಹೇಗೆ ಅಂತ. ಸೊ ನಮ್ದು ಶಾರ್ಟ್ ಅಂಡ್ ಸ್ವೀಟ್ ಅಲ್ಲ. ಸೊ ಬಟ್ ನಮ್ದು ಸಸ್ಟೈನಬಿಲಿಟಿ ಮೇಲೆ ಬೇಸ್ಡ್ ಆಗಿರ್ತಂತಹ ಪ್ರಾಜೆಕ್ಟ್ಸ್ಗಳು, ಪ್ರೆಡಿಕ್ಟಿವ್ ಆಸ್ಟ್ರೋ ಲೆವೆಲ್ 1, ಪ್ರೆಡಿಕ್ಟಿವ್ ಆಸ್ಟ್ರೋ ಲೆವೆಲ್ 2 ಅಂತ, ಆಮೇಲೆ ಪ್ರೆಡಿಕ್ಟಿವ್ ಸ್ಟಾರ್ಸ್ ಅಂತ. ಸೊ ಇಲ್ಲಿಂದ ಸ್ಟಾರ್ಸ್ L3 ಇಂದ ಸ್ಟಾರ್ಸ್ ಸ್ಟಾರ್ಟ್ ಆಗುತ್ತೆ ನಿಮಗೆ. 9 ಸ್ಟಾರ್ ಗಳನ್ನ ಇನ್ ಡೆಪ್ತ್
ಅದರಲ್ಲಿ ಪಾದಗಳನ್ನ ಹೇಗೆ ಟೆಕ್ನಿಕ್ಸ್ ಗಳಿಗೆ ಯೂಸ್ ಮಾಡಬಹುದು, ಪ್ರೆಡಿಕ್ಷನ್ ಹೇಗೆ ಯೂಸ್ ಮಾಡೋದು ಅಂದ್ರೆ L3 ಇಂದ ಸ್ಟಾರ್ಟ್ ಆಗುತ್ತೆ. ಸೊ L3 ನೀವು ಡೈರೆಕ್ಟ್ ಆಗಿ ಜಂಪ್ ಆಗಕ್ಕಾಗಲ್ಲ, L2 ಇಂದ ಬರಬೇಕು. L2 ಇಂದ ಬರಬೇಕಂದ್ರೆ L1 ಇಂದ ಬರಬೇಕು ನೀವು. ಸೊ ಪ್ರೆಡಿಕ್ಟಿವ್ ಆಸ್ಟ್ರೋ ಇದು ಬೇಸಿಕ್ಸ್ ಆಗಿದ್ರು ಕೂಡ ಇದೆಲ್ಲೂ ರಿಪೀಟಬಿಲಿಟಿ ಇರಲ್ಲ, ಇದು ಫ್ರೆಶ್ ಕಂಟೆಂಟ್ ಆಗಿರುತ್ತೆ. ಸೊ ಹೊಸ ಕಂಟೆಂಟ್ ಆಗಿರುತ್ತೆ. ಇದನ್ನ ನೀವು ಪ್ರೆಡಿಕ್ಷನ್ ಗೆ ಕೂಡ ನೀವು ಬೇಕಾದ್ರೆ L3, L4, L5 ಹೋಗಿಲ್ಲ ಅಂದ್ರೂ ಕೂಡ L1 and L2 ಅಥವಾ L1 ಕೂಡ ನೀವು ಪ್ರೆಡಿಕ್ಷನ್ ಲೆವೆಲ್ ಗೆ ಯೂಸ್ ಮಾಡುವಂತಹ ಕೆಪಾಸಿಟಿ ಈ ಕೋರ್ಸ್ ಗಳಿಗೆ ಇರುತ್ತೆ. ಸೊ ಅದಾಗಿರುತ್ತೆ. ಸೊ ಫಸ್ಟ್ ಈಗ ನಂದು L1 ಪ್ರೆಡಿಕ್ಟಿವ್ ಆಸ್ಟ್ರೋ L1 ನ ಸಿಲೆಬಸ್ ಕಂಟೆಂಟ್ ಹೇಗಿರುತ್ತೆ. ಸೊ ಇದು ನಾನು ಹೇಳ್ದಾಗೆ ಪ್ರೆಡಿಕ್ಟಿವ್ ಆಸ್ಟ್ರೋ L1 ಸಿಲೆಬಸ್ ಕಂಟೆಂಟ್ ಈ ರೀತಿ ಇರುತ್ತೆ ನಮ್ದು. ಸೊ ಯಾರು ಈಗ ನಾಳೆಯಿಂದ ಜ್ಯೋತಿಷ್ಯ ಸ್ಟಾರ್ಟ್ ಮಾಡ್ತೀನಿ ಅನ್ನೋವರೆಗೂ, ಸೊ 15-20 ವರ್ಷಗಳಿಂದ ಪ್ರಾಕ್ಟೀಸ್ ಮಾಡ್ತಾ ಇರೋವರೆಗೂ ಇದು ಹೇಳಿ ಮಾಡಿಸಿದಂತಹ ಕೋರ್ಸ್ ಅಂತ ಹೇಳ್ಬಹುದು. ಜ್ಯೋತಿಷ್ಯದ ಮೂಲಭೂತ ಜ್ಞಾನ ಫಲ ನಿರೂಪಣೆಗೆ ಅಂದ್ರೆ ಪ್ರೆಡಿಕ್ಷನ್ಸ್ಗೆ ಅತಿ ಮುಖ್ಯ. ಭವಿಷ್ಯದ ರಹಸ್ಯವನ್ನು ಪರಿಹರಿಸುವುದು ಮಾತ್ರವಲ್ಲದೆ ರಾಶಿಗಳ ಗುಣ ಸ್ವಭಾವಗಳನ್ನು ಉಪಯೋಗಿಸಿ ಸಂಪೂರ್ಣ ಅದ್ಭುತವಾದ ಪ್ರೆಡಿಕ್ಷನ್ ನ ಮಾಡಲು ನೀವು ಪ್ರಾರಂಭಿಸ್ತೀರಾ ಅನ್ನೋದು ಈ ಕೋರ್ಸ್ ನ ದೇಹೋದ್ದೇಶ. ಏನ್ ನಾವಿಟ್ಟಿರೋದು ಹಾಗೆ. ಸೊ ಹಾಗೆ ಫಸ್ಟ್ ಸಿಲೆಬಸ್ ಏನಿರುತ್ತೆ ಅಲ್ಲಿ L1 ಅಲ್ಲಿ, L1 ಇಂದ L5 ತನಕ ಇದೆ. ಫಸ್ಟ್ ನಾವು ಡೀಲಿಂಗ್ ವಿತ್ L1, ಇನ್ನು ಉಳಿದಿದ್ದು ಸಿಲೆಬಸ್ ನಾವು ಆಯಾ ಕೋರ್ಸ್ ರಿಲೀಸ್ ಮಾಡ್ಬೇಕಾದ್ರೆ ಪ್ರಚುರ ಪಡಿಸ್ತೀವಿ. ಸೊ ಗ್ರಹಗಳ ವಿಶೇಷ ಮತ್ತು ಆಳವಾದ ಸಂಕೇತ, ಸ್ವಭಾವ, ಕಾರಕತ್ವ, ಗುಣಧರ್ಮಗಳು. ಸೊ ಈ ತರ ನಾವು ಕ್ಯಾರೆಕ್ಟರೈಸೇಷನ್ ಮಾಡ್ತಾ ಹೋಗ್ತೀವಿ. ಚಂದ್ರ ಅಂದ್ರೆ ಹೇಗಿರ್ತಾನೆ, ಸೊ ಅವನ ವಿಷಯ ಒಂದು ಸಬ್ಜೆಕ್ಟಿವಿಟಿ ಹೇಗಿರುತ್ತೆ ನಿಮ್ಮ ಹತ್ರ. ಅದರಿಂದ ಏನ್ ಮಾಡ್ತೀರಾ, ಒಂದು ವಸ್ತುವಿನ ಬಗ್ಗೆ ನಿಮಗೆ ಸಬ್ಜೆಕ್ಟಿವ್ ಆಗಿ ಗೊತ್ತಿದ್ದಾಗ ಅದ್ರ ಬಗ್ಗೆ ಒಂದು ಒಪಿನಿಯನ್ ಕೊಡ್ತೀರಾ, ಅಭಿಪ್ರಾಯಗಳನ್ನು ಕೊಡ್ತೀರಾ. ಅಭಿಪ್ರಾಯ ಕೊಟ್ಟಮೇಲೆ ಏನ್ ಮಾಡ್ತೀರಾ ನೀವು, ಅಭಿಪ್ರಾಯಗಳು ಒಳ್ಳೇದಾಗಿದ್ರೆ ಅದು ಆಸೆಯಾಗಿ ಕನ್ವರ್ಟ್ ಆಗುತ್ತೆ ನಿಮಗೆ, ಅದು ಪಾಸಿಟಿವ್ ನೆಗೆಟಿವ್ ಒಪಿನಿಯನ್ ಗೊತ್ತಾಗುತ್ತೆ. ತದನಂತರ ಅದು ಭಾವನೆಗಳಾಗಿ ಕನ್ವರ್ಟ್ ಆಗುತ್ತೆ. ಆ ಭಾವನೆಗಳು ನಿಮಗೆ ಒಳ್ಳೆ ಭಾವನೆಗಳ ಸುಖ ಕೊಡುತ್ತೆ ಅಥವಾ ದುಃಖ ಕೊಡುತ್ತೆ. ಸೊ ಈಚ್ ಅಂಡ್ ಎವ್ರಿ ಪ್ಲಾನೆಟ್ ಹ್ಯಾಸ್ ಒಂದು ಕ್ಯಾರೆಕ್ಟರಿಸ್ಟಿಕ್ಸ್ ಅಂತ ಇರುತ್ತೆ, ಇದು ನೀವು ಇನ್ ಡೆಪ್ತ್ ಆಗಿ ಅರ್ಥ ಮಾಡ್ಕೋಬೇಕಾಗುತ್ತೆ. ಸೊ ನಮ್ದು ಏನಂದ್ರೆ ಫಸ್ಟ್ ಫೋಕಸ್ ಗ್ರಹಗಳ ವಿಶೇಷ, ಆಳವಾದ ಸಂಕೇತ, ಇದೆಲ್ಲೂ ಸಿಗಲ್ಲ ನಿಮಗೆ. ಗ್ರಹಗಳ ವಿಶೇಷ ಮತ್ತು ಆಳವಾದ ಸಂಕೇತ, ಸ್ವಭಾವ, ಕಾರಕತ್ವ, ಗುಣಧರ್ಮಗಳು. ನೀವೆಲ್ಲ ಈಗ ರಾಶಿಗಳನ್ನು ಕಲ್ತಿರ್ತೀರಾ, ಭಾವಗಳನ್ನು ಕಲ್ತಿರ್ತೀರಾ, ಪ್ಲಾನೆಟ್ ಗಳನ್ನ ಕಲ್ತಿರ್ತೀರಾ, ಅದನ್ನೇ ನಾವು ರಿಪೀಟ್ ಮಾಡಿದ್ರೆ ಅರ್ಥ ಇಲ್ಲ. ನಾವು ಮಾಡ್ತಾ ಇರೋದು ಅದೆಲ್ಲೂ ರಿಪೀಟ್ ಆಗ್ತಾ ಇರೋಂತಹ ಹೊಸ ಅಂಶಗಳನ್ನು ನಾವು ರಿಪೀಟ್ ಮಾಡಿ L1 ಕೋರ್ಸ್ ಮಾಡಿದ್ವಿ. ನಂತರ ಪ್ರೆಡಿಕ್ಟಿವ್ ಆಸ್ಟ್ರೋ ತದನಂತರ ಎರಡನೇ ಪಾಯಿಂಟ್ 12 ರಾಶಿಗಳ ಗುಣ ಸ್ವಭಾವಗಳನ್ನು ಉಪಯೋಗಿಸಿ ಹೇಗೆ ಪ್ರಿಡಿಕ್ಷನ್ ನೀಡಬಹುದು ಅಂದ್ರೆ, ಈಗ ಫಸ್ಟ್ ಗ್ರಹಗಳದ್ದು ಇನ್ನು ಡೀಪ್ ಕ್ಯಾರೆಕ್ಟರಿಸ್ಟಿಕ್ಸ್ ನೀವು ತಿಳ್ಕೊಂಡಾದ್ಮೇಲೆ ನೆಕ್ಸ್ಟ್ ಹೋಗುವಂತದ್ದು ಕರ್ಕಾಟಕ ರಾಶಿಯ ಕ್ಯಾರೆಕ್ಟರಿಸ್ಟಿಕ್ಸ್ ಏನು ಅಂತ. ಸೊ ಈಚ್ ಅಂಡ್ ಎವ್ರಿ ಏನಂದ್ರೆ ಸೈನ್ಸ್ ಹ್ಯಾಸ್ ದೇರ್ ಓನ್ ಕ್ಯಾರೆಕ್ಟರಿಸ್ಟಿಕ್ಸ್ ಅಂದ್ರೆ, ಎಲ್ಲಾ ರಾಶಿಗಳಿಗೂ ಎರಡೆರಡು ಪೇಜ್ ನೋಟ್ಸ್ ಬರಬಹುದು ಅಷ್ಟು ಕ್ಯಾರೆಕ್ಟರಿಸ್ಟಿಕ್ಸ್ ಇರುತ್ತೆ. ಅಂದ್ರೆ ಇದು ಏನು ಜಲತತ್ವ ರಾಶಿ ಚರ ಆತರದ್ದು ಬಿಟ್ಟು ಅದನ್ನು ಹೊರತುಪಡಿಸಿ ಪ್ರೆಡಿಕ್ಷನ್ ಟೆಕ್ನಿಕ್ ಯೂಸ್ ಮಾಡುವಂತದ್ದು ಎರಡೆರಡು ಪೇಜ್ ನೀವು ನೋಟ್ಸ್ ಬರೆಯುವಂತದ್ದು, ಒಂದು 20-30 ಪಾಯಿಂಟ್ಸ್ ಬರುವಂತಹ ಟೆಕ್ನಿಕ್ಸ್ ಗಳು ಈಚ್ ಅಂಡ್ ಎವ್ರಿ ಸೈನ್ ಗೆ ಅಪ್ಲಿಕೇಬಲ್ ಆಗುತ್ತೆ. ಅದನ್ನ ನೀವು ಮಾಡ್ಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ಒಂದು ಸಿಂಪಲ್ ಆಗಿ ಎಕ್ಸಾಂಪಲ್ ಕೊಡ್ತೀನಿ. ನಿಮ್ದು ಧನುರಾಶಿ ಎಲ್ಲಿ ಶಿಫ್ಟ್ ಆಗಿದೆ ನೋಡ್ಕೊಳ್ಳಿ, ಅದಕ್ಕೆ ತಕ್ಕಂತೆ ನೀವು ಲಾಂಗ್ ಟರ್ಮ್ ಪ್ಲಾನಿಂಗ್ ಅನ್ನು ಮಾಡ್ತಾ ಇರ್ತೀರಾ. ಫಾರ್ ಎಕ್ಸಾಂಪಲ್, ನಿಮಗೆ 4ನೇ ಮನೆಯಾಗಿ ಧನುರಾಶಿ ಬಂತು ಅಂತ ಅಂದ್ರೆ, ನೀವು ಮನೆಗೆ ಸಂಬಂಧಪಟ್ಟಂತೆ, ಸುಖ ಸ್ಥಾನಕ್ಕೆ ಸಂಬಂಧಪಟ್ಟಂತೆ ತುಂಬಾ ದೀರ್ಘಾವಧಿ ಪ್ಲಾನಿಂಗ್ ಗಳನ್ನು ಮಾಡ್ತಾ ಇರ್ತೀರಾ. ಫಾರ್ ಎಕ್ಸಾಂಪಲ್, 12ನೇ ಮನೆಯಾಗಿ ಧನುರಾಶಿಯಾಗಿ ಬಂತು ಅಂದ್ರೆ, ಸೊ ನೀವು ವಿದೇಶಕ್ಕೆ ಹೋಗುವಂತದ್ದಾಗ್ಲಿ ಅಥವಾ ಇನ್ನೊಂದಾಗ್ಲಿ ದೂರ ಪ್ರಯಾಣಕ್ಕಾಗ್ಲಿ ಫಾರಿನ್ ಸೆಟ್ಲ್ಮೆಂಟ್ ಗಾಗ್ಲಿ ಒಂದು ಏನೋ ಒಂದು ಲಾಂಗ್ ಟರ್ಮ್ ಪ್ಲಾನಿಂಗ್ ಅನ್ನ ಮಾಡ್ತಾ ಇರ್ತೀರಾ. ಅಥವಾ ಅದು ಧರ್ಮದ ರಾಶಿ, ಧರ್ಮಕ್ಕೆ ಸಂಬಂಧಪಟ್ಟಂತೆ, ಧರ್ಮ ಕಾರ್ಯಗಳಿಗೆ ಸಂಬಂಧಪಟ್ಟಂತೆ ಒಂದು ಲಾಂಗ್ ಟರ್ಮ್ ಪ್ಲಾನಿಂಗ್ ಅನ್ನ ಮಾಡ್ತಿರ್ತಾರೆ. ಸೊ ಈಚ್ ಅಂಡ್ ಎವ್ರಿ ಸೈನ್ ಹ್ಯಾಸ್ ದೇರ್ ಓನ್ ಕ್ಯಾರೆಕ್ಟರಿಸ್ಟಿಕ್ಸ್, ಒಂದು ಲಾಜಿಕ್ ಅನ್ನೋದು ಇರುತ್ತೆ. ಅದರಿಂದ ನೀವು ಒಂದು ಕಮ್ಮಿ ಅಂದ್ರೆ ಒಂದು 15-20 ಪಾಯಿಂಟ್ ನಮ್ ಕಡೆಯಿಂದ ಸಿಗುತ್ತೆ. ಅದನ್ನ ನೀವು ಡಿಕೋಡ್ ಮಾಡಿದ್ರೆ ನೀವು ಕೂಡ ಅದಕ್ಕೊಂದು 20 ಪಾಯಿಂಟ್ ಅನ್ನ ಆಡ್ ಮಾಡಬಹುದು. ಸೊ ನಾವು ಒಂದು ಪಾಯಿಂಟ್ ಕೊಟ್ರೆ ನೀವು ಅದರಿಂದ ಒಂದು ರೆಂಬೆ ಕೊಂಬಗಳನ್ನಾಗಿ ಎಷ್ಟು ಬೇಕಾದ್ರೂ ನೀವು ಹುಡ್ಕೊಂಡು ಹೋಗ್ಬೋದು. ಸೊ ಅದಿಷ್ಟು ಈಚ್ ಅಂಡ್ ಎವ್ರಿ ಸೈನ್ ಗೆ ಸಂಬಂಧಪಟ್ಟಿದ್ದಾಗಿರುತ್ತೆ. ತದನಂತರ ರಾಶಿಗಳು ಮತ್ತು ಗ್ರಹಗಳ ವಿವಿಧ ಗುಣಧರ್ಮಗಳನ್ನು ಸಂಯೋಜಿಸಿ ಹೇಗೆ ಪ್ರೆಡಿಕ್ಷನ್ ನೀಡಬಹುದು. ಫಾರ್ ಎಕ್ಸಾಂಪಲ್, ಈಗ ನಾನು ಧನುರಾಶಿ ಅಂದ್ರೆ ಏನಂತ ಹೇಳಿದೆ, ಲಾಂಗ್ ಟರ್ಮ್ ಪ್ಲಾನಿಂಗ್ ಅಂತ ಹೇಳಿದೆ. ಅಲ್ಲೊಬ್ಬ ಧನಸ್ಸನ್ನು ಹಿಡಿದು ಒಬ್ಬ ಅರ್ಧ ದೇಹಿಯಾಗಿ ಒಬ್ಬ ನಿಂತಿರ್ತಾನೆ ಅಂತ ಹೇಳಿದೆ. ಸೊ ಅಲ್ಲಿ ಒಂದು ಗ್ರಹ ಬಂದಾಗ ಹೇಗೆ ಕ್ಯಾರೆಕ್ಟರಿಸ್ಟಿಕ್ಸ್, ಫಸ್ಟ್ ಬೇಸಿಕ್ ಲೆವೆಲ್ ಅಲ್ಲಿ ನಾವು ರಾಶಿಗಳನ್ನ ಫಾರ್ ಈಗ LKG ಲೆವೆಲ್ ಅಲ್ಲಿ ನಾವು ಏನೋ ಒಂದೊಂದು ಅಕ್ಷರ ಕಲ್ಸ್ಕೊಡ್ತೀವಿ, ತದನಂತರ ಒಂದು ಪದಗಳನ್ನು ಕಲ್ಸ್ಕೊಡ್ತೀವಿ. ಸೊ ಹೀಗೆ ಒಂದು ಏನಾಗುತ್ತೆ ಅಂದ್ರೆ, ರಾಶಿಗಳನ್ನ ಕಲ್ತಾದ್ಮೇಲೆ ಅಲ್ಲಿ ಈಚ್ ಪ್ಲಾನೆಟ್ ಬಂದಾಗ ಹೇಗೆ ಕೆಲಸ ಮಾಡುತ್ತೆ, ಅಥವಾ ಅದು ಬೇರೆ ಬೇರೆ ಭಾವಗಳಿಗೆ ಏನೋ ಶಿಫ್ಟ್ ಆದಾಗ ಹೇಗೆ ಕೆಲಸ ಮಾಡುತ್ತೆ ಅನ್ನೋದು ನಾವು L1 ಮೂರನೇ ಪಾಯಿಂಟ್ ಸಿಲೆಬಸ್, ಮತ್ತು ಗ್ರಹ ರಾಶಿಗಳಿಗೆ ಸಂಬಂಧಿಸಿದ ಕಥೆಗಳು ಮತ್ತು ಅವುಗಳ ಬಗ್ಗೆ ಫಲಾನುರೂಪಣ ಅಂದ್ರೆ ಪ್ರೆಡಿಕ್ಷನ್ ಗೆ. ಈಚ್ ಅಂಡ್ ಎವ್ರಿ ಪ್ಲಾನೆಟ್, ಈಚ್ ಸೈನ್ ಹ್ಯಾಸ್ ದೇರ್ ಓನ್ ಸ್ಟೋರೀಸ್. ಎಲ್ಲ ಸೈನ್ಗೂ ಒಂದೊಂದು ಸ್ಟೋರಿ ಇದೆ, ಅಥವಾ ಶ್ರೀರಾಮ ಯಾವಾಗ ಕಾಡಿಗೆ ಹೋದ, ಈ ತರದ ಹಲವಾರು ಸ್ಟೋರಿಗಳು. ಚಂದ್ರನ್ ಬಗ್ಗೆ ನೀವು ಕೇಳಿದ್ರಿ, ಈಗ ಸೂರ್ಯನ್ ಬಗ್ಗೆ ಕೇಳಿದ್ರಿ, ಅಥವಾ ಎಲ್ಲದ್ರ ಬಗ್ಗೆ ಕೇಳ್ತಿದ್ರು, ಅಶ್ವಿನಿ ನಕ್ಷತ್ರ, ಎಲ್ಲದಕ್ಕೂ ಆದಷ್ಟು ಸ್ಟೋರಿಗಳನ್ನ ಕಲೆಕ್ಟ್ ಮಾಡಿದಾಗ ಏನಂತೆ, ಆ ತತ್ವಗಳನ್ನ, ಆ ಸಾರಾಂಶವನ್ನ, ಆ ಜ್ಯೂಸ್ ಅನ್ನ ನೀವು ಹಿಂಡಿ ಅದನ್ನ ನಿಮ್ಮ ಪ್ರೆಡಿಕ್ಷನ್ ಟೆಕ್ನಿಕ್ ನೀವು ಯೂಸ್ ಮಾಡಬಹುದು. ಪ್ರತಿ ಗ್ರಹಕ್ಕೂ ಸಂಬಂಧಿಸಿದ ಪರಿಹಾರಗಳು,
ಒಂದು ಗ್ರಹ ಕೆಟ್ಟದಾಗಿ ಕೆಲಸ ಮಾಡ್ತಾ ಇದೆಯಾ ಅಥವಾ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಿದ್ಯಾ ಅಂತ ನೋಡ್ಬಿಟ್ಟು ನೀವ್ ಏನ್ ಮಾಡ್ಬೇಕು, ಅದಕ್ಕೆ ಸಂಬಂಧಪಟ್ಟಂತಹ ಪರಿಹಾರಗಳನ್ನ ನೀವು ಮಾಡ್ಕೋಬೇಕು. ಅದು ಕೂಡ ಈ ಕೋರ್ಸ್ ಅಲ್ಲಿ ಲಭ್ಯ ಇರುತ್ತೆ. ಆಮೇಲೆ ಲಾಲ್ ಕಿತಾಬ್ನ ಆಯ್ದ ಭಾಗಗಳು ಮತ್ತು ಅವು ವೈದಿಕ ಜ್ಯೋತಿಷ್ಯದೊಂದಿಗೆ ಹೇಗೆ ಸಂಬಂಧಿಸತಕ್ಕಂಥದ್ದು ಈ ಸಿಲೆಬಸ್ ಅಲ್ಲಿ ಆಡ್ ಆಗಿರುತ್ತೆ. ತದನಂತರ ಶಾಸ್ತ್ರೀಯ ಪಠ್ಯದಿಂದ ಶ್ಲೋಕವನ್ನ ಡಿಕೋಡ್ ಮಾಡುವುದು ಮತ್ತು ಅದರ ತಂತ್ರವನ್ನ ಹೇಗೆ ಮಾಡೋದು, ಹಲವಾರು ಗ್ರಂಥಗಳಿದೆ, ಪರಾಶರ ಹೋರಶಾಸ್ತ್ರ ಆಗಿರ್ಬೋದು ಅಥವಾ ನಾನು ಈಗ ನಕ್ಷತ್ರಗಳ ಬಗ್ಗೆ ಹಲವಾರು ಡಿಕೋಡಿಂಗ್ಸ್ ಕೊಟ್ಟಿದ್ದೀನಿ ಆಯ್ತಾ. ಅದನ್ನ ಕನ್ನಡ ಕನ್ವರ್ಟ್ ಮಾಡ್ಬೇಕಾದ್ರೆ ನನಗೆ ಹೆಚ್ಚು ಕಮ್ಮಿ 2-3 ತಾಸು ಹಿಡಿತಿತ್ತು. ಸೊ ಅದೇ ರೀತಿ ಅದನ್ನ ಶಾಸ್ತ್ರೀಯ ಶ್ಲೋಕಗಳನ್ನ ಅರ್ಥ ಮಾಡ್ಕೊಂಡಾಗ ಅದು ಶ್ಲೋಕ ಒಂದೇ ಅಲ್ಲ ಅನಿಸುತ್ತೆ, ಅದ್ರ ಬಗ್ಗೆ ನೀವು ಒಂದೆರಡು ಪೇಜ್ಗಳನ್ನು ಬರೆಯುವಂತ ತಾಕತ್ತು ಸಾಂಸ್ಕೃತ ಶ್ಲೋಕಗಳಿರುತ್ತೆ. ಸೊ ಅದನ್ನು ನೀವು ಅರ್ಥ ಗರ್ಭಿತ ಮಾಡ್ಕೋತೀರಾ. ತದನಂತರ ನಕ್ಷತ್ರಗಳು, ಶ್ಲೋಕ ಸಂಕೇತ ಸ್ವಭಾವ, ಇದ್ರಲ್ಲಿ ನಕ್ಷತ್ರಗಳನ್ನ ಆಡ್ ಮಾಡಿದೀನಿ ಬಟ್ ಅದ್ರನ್ನ ನಾವು ಪ್ರೆಡಿಕ್ಷನ್ಸ್ಗೆ ನಾನು ಕೊಡಲ್ಲ, ಪ್ರೆಡಿಕ್ಷನ್ಗೆ ಯೂಸ್ ಮಾಡಲ್ಲ. ಈಗ ನಾನು ಹೇಗೆ ಹೇಳ್ಕೊಡ್ತಿದ್ದೀನಿ ಇನ್ ಡೆಪ್ತ್ ಆಗಿರುತ್ತೆ, ಬಟ್ 27 ಶ್ಲೋಕಗಳು ನಕ್ಷತ್ರಗಳ ಕ್ಯಾರೆಕ್ಟರಿಸ್ಟಿಕ್ಸ್ ಏನಂತ ನಿಮಗೆ ಗೊತ್ತಾಗುತ್ತೆ. ಬಟ್ ಇಲ್ಲಿ ಪ್ರೆಡಿಕ್ಷನ್ ಲೆವೆಲ್ಗೆ ಇದನ್ನ ತಗೊಂಡೋಗಲ್ಲ, ಯಾಕಂದ್ರೆ ಇದನ್ನು ಹೊಸ ಕಂಟೆಂಟ್, ತುಂಬಾ ಫ್ರೆಶ್ ಕಂಟೆಂಟ್, ಫ್ಲರಿಶ್ಡ್ ಆಗಿರೋ ಕಂಟೆಂಟ್ ಇದು. ಇದನ್ನ ನಾವು ಕೊಡ್ತಾ ಇದ್ದೇವೆ ಯಾಕಂದ್ರೆ 27 ನಕ್ಷತ್ರಗಳ ಬಗ್ಗೆ ಹೇಗೆ ಈಗ ನಾನು ಏನು 8 ನಕ್ಷತ್ರಗಳ ಹೋಗುವ ಒಂದು ಶ್ಲೋಕ ಇಲ್ಲ, ಎಷ್ಟು ಚೆನ್ನಾಗಿ ಕಂಟೆಂಟ್ ಇತ್ತಲ್ಲ, ರಸವತ್ತಾಗಿತ್ತಲ್ಲ. ಸೊ ಅದೇ ತರ 27 ನಕ್ಷತ್ರಗಳಿಗೂ ಇತ್ತು ಸ್ಟೋರಿ ಕೊಡ್ತೀನಿ. ಬಟ್ ಇದಿಷ್ಟು ನೀವು ಬೇಸಿಕ್ ಲೆವೆಲ್ ಅಲ್ಲಿ, ಫಾರ್ ಎಕ್ಸಾಂಪಲ್ ಮೇಷ ರಾಶಿ ಹೇಗಿದೆ, ಅದ್ರ ಎನರ್ಜಿ ಹೇಗೆ ವರ್ಕ್ ಆಗ್ತಿದೆ, ಅದ್ರಲ್ಲಿ ಯಾವ ಪ್ಲಾನೆಟ್ ಬಂದಾಗ ಹೇಗೆ ವರ್ಕ್ ಆಗುತ್ತೆ, ಅದ್ರಲ್ಲಿ ಯಾವ ಭಾವಗಳು ಬಂದಾಗ ಯಾವ ತರ ರಿಸಲ್ಟ್ ಕೊಡುತ್ತೆ, ಅದ್ರಲ್ಲಿ ಯಾವ ನಕ್ಷತ್ರಗಳಿದೆ ಅಂತದ್ ಯಾರು ಹೇಳ್ಕೊಡ್ತೀವಿ, ಅದ್ರಲ್ಲಿ ಯಾವ ನಕ್ಷತ್ರಗಳಿದೆ, ಅದ್ರ ಸೈನ್ ಎನರ್ಜಿ ಲೆವೆಲ್ ಹೇಗೆ ವರ್ಕ್ ಆಗುತ್ತೆ ಅಂತ ನೀವು ಬೇಸಿಕ್ ಲೆವೆಲ್ ಅಲ್ಲಿ ತಿಳ್ಕೊಂಡಾಗ ನಾವು L3 ಲೆವೆಲ್ ಅಲ್ಲಿ ಹೇಗೆ ಹೋಗ್ತೀವಲ್ಲ, L3 ಲೆವೆಲ್ ಹೋದಾಗ ಏನಾಗುತ್ತೆ, ಎವ್ರಿ ಪ್ರತಿಯೊಂದು ನಕ್ಷತ್ರವನ್ನು ನಾವು ಏನ್ ಮಾಡ್ತೀವಿ, ಇನ್ ಡೆಪ್ ನಾವು ಕಲಿತಾ ಹೋಗ್ತೀವಿ. ಅದನ್ನ ಪ್ರೆಡಿಕ್ಷನ್ಗೆ ಯೂಸ್ ಮಾಡುವಂತಹ ಟೆಕ್ನಿಕ್ ಗಳನ್ನ ಕಲಿತೀವಿ. 4 ಪಾದಗಳನ್ನ ಪ್ರೆಡಿಕ್ಷನ್ಗೆ ಹೇಗೆ ಯೂಸ್ ಮಾಡೋದನ್ನು ತೆಗಿತೀವಿ. ನಿಮಗೆ ನಿಮ್ದು ನಕ್ಷತ್ರ ಯಾವುದೇ ಇರಲಿ, ನಿಮ್ಮ ನಕ್ಷತ್ರಗಳಲ್ಲಿ, ನಿಮ್ಮ ಜಾತಕದ ನಕ್ಷತ್ರಗಳಲ್ಲಿ ಗ್ರಹಗಳು ಇಲ್ಲಿ ಇರಲಿ ಅಥವಾ ಇಲ್ಲದೆ ಇರಲಿ, ನಿಮ್ಮ ನಕ್ಷತ್ರಗಳು ಎವ್ರಿ ಸೈನ್ ಏನಿ, ಪ್ರತಿಯೊಂದು ರಾಶಿಯಲ್ಲಿ ಏನ್ ನಕ್ಷತ್ರಗಳು ಬರುತ್ತಲ್ಲ ಅದು ನಿಮಗೆ ಪ್ರಭಾವ ಬೀರೇ ಬೀರುತ್ತೆ. ಫಾರ್ ಎಕ್ಸಾಂಪಲ್ ನಿಮ್ಮ ಲಗ್ನದ ಡಿಗ್ರಿ 15 ಆಗುತ್ತೆ ಅಂದ್ರೆ 15 ಡಿಗ್ರಿಯಲ್ಲಿ ಪ್ರತಿಯೊಂದು ರಾಶಿಯಲ್ಲಿ ಯಾವ್ಯಾವ ನಕ್ಷತ್ರಗಳು ಬರುತ್ತೆ ಅದು ನಿಮ್ಮ ಜೀವಮಾನದಲ್ಲಿ ಪ್ರಭಾವ ಬೀಳ್ತಿರುತ್ತೆ. ಒಂದೊಂದು ನಕ್ಷತ್ರಗಳಿಗೂ ಒಂದು 4 ಮೈಂಡ್ ಪ್ರೆಡಿಕ್ಷನ್ ಕೊಟ್ರೆ ನಿಮ್ಗೆ ಎಷ್ಟಾಯ್ತು, 12x48 50 ಪ್ರೆಡಿಕ್ಷನ್ಸ್ ನೀವು ಬರೀ ನಕ್ಷತ್ರದ ಬಗ್ಗೆನೇ ಕೊಡ್ಬೋದು ನೀವು. ಸೊ ಒಂದೊಂದು ನಕ್ಷತ್ರಕ್ಕೆ ನೀವು, ಯಾಕಂದ್ರೆ ಪ್ರತಿಯೊಂದು ರಾಶಿಯಲ್ಲ ನಿಮಗೆ ಒಂದೊಂದು ನಕ್ಷತ್ರ ಪ್ರಭಾವ ಬೀರುತ್ತೆ ಅಂತ ಗೊತ್ತಾಯ್ತು. ಫಾರ್ ಎಕ್ಸಾಂಪಲ್ ನಿಮ್ ಲಗ್ನಾಂಶದ ಡಿಗ್ರಿ 10 ಇತ್ತು ಅಂದ್ರೆ ಮೇಷ ರಾಶಿಯಲ್ಲಿ 10 ಯಾವ ನಕ್ಷತ್ರ ಬರುತ್ತೆ, ಅಕಸ್ಮಾತ್ ಕರ್ಕ ರಾಶಿಯಲ್ಲಿ 10 ಸೊ ಎವ್ರಿ ನಕ್ಷತ್ರಗಳು ಆಕ್ಟಿವೇಟ್ ಆಗುತ್ತೆ ನಿಮ್ ಲಗ್ನದ ಡಿಗ್ರಿಯಿಂದ. ಉಳಿದಿದ್ದು ಲಗ್ನದ ಡಿಗ್ರಿಗಳು ಪ್ರಭಾವ ಬೀರಲ್ಲ ಅಂತ ಏನಿಲ್ಲ, ಬಟ್ ಸ್ಕ್ಯಾಟರ್ಡ್ ಆಗಿರುತ್ತೆ ರಿಸಲ್ಟ್. ಹೆಚ್ಚಿಗೆ ಪಿನ್ ಪಾಯಿಂಟ್ ಅಲ್ಲಿ ಪ್ರೆಡಿಕ್ಷನ್ ಕೊಡ್ಲಿಕ್ಕೆ ಹೆಲ್ಪ್ ಮಾಡುವಂತದ್ದು ಈ ನಕ್ಷತ್ರಗಳು. ಸೊ ಒಂದೊಂದು ನಕ್ಷತ್ರಗಳು ಬರೀ ನೀವು 4 ಪ್ರೆಡಿಕ್ಷನ್ ಕೊಟ್ಟರು ಎಷ್ಟಾಯ್ತು ಲೆಕ್ಕ ಹಾಕೊಳ್ಳಿ, 12 48 ಅಥವಾ 12 5 60 ಸೊ ಒಂದು ಆರಾಮಾಗಿ ಒಂದು 40-50 ಪ್ರೆಡಿಕ್ಷನ್ಸ್ ನೀವು ಅಲ್ಲಿಂದ ಬರ್ಬೇಕು, ನೀವು ನಕ್ಷತ್ರಗಳಿಂದ ಬರ್ಬೇಕು. ಫಾರ್ ಎಕ್ಸಾಂಪಲ್ ಈಚ್ ಸೈನ್ ಇಂದ ನೀವು 3 ಪ್ರೊಡಕ್ಷನ್ ಇಂದ ಕೊಟ್ಟರು 36-40 ಪ್ರೆಡಿಕ್ಷನ್ಸ್ ಬರೀ ಸೈನ್ ಇಂದ, ಅದ್ರಲ್ಲಿ ಇರ್ತಕ್ಕಂಥ ಪ್ಲಾನೆಟ್ ಬಿಡಿ ನೀವು, ಅಲ್ಲಿ ಇರ್ತಕ್ಕಂಥ ಬರೀ ಸೈನ್ ಇಂದ ನೀವು ನಿಮ್ಮ ಲಗ್ನ ಎಲ್ಲಿದೆ, ಈಚ್ ಯಾವ ಭಾವ ಎಲ್ಲಿಗೆ ಶಿಫ್ಟ್ ಆಗಿದೆ ಅಥವಾ ಯಾವ ರಾಶಿ ಯಾವ ಭಾವಕ್ಕೆ ಶಿಫ್ಟ್ ಆಗಿದೆ ಅನ್ನೋದು ನೋಡ್ಕೊಂಡ್ರೆ ಸಾಕು ನೀವು, ಹೆಚ್ಚು ಕಮ್ಮಿ 30-40 ಪ್ರೆಡಿಕ್ಷನ್ಸ್ ನೀವು ಅಲ್ಲಿಂದ ಕೊಡುವಂತಹ ಕೆಪಾಸಿಟಿ ನಿಮಗೆ ಬರಬೇಕು ಅನ್ನೋದು ಈ ಕೋರ್ಸ್ ನ ಕಂಟೆಂಟ್ ಆಗಿರುತ್ತೆ ಫಸ್ಟ್. ಯಾಕಂದ್ರೆ ಸುಮ್ಮನೆ ನಾವೇನೋ ಒಂದ್ ಮಾಡ್ತೀವಿ ನೀವೊಂದು ಮಾಡ್ತೀರಾ ಅದಾಗಬಾರ್ದು. ಸೊ ಇಷ್ಟು ತಾಕತ್ತು ಈ ಕೋರ್ಸ್ ಅಲ್ಲಿ ಇರ್ಬೇಕು ಅನ್ನೋದೇ ನಮ್ಮ ಆಶಯ. ಬರೀ ಬೇಸಿಕ್ಸ್, ನೀವು ನಕ್ಷತ್ರ ಕಲಿಯೋದೇ ಇಲ್ಲಪ್ಪ ನಂಗೆ ಬರೀ ಬೇಸಿಕ್ಸೇ ಸಾಕು ಅನ್ನೋದಾದ್ರೂ ಸಹಿತ ಏನಿರುತ್ತೆ, ಬರೀ ನೀವು ರಾಶಿ ನೋಡ್ಕೊಂಡು 2 ಪಾಯಿಂಟ್ ಹೇಳಿದ್ರು 12x24-25-30 ಪ್ರೆಡಿಕ್ಷನ್ ಆರಾಮಾಗಿ ಕೊಡ್ಬೋದು ಅನ್ನೋದು ನನ್ನ ಒಂದು ಸದುದ್ದೇಶ. ಯಾಕಂದ್ರೆ ಹಲವಾರು ಜನ ಈಗ ಕಲಿತಾನೆ ಇದೀರ, ಹಲವಾರು ವರ್ಷಗಳಿಂದ ಕಲಿತಿರ್ತೀರ. ಸೊ ಅದನ್ನ ನಾನು ನಿಮಗೆ ಹೆಚ್ಚಿಗೆ ಎಕ್ಸ್ಪ್ಲೇನ್ ಮಾಡುವಂತಹ ಅವಶ್ಯಕತೆ ಏನು ಬರಲ್ಲ. ತದನಂತರ ಇನ್ನೊಂದು ಹೇಳಿದೆ, ನೋಟ್ಸ್ ಅಂಡ್ ವಾಯ್ಸ್ ರೆಕಾರ್ಡ್. ವಾಯ್ಸ್ ರೆಕಾರ್ಡ್ ನಮ್ಮಿಂದ ಸಿಗುತ್ತೆ, ವಿಡಿಯೋ ಕಳ್ಸೋದು ಕಷ್ಟ ಆಗುತ್ತೆ. PDF ನೋಟ್ಸ್ ನಾನು ಏನ್ ಪ್ರಿಪೇರ್ ಮಾಡಿರ್ತೀನಿ ಅದನ್ನ ನಿಮಗೆ ಇಮೇಲ್ ಥ್ರೂ ಸಿಗುತ್ತೆ. ಅದಕ್ಕೆ ನಾನು ಇಮೇಲ್ ಇಮೇಲ್ ಅಂತ ಬಡ್ಕೋತಾ ಇರೋದು, ಯಾಕಂದ್ರೆ ನಮಗೆ ವಾಟ್ಸಪ್ ಅಲ್ಲಿ ವ್ಯವಹಾರ ಮಾಡ್ಲಿಕ್ಕೆ ಫಸ್ಟ್ ಆಫ್ ಆಲ್ ಇಷ್ಟ ಇಲ್ಲ, ಯಾಕಂದ್ರೆ ಅದು ತುಂಬಾ ಜನರಲೈಸ್ಡ್ ಆಗಿಬಿಟ್ಟಿದೆ. ನಮಗೆ ಜೆನ್ಯೂನ್ ಕಂಟೆಂಟ್ ನ ಜೆನ್ಯೂನ್ ಪೀಪಲ್ ಗೆ ಮಾತ್ರ ತಲುಪಿಸಬೇಕು ಅನ್ನೋದು ನಮ್ಮ ಸದಾಶಯ. ಸೊ PDF ನೋಟ್ಸ್ ಇಮೇಲ್ ಅಲ್ಲಿ ಶೇರ್ ಆಗುತ್ತೆ ನಿಮಗೆ. ಸೊ ಆದ್ರಿಂದ ಏನು ಕೇಳ್ತಾ ಇರೋದು, ನಿಮಗೆ ಇಮೇಲ್ ಬರಲ್ವಾ? ಯಾಕಂದ್ರೆ ಅದೊಂದು ಸಂಸ್ಕಾರ ಅಲ್ವಾ, ಈಗಿನ ಕಾಲದಲ್ಲಿ ಇಮೇಲ್ ಅನ್ನೋದು ದೊಡ್ಡ ಸಂಸ್ಕಾರ. ಅದನ್ನ ಕಲ್ತ್ಕೊಳ್ಳಿ ಮಕ್ಕಳ ಹತ್ರ, ಅದೇನು ದೊಡ್ಡ ಏನೂ ಇಲ್ಲ. ಯಾರಿಗೂ ಈಗ ಅದೇ 5 ಕೆಳಗೆ ಯಾರಿಗೂ ಮೊಬೈಲ್ ಆ್ಯಪ್ ಯೂಸ್ ಮಾಡ್ಲಿಕ್ಕೆ ಬರ್ತಾ ಇರಲಿಲ್ಲ, ಬಟ್ ಈಗ ಎಷ್ಟು ಚೆನ್ನಾಗಿ ಮೊಬೈಲ್ ಯೂಸ್ ಮಾಡ್ತಿರಲ್ವಾ. ಸೊ ಹಾಗೆ ಅದೇ ರೀತಿ ಇಮೇಲ್ ಅನ್ನೋದು ಏನು ದೊಡ್ಡ ಇದಲ್ಲ, ನಾವು ಹೆಲ್ಪ್ ಮಾಡ್ತೀವಿ, ನಿಮ್ಮ ಮಕ್ಕಳು ಹೆಲ್ಪ್ ಮಾಡ್ತಾರೆ. ಯಾಕಂದ್ರೆ ನಮಗೆ ಮುಂದೆ ಜೆನ್ಯೂನ್ ಆಗಿ ಕಂಟೆಂಟ್ ನ ಕಳಿಸಿಕ್ಕೆ ಅಥವಾ ನಿಮಗೆ ಒಂದು ಪ್ರೂಫ್ ಆಫ್ ಇರುತ್ತೆ, ನಾನು ಫೀಸ್ ಕಟ್ಟಿದ್ದೀನಿ, ಇದು ನನ್ನ ರಿಸಿಪ್ಟು, ಅಥವಾ ಇನ್ನೊಂದು ಗೋಜಿರಲ್ಲ ಸರ್ ನಂದು ವಾಟ್ಸಪ್ ಮೆಸೇಜ್ ಬಿಡ, ಅದೆಲ್ಲ ಬೇಡ. ಒಂದ್ಸತಿ ಇಮೇಲ್ ಕಳಿಸಿದ್ರೆ ಎಲ್ರಿಗೂ ಹೋಗುತ್ತೆ, ಎಲ್ಲರೂ ಅಲ್ಲೇ ಇಮೇಲ್ ಪಾಸ್ವರ್ಡ್ಸ್ ಯೂಸರ್ ಐಡಿ ಬರುತ್ತೆ, ಅಲ್ಲಿಂದ ನೀವು ಲಾಗಿನ್ ಆಗ್ತೀರಾ. ಸೊ ಸರ್ ದಯವಿಟ್ಟು ಒಂದೇ ಒಂದು ನಿಮಿಷ ನಾನು ಇಂಟರಪ್ಟ್ ಮಾಡ್ತೀನಿ, ಕ್ಷಮೆ ಇರಲಿ. ಇಮೇಲ್ ನ ನಾವು ನಮ್ ತಮಗೆ ಎಲ್ಲಿ ಶೇರ್ ಮಾಡಬೇಕು, ಇಮೇಲ್ ನಮ್ಮ ಇಮೇಲ್ ಐಡಿನ ತಮಗೆ ಎಲ್ಲಿ ಶೇರ್ ಮಾಡಬೇಕು ಲಾಸ್ಟ್ ಹೇಳ್ತೀನಿ ಸರ್ ನಿಮಗೆಲ್ಲ ಇನ್ ಡೀಟೇಲ್ ಆಗಿ ಹೇಳ್ತೀನಿ. ಓಕೆ,
ಆಮೇಲೆ ಡಿಸ್ಕಷನ್ ಅಂಡ್ ಅಸೈನ್ಮೆಂಟ್ ಆಯ್ತು. ನಾವು ಒಂದು ಸೆಷನ್ ಮಾಡಿದ್ವಿ, ನಾವೀಗ ವಾರಕ್ಕೆ ಒಂದ್ ಎರಡು ದಿನ ಒಂದು ಏನೋ ಒಂದು ಕ್ಲಾಸ್ ಕೊಡ್ತೀವಿ ಅಂದ್ರೆ ಒಂದು ರಾಶಿ ಮೇಲೆ, ಫಾರ್ ಎಕ್ಸಾಂಪಲ್ ಕರ್ನಾಟಕ ರಾಶಿ ಮೇಲೆ ಒಂದು 45 minutes to 1 hour ಬಂದು ನಿಮಗೆ ಒಂದು ಝೂಮ್ ಅಲ್ಲಿ ಸೆಷನ್ ಮಾಡಿದೆ ಅಂದ್ರೆ ಒಂದ್ 3 days ನಿಮಗೆ ಗ್ಯಾಪ್ ಇರುತ್ತೆ. ಅಥವಾ ನಾವು ಶನಿವಾರ ಅಥವಾ ಭಾನುವಾರಗಳಲ್ಲಿ ಕ್ಲಾಸ್ ಮಾಡ್ಬೋದು, ನಿಮಗೆ ಅನುಕೂಲವಾಗ. ಆಮೇಲೆ ಗೌರ್ಮೆಂಟ್ ಹಾಲಿಡೇಸ್ ಅಲ್ಲಿ ಕೆಲಸ ಇದು ಕ್ಲಾಸ್ ಗಳನ್ನ ಮಾಡ್ಬೋದು. ಸೊ ಅವಾಗ ಏನ್ ಮಾಡ್ತೀವಿ, ಒಂದ್ 3 days ಗ್ಯಾಪ್ ಕೊಟ್ಟಾಗ ನೀವು ಒಂದು ಅಸೈನ್ಮೆಂಟ್ ಒಟ್ಟಿಗೆ ಬರ್ಬೇಕು ನಮಗೆ. ಒಂದು 4-5 ಜಾತಕಗಳನ್ನ ನೀವು ಸ್ಟಡಿ ಮಾಡಿ ಸರ್, ಹೌದು ನೀವು ಹೇಳಿದ ಪಾಯಿಂಟ್ಗಳು ವರ್ಕೌಟ್ ಆಗ್ತಿದೆ, ಮೇಷರಾಶಿ ಎನರ್ಜಿ ವರ್ಕ್ ಆಗ್ತಿದೆ ಸರ್, ನಾನು ಕರೆಕ್ಟ್ ಆಗಿ ಗೊತ್ತಾಯ್ತು ಅನ್ನೋದು ನೀವು ತರಬೇಕು. ಡೌಟ್ ಇದ್ರೂ ಕೇಳಬೇಕು, ನಾವು ಗೊತ್ತಿದ್ರೆ ಹೇಳ್ತೀವಿ, ಗೊತ್ತಿಲ್ಲ ಅಂದ್ರೆ ಹೇಗಾದ್ರೂ ಯಾವ್ದಾದ್ರು ಮೂಲಗಳಿಂದ ತಿಳ್ಕೊಬಂದು ಹೇಳ್ತೀವಿ, ಯಾಕಂದ್ರೆ ಎಲ್ಲ ಗೊತ್ತಿದೆ ಅಂತ ನಾವು ಹೇಳಲ್ಲ. ಸೊ ಒಂದೇನಂದ್ರೆ ನೀವು ಒಂದು ಸಿಂಪಲ್ ಆಗಿರೋ ಒಂದು 3-4 ಜಾತಕ ತಗೊಂಡು ಸಹ ಒಂದು ರಾಶಿ ಬಗ್ಗೆ ಸ್ಟಡಿ ಮಾಡಿ ಅದನ್ನ ನಿಮಗೆ ವಿಷಯ ಗಟ್ಟಿಯಾಗುತ್ತೆ. ಸೊ ಅದಕ್ಕೆ ನಾವು ಫೀಡ್ಬ್ಯಾಕ್ ವೈಸ್ ಅಲ್ಲಿ ಕೆಲಸ ಮಾಡೋದ್ರಿಂದ ನಮಗೆ ಕಡಿಮೆ ಅವರು ಆದಷ್ಟು ನಮಗೆ ಕಡಿಮೆ ಇದ್ರೆ ಸರ್ ನಮಗೆ ಮಾರ್ಕ್ಸ್ ಬೇಡ, ಕ್ಲಾಸ್ ಯಾರು ಇರಬೇಕು ಅಂತ ಹೇಳ್ತಾ ಇದ್ದೀವಿ. ಸೊ ಡಿಸ್ಕಷನ್ ಅಂಡ್ ಅಸೈನ್ಮೆಂಟ್ ಸೆಷನ್ ಇರುತ್ತೆ ಕೂಡ. ಆಮೇಲೆ ಹಲವಾರು ಬೋನಸ್ ಸೆಷನ್ ಮತ್ತು ಹಲವಾರು ವಿಚಾರಗಳು, ಕೆಲವೊಂದು ಪರಿಭ್ರಮಣ ಪದ್ಧತಿ ಆಗಿರ್ಬೋದು ಅಥವಾ ಹಲವಾರು, ಫಾರ್ ಎಕ್ಸಾಂಪಲ್ ಶ್ರೀಚಕ್ರ. ಶ್ರೀಚಕ್ರ ಏನಂದ್ರೆ ರಾಹು ಚೆನ್ನಾಗಿ ವರ್ಕ್ ಆಗ್ತಿದ್ದ ಅಂದ್ರೆ ಶ್ರೀಚಕ್ರನ ಅಡಾಪ್ಟ್ ಮಾಡ್ಕೋಬಹುದು, ರಾಹು ಕೆಟ್ಟದಾಗಿ ಕೆಲಸ ಮಾಡ್ತಿದ್ದ ಮಾತ್ರ ಶ್ರೀಚಕ್ರನ ಅಡಾಪ್ಟ್. ಸೊ ಈ ತರದ ಹಲವಾರು ಬೋನಸ್ ಸೆಷನ್ ಇರುತ್ತೆ, ಅದ್ರ ಬಗ್ಗೆ ಡಿಕೋಡಿಂಗ್ಸ್ ಇರುತ್ತೆ. ಸೊ ಈ ತರ ಅಥವಾ ಯಾವ್ದೋ ಒಂದು ಗೆಸ್ಟ್ ಲೆಕ್ಚರ್ ಅನ್ನ ತರೋದು, ಈ ತರದೆಲ್ಲ ಈಗ ನಮ್ಮವರೇ ನಮ್ಮ ಶ್ರೀಯುತರಾದಂತ ಉದಯ ಅವರೇ ಒಂದೆರಡು ಗೆಸ್ಟ್ ಲೆಕ್ಚರ್ ಮಾಡುವಂಥದ್ದು ಅಥವಾ ಹೊರಗಿನರನ್ನು ತರಿಸೋದು, ನಿಮಗೆ ಬೇಜಾರಾದ್ರೆ ಈ ತರದೆಲ್ಲ ಮಾಡ್ಬೇಕಂತ ನಮ್ದು ಪ್ಲಾನಿಂಗ್ಸ್ ಇದೆ. ಸೊ ಇದಿಷ್ಟು ಲೆವೆಲ್ 1 ಸಂಬಂಧಪಟ್ಟಂತಹ ಸಿಲಬಸ್ ಗಳನ್ನ ನಾವು ನಿಮಗೆ ಪ್ರಾಮಿಸ್ ಮಾಡ್ತಾ ಇರೋದು. ತದನಂತರ L2 ಗೊತ್ತಿರ, L2 ಅಂದ್ರೆ ಮೋರ್ ಆಫ್ ಟೆಕ್ನಿಕಲ್ ಟರ್ಮ್ಸ್, ಅದ್ರ ಬಗ್ಗೆ ಈಗ ಬೇಡ. ಟೆಕ್ನಿಕಲ್ ಟರ್ಮ್ಸ್ ಹೇಗೆ ಅಂತ ಗೊತ್ತಿದೆ ನಮಗೆ. ಫಸ್ಟ್ ನೀವು ಲೆವೆಲ್ ಅಲ್ಲಿ ಒಂದು ಬೇಸಿಕ್ ಎನರ್ಜಿನ ಹೇಗೆ ಪ್ರಿಡಿಕ್ಷನ್ಗೆ ನೀವು 11-1 ಕಲ್ತರೂ ಸಹಿತ 100% ಪ್ರಿಡಿಕ್ಷನ್ ಕೊಡ್ಬೋದು L2 ಹೋಗ್ಬೇಕಂತ ಇಲ್ಲ. ಸೊ ಹಾಗೆ ನೆಕ್ಸ್ಟ್ ಟರ್ಮಿನಾಲಜಿಸ್, ನೆಕ್ಸ್ಟ್ L3 ಇಂದ ನಿಮಗೆ ನಕ್ಷತ್ರದ ಹುಚ್ಚು ಸ್ಟಾರ್ಟ್ ಆಗುತ್ತೆ. ಆಯ್ತಾ, ಇದಿಷ್ಟು L1, L2, L3, L4 ಲೆವೆಲ್ಗೆ. ಸೊ ಇದಿಷ್ಟು ನೀವು ಕಲ್ತಾಗ ಏನ್ ಮಾಡ್ತೀವಿ, ನಿಮಗೆ ಪೆಂಡಿಂಗ್ ಕರ್ಮ ಡಿಕೋಡ್ ಮಾಡ್ಲಿಕ್ಕೆ, ನಿಮ್ಮ ಹಿಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಕರ್ಮಗಳನ್ನ ಡಿಕೋಡ್ ಮಾಡಿ ಪೆಂಡಿಂಗ್ ಕರ್ಮಕ್ಕೆ ಟೆಕ್ನಿಕ್ಸ್ ಗಳನ್ನ ನಾವು ಕೊಡ್ತೀವಿ. ಬಟ್ ಆ ಸ್ಕಿಲ್ ಅನ್ನೋದು ಇದೆಯಲ್ಲ, ಅದು ನಿಮಗೆ ಬರುತ್ತದೆ, ನೀವೇ ಕಲಿಬೇಕು, ಅದನ್ನ ನೀವೇ ಡಿಕೋಡ್ ಮಾಡ್ಲಿಕ್ಕೆ ಕಲಿಬೇಕು. ತೆಂಗಿನ ಮರನ ನಾವು ಕೈ ಎಟಕೋದವರಿಗೆ ಮಾತ್ರ ಹತ್ತಿಸ್ಬೋದು, ಉಳಿದಿದ್ದಂತಹ ಕಾರ್ಯಗಳನ್ನ ನೀವು ಮಾಡ್ಬೇಕು. ಬಟ್ 100% ಕಂಟೆಂಟ್ ನಮಗೆ ಪೆಂಡಿಂಗ್ ಕರ್ಮಕ್ಕೆ ಅಪ್ರೋಚ್ ಆಗಿರುವಂತದ್ದೇ ಇರ್ತದೆ. ಯಾಕಂದ್ರೆ ಒಂದ್ ಜಾತಕನ್ ತಗೊಂಡು ನೀವು ಒಂದು 3.5 hours to 1 hour ಸ್ಟಡಿ ಮಾಡಿ ಪೆಂಡಿಂಗ್ ಕರ್ಮವನ್ನು ಡಿಕೋಡ್ ಮಾಡುವಂತಹ ಚಾಕಚಕ್ಯತೆ ನಿಮ್ಮಲ್ಲಿ ಬರಬೇಕು ಅನ್ನೋದೇ ಈ ಕೋರ್ಸ್ ನ ಸದಾಭಿಲಾಷ. ಇದಿಷ್ಟು ಹೇಳಿದೆ, ಕೇಳಿದ್ರು ನಮ್ಮ ಸಾರಿ ಓಕೆ ಫ್ಯೂಚರ್ ಪ್ರಾಜೆಕ್ಟ್ಸ್ ಹೇಳಿದ್ದೀನಿ. ನಮ್ದು ಆನ್ಲೈನ್ ಸ್ಟುಡಿಯೋ ಮಾಡ್ಬೇಕಂತ ಇದೀವಿ, ಆಮೇಲೆ ಗೆಸ್ಟ್ ಲೆಕ್ಚರ್ಸ್ ಕರ್ಸ್ಬೇಕಂತ ಇದೀವಿ, ಆಮೇಲೆ ಶ್ರಾವಣ ಸಂಭ್ರಮ ಕಾರ್ತಿಕ ಕ್ರಾಂತಿ ಅಂತ ನಮ್ದು ಫ್ರೀ ಸೆಷನ್ಸ್ ಪ್ಲಾನ್ ಮಾಡ್ತಾ ಇದೀವಿ. ಆಮೇಲೆ ಫ್ರೀ ವಾಸ್ತು ರೆಮಿಡಿಯಲ್ ಸೆಷನ್ನ ತಿಂಗಳಿಗೊಮ್ಮೆನೋ ತಿಂಗಳಿಗೆ 2 times ನಮ್ಮ ಶ್ರೀಯುತರಾದಂತಹ ಕುಂದಾಪುರದವರಿಂದ ಕೊಡ್ಸ್ಬೇಕಂತ ಒಂದು ಡಿಸೈಡ್ ಇದೆ. ಸೊ ಹಾಗೆ ತದನಂತರ ನಮ್ದು ಟೆಕ್ನಿಕಲ್ ಸ್ಟ್ರೆಂತ್ ಅನ್ನ ಹೇಳಿದೆ. ನಮ್ದು 2 ನೆಟ್ವರ್ಕ್ ಅಲ್ಲಿ 1 ನೆಟ್ವರ್ಕ್ ಹಾಳಾದ್ರೂ ಇನ್ನೊಂದು ನೆಟ್ವರ್ಕ್ ಇರಬೇಕಂತ 50 Mbps ಫೈಬರ್ ಕೇಬಲ್, BSNL ಅಂಡ್ Airtel ಎರಡು ಇದೆ, ಹೈಯೆಸ್ಟ್ ಲೆವೆಲ್ ಅಲ್ಲಿ ವರ್ಕ್ ಆಗ್ತಾ ಇದೆ. ಈಗ ನೋಡ್ತಾ ಇದ್ದೀವಿ, ಯಾಕಂದ್ರೆ ನಮ್ಮ ಕಡೆಯಿಂದ ಇಂಟ್ರಪ್ಟ್ ಆಗಿದ್ದು ಕೆಲವು ಕ್ಷಣಗಳು, ಬೆರಳಣಿಕೆ ಅಷ್ಟೇ ಅಷ್ಟು. ಆಮೇಲೆ ಝೂಮ್ ಲೈಸೆನ್ಸ್ ಅಷ್ಟು 500 ಕೆಪಾಸಿಟಿ ಇದೆ. ತದನಂತರ ಇನ್ನೂ ಹಲವಾರು ಟೆಕ್ನಿಕಲ್ ಆಸ್ಪೆಕ್ಟ್ಸ್ ನ ನಾವು ಅಡಾಪ್ಟ್ ಮಾಡ್ಕೋಬೇಕಂತ ಇದೀವಿ, ಅದು ಹೇಳ್ತೀವಿ. ತದನಂತರ ನಾ ಹೇಳಿದೆ ಆಯ್ತು. ಈಗ ಇದು ನನ್ನ samruddhi@gmail.com ಅಂತ, ಇದಕ್ಕೆ ನಿಮ್ಮ ಹೆಸರು, ಊರು, ವಿಳಾಸ, ವಯಸ್ಸು, ಪೋಸ್ಟ್ ಕಾರ್ಡ್ ಸೈಜ್ ನ ಫೋಟೋ ಮತ್ತೆ ನಿಮ್ಮ ಮೊಬೈಲ್ ನಂಬರ್ನ ದಯವಿಟ್ಟು ಕಳ್ಸಿಕೊಡ್ಬೇಕು. ಯಾಕಂದ್ರೆ ನಿಮ್ಮ ಹೆಸರು ಒಂದು ಇಮೇಲ್ ಐ ಡಿ ನಿಮ್ದು ಇಮೇಲ್ ಐ ಡಿಯಿಂದ ನಮ್ದಕ್ಕೆ ಇಲ್ಲಿ ಮೇಲ್ ಬರಬೇಕು. ನಿಮ್ ಹೆಸರು ಬರಬೇಕು ಇದ್ರಲ್ಲಿ, ನಿಮ್ ವಿಳಾಸ ಯಾವ ಊರು ಯಾವ ಕೇರಿ ಯಾವ ಊರು ಸಾಕು ನಮಗೆ. ತದನಂತರ ನಿಮ್ ವಯಸ್ಸು ಎಷ್ಟು, ಯಾಕಂದ್ರೆ ಏಜ್ ಗ್ರೂಪ್ ತುಂಬಾ ಆಯ್ತಂದ್ರೆ ನಾವು ಒಂದು ಅದನ್ನು ಕೂಡ ಕನ್ಸಿಡರ್ ಮಾಡ್ಬೇಕಾಗುತ್ತೆ. ಆಮೇಲೆ ನಿಮ್ ಪೋಸ್ಟ್ ಕಾರ್ಡ್ ಸೈಜ್ ಫೋಟೋ ಮತ್ತೆ ನಿಮ್ಮ ಮೊಬೈಲ್ ನಂಬರ್ ಬಿಟ್ಟು ಹೋಗಿದ್ದೀವಿ, ಮೊಬೈಲ್ ನಂಬರ್ ಇಷ್ಟು ಕಳ್ಸಿಕೊಡ್ಬೇಕು ನಮ್ಮ ಇಮೇಲ್ ಐಡಿಗೆ samruddhi@gmail.com ನೀವು ಕಳ್ಸಿಕೊಡ್ಬೇಕಾಗತ್ತೆ. ತದನಂತರ ನಾವು ಇಲ್ಲಿ ರಿವ್ಯೂಸ್ ಮಾಡಿ ನಮ್ಮ ಹಲವಾರು ತಜ್ಞರು ಅಂದ್ರೆ ನಾನಲ್ಲ ನನ್ನ ಸೀನಿಯರ್ಸ್ ಕೆಲವರು ಒಂದು ಇಬ್ಬರು ಇದ್ದಾರೆ, ಅವರು ರಿವ್ಯೂ ಮಾಡಿ ನಾವು ಅಪ್ರೂವಲ್ ಕೊಟ್ಮೇಲೆ ವಿತ್ ಬ್ರೋಚರ್ ವಿತ್ ಕೋರ್ಸ್ ಸಿಲಬಸ್ ಆಮೇಲೆ ಫೀಸ್ ಅನ್ನ ನಿಮಗೆ ರಿಪ್ಲೈ ಮಾಡ್ತೀವಿ ಅಪ್ರೂವಲ್ ಮಾಡಿ, ಆಮೇಲೆ ನೀವು ಫೀಸ್ ಕಟ್ಟೋದಾಗಿರುತ್ತೆ. ಸೊ ಇದಿಷ್ಟು ನಮ್ಮ ಪ್ರೊಸೀಜರ್ ಆಗಿರುತ್ತೆ, ಇದಿಷ್ಟು ಬರ್ಕೊಳ್ಳೋರು ಬರ್ಕೊಳ್ಳಿ. ಯಾಕಂದ್ರೆ 8762565111 ನನ್ನ ನಂಬರು, ಇದು ನನ್ನ ಇಮೇಲ್ ಐಡಿ, ಫೇಸ್ಬುಕ್ ಪೇಜ್ ನಮ್ದು ಸಮೃದ್ಧಿ. ಇದಿಷ್ಟು ಬರ್ಕೊಳ್ಳೋರು ಬರ್ಕೊಳ್ಳಿ, ಏನಿಲ್ಲ, ಸಿಂಪಲ್ ಆಗಿದೆ. ನಿಮ್ ಹೆಸರು, ವಿಳಾಸ, ವಯಸ್ಸು, ಫೋನ್ ನಂಬರ್ ಬೇಕೇ ಬೇಕು. ಫೋನ್ ನಂಬರು ಅಲ್ಲಿ ಫೋನ್ ನಂಬರ್ ನಾನು ಬರೆಯೋದು ಮರ್ತಿದ್ದೀನಿ. ಮತ್ತೆ ಪೋಸ್ಟ್ ಕಾರ್ಡ್ ಸೈಜ್ ಫೋಟೋ ಬೇಕು. ಆಯ್ತಾ, ಇದಿಷ್ಟು ನೀವು ಕಳಿಸಿದ್ರೆ ನಾವೇನ್ ಮಾಡ್ತೀವಿ, ನಮ್ಮ ಸೀನಿಯರ್ಸ್ ನಮ್ಮ ಅದನ್ನ ರಿವ್ಯೂ ಮಾಡಿ ನಿಮಗೊಂದು ಅಪ್ರೂವಲ್ ಕೊಟ್ಮೇಲೆ ನಾವು ಸಿಲೆಬಸ್ನ ಮತ್ತೆ ಕೋರ್ಸ್ ಫೀಸ್ ಎಷ್ಟಂತ ಹೇಳ್ತೀವಿ, ಲೆವೆಲ್ 1 ಅಷ್ಟೇ. ಆಮೇಲೆ ನೀವು ನಿಮಗೆ ಇಷ್ಟ ಇದ್ರೆ, ಯಾರಿಗೂ ಒತ್ತಾಯ ಇಲ್ಲ ಇದು, ಅಥವಾ ಎಲ್ಲ ಇಷ್ಟೇ ಆಗ್ಬೇಕಂತ ಏನಿಲ್ಲ ನಮಗೆ. ಸೊ ಇದು ಕೊಟ್ಮೇಲೆ ನೀವು ಏನ್ ಮಾಡ್ಬೇಕು, ರಿಪ್ಲೈ ಕೊಟ್ರೆ ನಾವು ರಿಪ್ಲೈ ಕೊಟ್ಮೇಲೆ ನೀವು ಅದನ್ನ ಫೀಸ್ ಪೇ ಮಾಡಿ ನಮಗೆ ರಿಸಿಪ್ಟ್ ಕಳಿಸಿದ್ರೆ ಪ್ರೊಸೀಜರ್ ಫಾಲೋ ಅಪ್ ಆಗಿದೆ. ಸೊ ಇದಿಷ್ಟು ನಮಗೆ ಸಂಬಂಧಪಟ್ಟಿದ್ದಾಯ್ತು. ಇದಿಷ್ಟು ಸಮೃದ್ಧಿ, SUM
vrudd@gmail.com. ಸೊ ಸಮೃದ್ಧಿ ಇದು ನನ್ನ ಫೇಸ್ಬುಕ್ ಪೇಜ್. ಸೊ ಇದಿಷ್ಟು ಸಮೃದ್ಧಿಗೆ ಸಂಬಂಧಪಟ್ಟಂತೆ, ಕೋರ್ಸ್ ಸ್ಟ್ರಕ್ಚರ್ಗೆ ಸಂಬಂಧಪಟ್ಟಂತೆ ಹೇಳಿದೆ ನಾನು. ಯಾರಿಗೂ ಒತ್ತಾಯ ಇಲ್ಲ, ನಿಮ್ ನಿಮ್ಮ ಅಭಿರುಚಿ, ನಿಮ್ ನಮ್ಮ ಆಸಕ್ತಿ. ಯಾಕಂದ್ರೆ ಹಲವಾರು ಜನ ನಮ್ಮ ಸ್ನೇಹಿತರು ಕ್ಲಾಸ್ಗಳನ್ನು ಮಾಡ್ತಾ ಇದ್ದಾರೆ, ಅವ್ರಿಗೆ ಹೋಗ್ಬಾರ್ದು ಅಂತ ನಾ ಹೇಳಲ್ಲ. ನಿಮಗೆ ಎಲ್ಲಿ ಒಂದು ಕಂಟೆಂಟ್ ಸಿಗುತ್ತೆ, ಎಲ್ಲಿ ಕಾನ್ಫಿಡೆನ್ಸ್ ಸಿಗುತ್ತೆ, ಇಟ್ಟು ಹೋಗಿ ಆ ಥರದ್ದೇನು ನಮಗೆ ಏನೋ ಬೇಜಾರು ಅನ್ನೋದು ಇಲ್ಲ. ಸೊ ಇವತ್ತಿನ ಟಾಪಿಕ್ ಈಗ ಬಂದ್ಬಿಡ್ತೀನಿ ನಾನು, ಅಶ್ಲೇಷ ಅಂತ ಹೇಳಿದೆ ನಾನು. ಸೊ ಹೈಯೆಸ್ಟ್ ಪೋಸ್ಟರ್ ಲೈಕಿಂಗ್ ಆಗಿದ್ದು ಇದು ಲಾಸ್ಟ್ ನಕ್ಷತ್ರ, ಏನಕ್ಕೆ ತುಂಬಾ ಲೈಕಿಂಗ್ಸ್ ಬಂತು ಅದು ಗ್ರಾಫಿಕ್ಸ್ ಸಿಂಬಲಿಸಮ್ ನೋಡಿ. ಸೊ ಸರ್ಪಣ ಮಾಶೇಷ ಅಂದ್ರೆ ಅಂದ್ರೆ ತುಂಬಾ ಲೈಕಿಂಗ್ಸ್ ಬಂತು. ಸೊ ಇವತ್ತು ಕೊನೆಯದಾಗಿ ಇವತ್ತು ಜಾಯ್ನ್ ಆಗಿದ್ದೀರ ನೋಡಿ, ಸರ್ಪಣಾಮಶೇಷ ಅಭ್ಯಗಚ್ಚಂತಹ ಪರಸ್ತಾತ್ ಭಾಗ್ಯಂತ್ರತ್ವ ಪಸ್ತಾತ್ ಅಂತ. ಸೊ ಮೋಹಕ್ಕೆ ಒಳಗಾಗದೆ ಹೇಗೆ ಪ್ರಲೋಭನೆಗೆ ಒಳಗಾಗುವುದು ಅಂತ, ಒಂದ್ ನಿಮಿಷ. ಮೋಹಕ್ಕೆ ಒಳಗಾಗದೆ ಸರ್ಪಂ ಆಶೇಷ ಅಭ್ಯಗಚ್ಚಂತಹ ಪರಸ್ತಾತ್ ಅಭ್ಯಂತ್ರತೋ ವಸ್ತಾತ್. ಅಂದ್ರೆ ಸರ್ಪದ ಅಪ್ಪಿಕೊಳ್ಳುವಿಕೆಗೆ ಇದೊಂಚೂರು ಸ್ವಲ್ಪ ಅರ್ಥ ಮಾಡ್ಕೊಳ್ಳೋತಂಕ ಕಷ್ಟ ನೀವು ವಿವರಿಸಿಗೆ ಅರ್ಥ ಮಾಡ್ಕೊ. ಈಗ ಸರ್ಪ ನೀವು ಅಂದ್ರೆ ಗೊತ್ತಿದೆ, ಈಗ ಸರ್ಪ ಅಂದ್ರೆ ಏನಂತ ಗೊತ್ತಿದೆ, ಅದು ಎಲ್ಲಿ ಬೇಕಾದ್ರಲ್ಲಿ ಹೋಗುತ್ತೆ, ಅದ್ರ ಫ್ಲೆಕ್ಸಿಬಲ್ ಆಗಿರುತ್ತೆ. ಸೊ ಹಲವಾರು ಅದರಿಂದ ಧರ್ಮ ಕಾರ್ಯಗಳು ಅಂದ್ರೆ ವಿಧಿವಿಧಾನಗಳಿವೆ. ಸೊ ಇನ್ನೊಂದೇನು ಮೋಸ್ಟ್ ಅಟ್ರಾಕ್ಟಿವ್ ಆಗಿರೋ ಥಿಂಗ್ ಏನಂದ್ರೆ ಅದರ ಸರಸ ಸಲಾಪಗಳು ಅಂತ. ಸೊ ಸರ್ಪದ ಅಪ್ಪಿಕೊಳ್ಳುವಿಕೆಗೆ ನೃತ್ಯ ಮಾಡಲು ಪ್ರಚೋದನೆ ಅವಶ್ಯಕತೆ. ಸೊ ಸರ್ಪಗಳು ಅಪ್ಕೊಂಡಿರುತ್ತಲ್ಲ, ಅದು ನೃತ್ಯ ಮಾಡ್ಬೇಕಂದ್ರೆ ಅದಕ್ಕೊಂದು ಪ್ರಚೋದನೆ ಅನ್ನೋದು ಬೇಕು ಅಂತ ಇದ್ರ ನಕ್ಷತ್ರದ ಅರ್ಥ. ಸೊ ನಮ್ಮ ನ್ಯೂ ವಿವರ್ಸ್ಗೆ ಸ್ವಲ್ಪ ಕಷ್ಟ ಆಗ್ಬೋದು, ಆದ್ರೂ ಅರ್ಥ ಮಾಡ್ಕೊಳ್ಳಿ. ಆದ್ರೂ ನಾಳೆಯಿಂದ ನಾವು ಗ್ರೂಪ್ ಅಲ್ಲಿ ಹಾಕ್ತೇನೆ, ಒಂದೊಂದು ನಕ್ಷತ್ರದ್ದು ಹಾಕ್ತೇನೆ, ನೋ ವರೀಸ್. ಇಲ್ಲಿ ಏನು ಈ ನಕ್ಷತ್ರ ಏನ್ ಬಯಸ್ತಿದೆ ಅಂದ್ರೆ ಪ್ರಚೋದನೆ ಬಯಸ್ತಾ ಇದೆ. ಸರ್ಪ ಅಪ್ಕೊಂಡಿದೆ, ಅದು ಡ್ಯಾನ್ಸಿಂಗ್ ನೋಡಿದಿರ ಸರ್ಪ ತರ ಡ್ಯಾನ್ಸ್, ಅದಕ್ಕೆ ಡ್ಯಾನ್ಸ್ ಅಂದ್ರೆ ಸರ್ಪ ಅಂತ ನೆನ್ಪಾಗೋದೆ ಅದಕ್ಕೆ. ಸರ್ಪಂ ಆಶ್ಲೇಷಣ ಅಭ್ಯಗಚ್ಚಂತಹ ಪರಸ್ತಾದ್ ಅಭ್ಯಂತ್ರಯಂತೋ ವಸ್ತಾತ್. ಅಭ್ಯಂತ್ರಯಂತೋ ಅಂದ್ರೆ ಫೋರ್ಸ್ಫುಲಿ. ಈಗ ಸರ್ಪ ಅಂದ್ರೆ ಏನು, ರಾಹುವಿನ ಕಾರಕತ್ವಗಳಕ್ಕೆ ಒಳಗಾಗಿರ್ದಾರು ನೋಡಿ, ನೀವು ಎಷ್ಟು ಅಟ್ರಾಕ್ಟಿವ್ ಆಗಿರ್ತಾರೆ, ಎಷ್ಟು ಚಾರ್ಮ್. ಸೊ ಅಭ್ಯತ್ರಯಂತೋ ವಸ್ತಾತ್. ಸೊ ಅಲ್ಲಿ ಏನ್ ಹೇಳ್ತಾ ಇದ್ದಾರೆ, ಸರ್ಪದ ಅಪ್ಪಿಕೊಳ್ಳುವಿಕೆಗೆ ನೃತ್ಯ ಮಾಡಲು ಪ್ರಚೋದನೆ ಬೇಕು ಅಂತ. ಅಪ್ಕೊಂಡಿರುತ್ತೆ, ಅದು ಅಷ್ಟು ಫ್ಲೆಕ್ಸಿಬಲ್ ಆಗಿ ನೃತ್ಯ ಮಾಡ್ಬೇಕಂದ್ರೆ ಅದಕ್ಕೊಂದು ಪ್ರಚೋದನೆ ಅನ್ನೋದು ಬೇಕು ಅಂತ. ಸೊ ಇದು ಸರ್ಪಕ್ಕಾಯ್ತು, ಮನುಷ್ಯನ ಜೀವನಕ್ಕೆ ಹೇಗೆ ಅಪ್ಲಿಕೇಬಲ್? ಒಂದ್ ನಿಮಿಷ ತಾತ್ಪರ್ಯ ಇದೇ ಹೇಳ್ಬಿಟ್ರೆ ಅರ್ಥ, ಪದದ ಅರ್ಥ ಹೇಳಿ. ಸರ್ಪಾಣ ಅಂದ್ರೆ, ಸರ್ಪಾಣ ಅಂದ್ರೆ ಏನು, ಸ್ನೇಕ್ಸ್ ಸರ್ಪೆಂಟ್ಸ್ ಅಂತ ನೀವು ನೋಡಿದಿರ, ಕಾಯಿಲ್ ಸರ್ಪೆಂಟ್ಸ್ ಹೇಗಿರುತ್ತೆ ಸರ್ಪಾಣ. ಸೊ ಅದ್ ಹೇಗಿರುತ್ತೆ, ಫೋರ್ಬಿಡನ್ ಆಗಿರುತ್ತೆ. ಸರ್ಪ ಅಂದ್ರೆ ನೆಗೆಟಿವ್ ಆಸ್ಪೆಕ್ಟ್ಸ್ ನಮ್ಮಲ್ಲಿ, ಗೊತ್ತಾಯ್ತಾ? ಅಂದ್ರೆ ನೆಗೆಟಿವ್ ಆಸ್ಪೆಕ್ಟ್ಸ್ ಆಫ್ ದ ಲೈಫ್ ಅಂದ್ರೆ ಸರ್ಪ. ಅಂದ್ರೆ ರಿಯಲ್ ಸ್ನೇಕ್ಸ್ ಹೇಗಿರುತ್ತೆ, ನಮ್ಮ ಡ್ರ್ಯಾಗನ್ ಗಳು ಹೇಗಿರುತ್ತೆ, ನಮ್ಮ ಸರ್ಪೆಂಟ್ಸ್ಗಳು ಹೇಗಿರುತ್ತೆ ನೋಡಿದ್ರೆ ಸರ್ಪಾಣ ಅಂದ್ರೆ ಸರ್ಪೆಂಟ್ಸ್ ಅಂತ. ಆಮೇಲೆ ಆಶೇಷ ಅಂದ್ರೆ ಎಂಬ್ರೇಸ್, ಎಂಬ್ರೇಸ್ ಅಂದ್ರೆ ಅಪ್ಕೊಳ್ಳೋದು ಅಂತ. ಆಶೇಷಣ ಸರ್ಪಾಣಾಮ್ ಆಶೇಷಣ ಅಂತ ಅಂದ್ರೆ ಅದು ಹೇಗೆ ಅಪ್ಕೊಂಡಿರುತ್ತಲ್ಲ. ಸೊ ಹೇಗೆ ಒಂದಕ್ಕೊಂದು ಕಾಯಿಲ್ ಆಗಿ ಈಗ ಯಾವ್ದೋ ಒಂದು ಮರಕ್ಕೂ ಅಪ್ಕೊಂಡಿರುತ್ತೆ ಅಥವಾ ಒಂದಕ್ಕೊಂದು ಅಪ್ಕೊಂಡಿರುತ್ತೆ. ಸರ್ಪಾಣಾಮ್ ಆಶೇಷಣ ಎಂಬ್ರಾಸ್. ಶ್ರೇಷ ಅಂದ್ರೆ ಅಪ್ಕೊಳ್ಳೋದು, ಶ್ರೇಷ ಅಂದ್ರೆ ಅಪ್ಕೊಳ್ಳೋದು, ಆಶ್ರೇಷ ಅಂದ್ರೆ ಫೋರ್ಸ್ಫುಲ್ ಎಷ್ಟು ಒಂದು ಬಲವಂತವಾಗಿ ಆ ಒಂದು ಮರವನ್ನ ಅಥವಾ ಏನೋ ಒಂದು ಸುತ್ತಕೊಂಡಿರುತ್ತಲ್ಲ ಬಳಸ್ಕೊಂಡು ಆಶ್ರೇಷ ಅಂತ. ಅಭ್ಯಾಗಚ್ಚಂತಹ ಅಂದ್ರೆ ಹೇಗೆ ಅಟ್ರಾಕ್ಷನ್, ಅಭಿಚಾರ ಅಂತಾರಲ್ಲ, ಅಭಿ ಅಂದ್ರೆ ಏನು, ಒಂದು ಫೋರ್ಸ್ಫುಲ್ ಡೂಯಿಂಗ್ ಅಂತ. ಅಂದ್ರೆ ಅಭಿ ಅಂದ್ರೆ ಅಭಿಚಾರ ಇತ್ಯಾದಿ ವರ್ಡ್ಗಳು, ಅಭಿ ಅಲ್ಲಿ ಅಭಿ ಪ್ರಿಫಿಕ್ಸ್ ಆಗಿ ಯೂಸ್ ಆಯ್ತಲ್ಲ. ಸೊ ಅಭಿಚಾರ ಅಂದ್ರೆ ಫೋರ್ಸ್ಫುಲ್ ಅಟ್ರಾಕ್ಷನ್ ಹೇಗೆ ಸೆಳೆಯುತ್ತ ನೋಡಿ, ಫೋರ್ಸ್ಫುಲ್ ಅಟ್ರಾಕ್ಷನ್ ಆಗಿ ಹೇಗೆ ಸೆಳೆಯುತ್ತಲ್ಲ ಅದು, ಮೋರ್ ಪವರ್ಫುಲ್ ಅಟ್ಯಾಚ್ಮೆಂಟ್ ಅಂದ್ರೆ ಅಭಿಚಾರ. ಸೊ ಹಾಗೆ ಅಭ್ಯಾಗಚ್ಚಂತಹ ಅಂದ್ರೆ ಒಂದು ಫೋರ್ಸ್ಫುಲ್ ಅಟ್ರಾಕ್ಷನ್ ಅಂತ. ಆಮೇಲೆ ಏನು, ಅಬಿಲಿಟಿ ಟು ಅಟ್ರಾಕ್ಟ್ ಅಂದ್ರೆ ಹೇಗೆ ಪೀಪಲ್ನ ಒಂದು ಜನರನ್ನ ಹೇಗೆ ಸೆಳೆಯುತ್ತೆ ಅಂತ. ಸೊ ಅಭ್ಯಾನೃತ್ಯಂತೋ ಅಂದ್ರೆ ಅದು ಹೇಗೆ ಅಷ್ಟು ಫೋರ್ಸ್ಫುಲ್ ಆಗಿ ಟು ಮೇಕ್ ಇಟ್ ಟು ಹ್ಯಾಪನ್ ಅಂತಾರಲ್ಲ, ಎಷ್ಟು ಫೋರ್ಸ್ಫುಲ್ ಆಗಿ ಡ್ಯಾನ್ಸ್ ಮಾಡುತ್ತೆ, ಎಷ್ಟು ಅದ್ ನೋಡ್ತಿರ್ತಿರೋ ನೀವು ಸರ್ಪ ನೃತ್ಯವನ್ನು ನೋಡಿರ್ಬೋದು ಕೆಲವರು, ಅದು ಎಷ್ಟು ಫೋರ್ಸ್ಫುಲ್ ಆಗಿ ಡ್ಯಾನ್ಸ್ ಮಾಡುತ್ತೆ. ಸೊ ಅದಕ್ಕೆ ಎಷ್ಟು ಪ್ರಚೋದನೆ ನಿಂದಿರ್ಬೇಕು ಅಂತ. ಸೊ ಈ ನಕ್ಷತ್ರಕ್ಕೆ ಏನ್ ಬೇಕು, ಪ್ರಚೋದನೆ ಅನ್ನೋದು ಬೇಕು ಅಂತ. ಸೊ ಅಭಿ ಅಂದ್ರೆ ಏನು, ಅಭಿ ಅಂದ್ರೆ ಫೋರ್ಸ್ಫುಲ್ ಆಗಿ ಅಪ್ಪ ಅಭಿಚಾರ ಅಂತಾರಲ್ಲ. ಸೊ ಹಾಗೆ ಫಸ್ಟ್ ಸರ್ಪಾಣ, ಫಸ್ಟ್ ವರ್ಡ್ ಅಂದ್ರೆ ಸರ್ಪೆಂಟ್ಸ್ ಸರ್ಪಗಳು ಅಂತ. ಆಶೇಷ ಅಂದ್ರೆ ಎಂಬ್ರಾಸ್ ಅಂದ್ರೆ ಏನು, ಒಂದಕ್ಕೊಂದು ಕಾಯಿಲ್ ಸುತ್ತಕೊಳ್ಳೋದು ಅಂದ್ರೆ ಒಂದು ಅಪ್ಪಿಕೊಳ್ಳುವಿಕೆ ಅಂತಲ್ಲ, ಅದಕ್ಕೆ
ಆಶ್ರಯಶಃ ಅಂತಾರೆ. ಆಮೇಲೆ ಅಭ್ಯಾಗಚ್ಚಂತಹ, ಅಭ್ಯಾಗಚ್ಚಂತಹ ಅಂದ್ರೆ ಎಂಚಾಂಟಿಂಗ್ ಅಟ್ರಾಕ್ಷನ್ ಅಂದ್ರೆ ತುಂಬಾ ಒಂದು ಅಟ್ರಾಕ್ಷನ್ ಇರುತ್ತಲ್ಲ, ಎಂಚಾಂಟಿಂಗ್ ಅಟ್ರಾಕ್ಷನ್ ಅಂತ. ಸೊ ಅಭ್ಯಾ ನೃತ್ಯ ಅಂತ ಅಂದ್ರೆ ಅದ್ ಹೇಗೆ ಡ್ಯಾನ್ಸ್ ಮಾಡುತ್ತಲ್ಲ, ಒಂದು ಫೋರ್ಸ್ಫುಲ್ ಡ್ಯಾನ್ಸ್, ಮೇಕ್ ಇಟ್ ಹ್ಯಾಪನ್ ಡ್ಯಾನ್ಸ್ ಅಂತ ಇರುತ್ತಲ್ಲ. ಸೊ ಇದಿಷ್ಟು ಸಾಂಸ್ಕೃತಿಕ ಶ್ಲೋಕಕ್ಕೆ ಸಂಬಂಧಪಟ್ಟಂತೆ ಸರ್ಪದ ಅಪ್ಪಿಕೊಳ್ಳುವಿಕೆಗೆ ನೃತ್ಯ ಮಾಡಲು ಅಪ್ಕೊಂಡ್ರ ಆಯ್ತು ಆಯ್ತಾ ಇಲ್ಲ, ಅದಕ್ಕೊಂದು ಪ್ರಚೋದನೆ ಅನ್ನಬೇಕು. ಸೊ ಈ ನಕ್ಷತ್ರಕ್ಕೆ ಏನ್ ಬೇಕು, ಪ್ರಚೋದನೆ ಅನ್ನಬೇಕು. ಸೊ ಅದೇನಾಗುತ್ತೆ ಅವಾಗ ಒಂದು ಫ್ಲೆಕ್ಸಿಬಲ್ ಆಗಿ ಡ್ಯಾನ್ಸ್ ಮಾಡುತ್ತೆ ಅನ್ನೋದು ಒಂದು ಆಸ್ಪೆಕ್ಟ್ ಆಯ್ತು. ಸೊ ಇನ್ನೊಂದು ಆಸ್ಪೆಕ್ಟ್ ಅಲ್ಲಿ ಇದು ಮನುಷ್ಯನ ಜೀವನಕ್ಕೆ ಎಲ್ಲಿಗೆ ಸಂಬಂಧಪಟ್ಟಿದೆ ಅಂದ್ರೆ ಬೆಡ್ರೂಮ್ ಲೈಫ್ಗೆ ಸಂಬಂಧಪಟ್ಟಿದೆ. ಇದು ನಾನು ತುಂಬಾ ವಿವರಣವಾಗಿ ಹೇಳ್ಬೇಕಾಗಿಲ್ಲ, ತುಂಬಾ ಇದು ಬೆಡ್ರೂಮ್ ಲೈಫ್ಗೆ ಸಂಬಂಧಪಟ್ಟಿದೆ. ಮೋಹಕ್ಕೆ ಒಳಗಾಗದೆ ಹೇಗೆ ಪ್ರಲೋಭನೆಗೆ ಒಳಗಾಗೋದು? ಈಗ ನೀವು ಹಲವಾರು ಸಾಮಾಜಿಕ ವಿದ್ಯಮಾನಗಳನ್ನು ನೋಡ್ತಾ ಇರ್ತೀವಿ. ಈಗ ನಾ ಏನ್ ಹೇಳಿದೆ, ನಕ್ಷತ್ರಕ್ಕೆ ಏನ್ ಬೇಕೋ ಅದನ್ನ ಕೊಟ್ಟಾಗ ಒಂದು ಫಲ ಕೊಡುತ್ತೆ ಅನ್ನೋದು ಹೇಳಿದೆ ನಾನು. ಸೊ ಇದಕ್ಕೆ ಏನ್ ಬೇಕು, ಪ್ರಚೋದನೆ ಅನ್ನೋದು ಬೇಕು. ಆಯ್ತಾ, ಈ ಪ್ರಚೋದನೆ ಹೇಗಿರ್ಬೇಕಂದ್ರೆ ಪಾಪ ಬೇರೆಯವರು ಬಂದು ನಿಮಗೆ ಶರಣ ಆಗ್ಬಾರ್ದು. ಗೊತ್ತಾಯ್ತಾ, ಇದು ನೆಗೆಟಿವ್ ಆಸ್ಪೆಕ್ಟ್ ಅಂದ್ರೆ ನೀವು ಒಂದು ಪ್ರಚೋದನೆ ಕೊಟ್ರಿ. ಹೌ ಟು ಬಿ ಸೆಡಕ್ಟಿವ್ ವಿಥೌಟ್ ಬೀಯಿಂಗ್ ಸೆಡ್ಯೂಸ್ಡ್ ಅಂತ. ನೀವು ಹೇಗೆ ಈ ಆಕ್ಟಿವಿಟೀಸ್ ಅಥವಾ ಲೈಂಗಿಕ ಕ್ರಿಯೆಗಳಲ್ಲಿ ತೊಡಗುವುದು, ಬಟ್ ವಿಥೌಟ್ ಬೀಯಿಂಗ್ ಸೆಡ್ಯೂಸ್ಡ್, ಬೇರೆಯವರ ಪ್ರಭಾವಕ್ಕೆ ಒಳಗಾಗದೆ ಹೇಗೆ ಇದರಲ್ಲಿ ತೊಡಗುವುದು ಅಂತ ಇನ್ನೊಂದು ಆಸ್ಪೆಕ್ಟ್. ಗೊತ್ತಾಯ್ತಾ? ಸೊ ಹಾಗೆ ಈಗಿನ ಏನೋ ವಿದ್ಯಮಾನಗಳಲ್ಲಿ ನೋಡ್ತಾ ಇದ್ದೀರಿ ನೀವು, ಹೇಗೆ ಒಬ್ಬ ಹೆಣ್ಣು ಒಂದು ರಾಜಕಾರಣಿನ ಹೇಗೆ ಕೂಣಿಸ್ತಾಳೆ ಅಂದ್ರೆ ಅಲ್ಲಿ ಅವನು ಸೆಡ್ಯೂಸ್ಡ್, ಅವನು ಪ್ರಲೋಭನೆಗೆ ಒಳಗಾಗಿರ್ತಾನೆ. ಗೊತ್ತಾಯ್ತಾ? ಒಂದು ಸಣ್ಣ ಅಂಶದಿಂದ ಹೇಗೆ ಪ್ರಲೋಭನೆಗೊಳಗಾಗಿ ಅವನು ಅವಳು ಹೇಳ್ದಂಗೆ ಕುಣಿತಾ ಇರ್ತಾನಲ್ಲ, ಸೊ ಅದು ಸರ್ಪದ ಡ್ಯಾನ್ಸ್ ಅಲ್ಲಿ. ಗೊತ್ತಾಯ್ತಾ? ಇವಳು ಹೇಳ್ದಂಗೆ ಅವ್ನು ಕುಣಿಬೇಕಷ್ಟೇ, ಅದು ಸರ್ಪದ ಡ್ಯಾನ್ಸ್. ಗೊತ್ತಾಯ್ತಾ? ಅಭ್ಯಾಗಚ್ಚಂತೋ, ಅಭ್ಯಾನೃತ್ಯಂತೋ. ಸೊ ಪ್ರಚೋದನೆಗೊಳಗಾದ್ರೆ ಏನು, ಈಗ ಯಾರಿಂದ ಪ್ರಚೋದನೆಗೊಳಗಾದ್ರೆ ಅವ್ರು ಹೇಳ್ದಂಗೆ ಡ್ಯಾನ್ಸ್ ಮಾಡ್ಬೇಕು. ಸೊ ಮೋಹಕ್ಕೆ ಒಳಗಾಗದೆ ಹೇಗೆ ಪ್ರಲೋಭನೆ ಒಳಗಾಗೋದು, ಹೌ ಟು ಬಿ ದ ಆಕ್ಟಿವ್ ಪಾರ್ಟ್ ಆಫ್ ದ ಸೆಕ್ಸ್ ವಿಥೌಟ್ ಬೀಯಿಂಗ್ ಸೆಡ್ಯೂಸ್ಡ್ ಅಂತ. ಸೊ ಬೆಡ್ರೂಮ್ ಆಕ್ಟಿವಿಟೀಸ್ ಬೇಕು ನಿಮಗೆ, ಬಟ್ ಅದು ಎಷ್ಟು ಸೀಕ್ರೆಟಿವ್ ಆಗಿರ್ಬೇಕು ಅಷ್ಟಿರ್ಬೇಕು. ಅದಕ್ಕೇನಾರ ಮೋಹ ಬೆರೆಸಿದ್ರಿ ಅಂದ್ರೆ ನೀವು ಡ್ಯಾನ್ಸ್ ಮಾಡ್ಬೇಕಾಗುತ್ತೆ ಅನ್ನೋದು ಇದ್ರ ಅರ್ಥ. ಸೊ ಡ್ಯಾನ್ಸ್ ಹಲವಾರು ಜನ ಮಾಡ್ತಾ ಇದಾರೆ, ಮಾಡ್ಲಿಕ್ಕಿದ್ದಾರೆ ಮುಂದೆ. ಸೊ ಅದು ಬೇಡ ಅಂತ ಇದು ನಕ್ಷತ್ರದ. ಸೊ ಒಂದು ಪ್ರಚೋದನೆ ಬೇಕು, ಹೌ ಟು ಬಿ ಸೆಡಕ್ಟಿವ್ ವಿಥೌಟ್ ಬೀಯಿಂಗ್ ಸೆಡ್ಯೂಸ್ಡ್. ನೀವು ಹೇಗೆ ಮೋಹಕ್ಕೊಳಗಾಗಬೇಕು, ಅದು ಬೇಕು ಮನುಷ್ಯನಿಗೆ ಒಂದು ಅಗತ್ಯತೆ. ಅದು ಎಷ್ಟಿರ್ಬೇಕು ಅಷ್ಟಿರ್ಬೇಕು. ಅತಿಯಾಗಿ ಪ್ರಲೋಭನೆಗೊಳಗಾದ್ರೆ ಏನ್ ಮಾಡ್ತೀರಾ, ನೀವು ಡ್ಯಾನ್ಸ್ ಮಾಡ್ಬೇಕಾಗುತ್ತೆ ಅನ್ನೋದು ಇದ್ರ ಅರ್ಥ. ಸೊ ಹೇಗ್ ಡ್ಯಾನ್ಸ್ ಮಾಡುತ್ತೆ ಅನ್ನೋದು ನಿಮ್ಗೆ ಗೊತ್ತಿರ, ಹೇಗ್ ಕುಣಿಸ್ತಿರ್ತಾರಂತ ಗೊತ್ತಿದೆ. ಸೊ ಇದಿಷ್ಟು ಹೇಗೆ ಮೋಹಕ್ಕೆ ಒಳಗಾಗದೆ ಹೇಗೆ ಪ್ರಲೋಭನೆಗೆ ಒಳಗಾಗೋದು ಅಂತ. ಸೊ ನೀವು ಏನೋ ಒಂದು ಫಿಲ್ಮಿಗೆ ಹೋಗಿರ್ತೀರ, ಫಿಲ್ಮ್ ಅಲ್ಲಿ ಹೋಗಿರ್ತೀರ, ಅಲ್ಲಿ ಡ್ಯಾನ್ಸ್ ಮಾಡ್ತಾ ಇರ್ತಾರೆ ಸಖತ್ತಾಗಿ, ನಮ್ಮ ಪುನೀತ್ ರಾಜ್ಕುಮಾರ್ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇರ್ತಾನಪ್ಪ. ಸೊ ಅವನು ನೀವು ಅಕಸ್ಮಾತ್ ಖಾಲಿ ಥಿಯೇಟರ್ ಅಲ್ಲಿ ಯಾರು ಜನ ಇಲ್ಲದೆ ಓಡಿಸಿದ್ರು ಪುನೀತ್ ರಾಜ್ಕುಮಾರ್ ಡ್ಯಾನ್ಸ್ ಮಾಡ್ತಾರೆ, ನೀವು ಫುಲ್ ಹೌಸ್ ಫುಲ್ ಆಗಿ ಜನ ಕೂರಿಸಿ ಅಲ್ಲಿ ಪ್ಲೇ ಮಾಡಿದ್ರು ಪುನೀತ್ ರಾಜ್ಕುಮಾರ್ ಡ್ಯಾನ್ಸ್ ಮಾಡ್ತಾರೆ. ಸೊ ಅಲ್ಲಿ ಪ್ರಲೋಭನೆಗೊಳಗಾಗ್ಲಿ ನಮ್ಮ ಪುನೀತ್ ರಾಜ್ಕುಮಾರ್. ಗೊತ್ತಾಯ್ತಾ? ಸೊ ಮೋಹಕ್ಕೆ ಒಳಗಾಗದೆ ಹೇಗೆ ಪ್ರಲೋಭನೆಗೆ ಒಳಗಾಗೋದು ಅಂತ, ಹೌ ಟು ಬಿ ಸೆಡಕ್ಟ್ ವಿತ್ ಬೀಯಿಂಗ್ ಸೆಡ್ಯೂಸ್ಡ್. ನೀವು ಕೂಡ ಆಮೇಲೆ ಇನ್ನೊಂದು ನೀವೇನ್ ಮಾಡ್ಬಾರ್ದು, ಇನ್ನೊಬ್ಬರ ಪ್ರಲೋಭನೆಗೆ ಒಳಗಾಗಬಾರ್ದು, ಪ್ರಲೋಭನೆಗೆ ಒಳಗಾಗದೆ ನೀವು ಡ್ಯಾನ್ಸ್ ಮಾಡಬೇಕು. ಅಲ್ಲಿ ಹೇಗೆ ಪುನೀತ್ ರಾಜ್ಕುಮಾರ್ ಪ್ರಲೋಭನೆಗೆ ಒಳಗಾಗದೆ ಹೇಗೆ ಸ್ಕ್ರೀನ್ ಮೇಲೆ ಡ್ಯಾನ್ಸ್ ಮಾಡ್ತಾರೆ, ಹಾಗೆ ನೀವು ಡ್ಯಾನ್ಸ್ ಮಾಡಬೇಕು. ಅದು ಈ ನಕ್ಷತ್ರದ ಒಂದು ತತ್ವ. ಗೊತ್ತಾಯ್ತಾ? ಅಥವಾ ಇದನ್ನ ನೀವು ನೆಗೆಟಿವ್ ಆಸ್ಪೆಕ್ಟ್ ಅಲ್ಲಿ ನೀವು ಯೂಸ್ ಮಾಡಿದ್ರೆ ಏನ್ ಮಾಡ್ತೀರಾ, ಇನ್ನೊಬ್ರನ್ನ ಡ್ಯಾನ್ಸ್ ಮಾಡಂಗೆ ಮಾಡ್ತೀರಾ, ಅದು ನೆಗೆಟಿವ್ ಆಸ್ಪೆಕ್ಟ್. ಇದನ್ನ ನೀವು ನೆಗೆಟಿವ್ ಆಸ್ಪೆಕ್ಟ್ ಅಲ್ಲಿ ನಿಮಗೂ ಕೂಡ ಅಪ್ಲಿಕೇಬಲ್ ಆಗುತ್ತೆ, ಅಥವಾ ನೀವು ಇದನ್ನ ಪರಿಣಾಮಕಾರಿಯಾಗಿ ಯೂಸ್ ಮಾಡಿದ್ರೆ ಏನ್ ಮಾಡ್ತೀರಾ, ಇನ್ನೊಬ್ರನ್ನ ಡ್ಯಾನ್ಸ್ ಮಾಡುವಾಗ ಮಾಡ್ತೀರಾ. ಸೊ ಸರ್ಪದ ಅಪ್ಪಿಕೊಳಗೆ ನೃತ್ಯ ಮಾಡಲು ಪ್ರಚೋದನೆ ಅವಶ್ಯಕತೆ ಇದೆ. ಸೊ ಸರ್ಪಾಣಾಂ ಆಶೇಷಃ ಅಭ್ಯಗಚ್ಚಂತಃ ಪರಸ್ತಾತ್ ಅಭ್ಯನೃತ್ಯ ಅಂತ ವಸ್ತಾತ್. ಸೊ ದಯವಿಟ್ಟು ಯಾರು ನೃತ್ಯ ಮಾಡೋದ್ ಬೇಡ, ಆ ರೀತಿ ಪ್ರಲೋಭನೆಗೊಳಗಾಗಿ. ಸೊ ನೃತ್ಯ ಮಾಡ್ಲಿಕ್ಕೆ ಹಿಡಿದ್ರೆ ಅವ್ರು ಹೇಳ್ದಂಗೆ ಕೇಳ್ಬೇಕಾಗತ್ತೆ ಜೀವನ ಪರ್ಯಂತ. ಸೊ ಇದ್ರ ಅರ್ಥ. ಸೊ ಎಷ್ಟಿರ್ಬೇಕು ಅಷ್ಟಿರ್ಬೇಕು ಪ್ರಲೋಭನೆಗೆ, ಹೌ ಟು ಬಿ ಸೆಡಕ್ಟಿವ್ ವಿಥೌಟ್ ಬೀಯಿಂಗ್ ಸೆಡ್ಯೂಸ್ಡ್. ನಿಮ್ಮ ಆಕ್ಟಿವಿಟೀಸ್ ಎಷ್ಟಿರ್ಬೇಕು ಅಷ್ಟಿರ್ಬೇಕು. ಅದೇನು ದಿನನಿತ್ಯ ಮಾಡ್ಲಿಕ್ಕೆ, ಅದೇನು ಏನು ಉಸಿರಾಟದ ಗಾಳಿ ಅಲ್ಲ ಅಥವಾ ಊಟ ಅಲ್ಲ, ಅದು ಎಷ್ಟಿರ್ಬೇಕು ಅಷ್ಟಿರ್ಬೇಕು. ಅದಕ್ಕೆ ಅದು ನೀವು ಇನ್ವಾಲ್ವ್ ಆಗ್ಬೇಕು, ಬಟ್ ಅದರಿಂದ ಅದು ಸೆಡಕ್ಷನ್ ಅನ್ನೋದು ಇರಬಾರ್ದು ಅಂತ, ಪ್ರಲೋಭನೆ ಅನ್ನೋದು ಇರಬಾರ್ದು. ಹೇಗೆ ನಾನು ಹೇಳಿದ್ನಲ್ಲ, ಒಂದು ಎಕ್ಸಾಂಪಲ್ ಕೊಟ್ನಲ್ಲ, ಪುನೀತ್ ರಾಜ್ಕುಮಾರ್ ಡ್ಯಾನ್ಸ್ ಮಾಡ್ತಾ ಇರ್ತಾರೆ, ಅವ್ರು ಪ್ರಲೋಭನೆಗಳಾಗಿಲ್ಲ. ನೀವು ನೋಡಿ ನೋಡದೇ ರೀ, ಕಣ್ಮುಚ್ಚಿ ನಿದ್ದೆ ಮಾಡಿ ಹೋಗಿ ಹೋಗ್ದಿರಾ ಅವ್ರ ಪಡೆಗೆ ಅವ್ರು ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಸೊ ಈ ಆಕ್ಟಿವಿಟೀಸ್ ನಿಮ್ಮಲ್ಲಿ ಈ ತರ ಇರಬೇಕು ಅನ್ನೋದು ಈ ಶ್ಲೋಕದ ಅರ್ಥ. ಅಕಸ್ಮಾತ್ ನೀವು ಪ್ರಲೋಭನೆಗೊಳಗಾಗಿದ್ರೆ, ಓ ಇವತ್ತು ಯಾರು ಕ್ಲಾಸಿಗೆ ಬಂದಿಲ್ಲ, ನಾನು ಏನ್ ಕ್ಲಾಸ್ ಮಾಡ್ಲಿ, ಅಯ್ಯೋ ಇವತ್ತು ಯಾರು ನಾನು ನೋಡ್ತಾನೆ ಇಲ್ಲ, ನಾ ಏನ್ ಮಾಡ್ಲಿ ಅಂದ್ರೆ ನೀವೇನ್ ಮಾಡ್ತೀರಾ, ಅಲ್ಲಿ ಪ್ರಲೋಭನೆಗೊಳಗಾಗುತ್ತೆ. ನೀವು ಬೇರೆ ಅಥವಾ ಏನ್ ಮಾಡ್ತೀರಾ, ಇವತ್ತು ಎಲ್ಲರೂ ಬಂದಿದಾರ ಅಂತ ನೀವು ಜನರ ಮೇಲೆ ಡಿಪೆಂಡೆನ್ಸ್ ಆಗಿದ್ರೆ, ನೀವು ಅದಕ್ಕೆ ಡಿಪೆಂಡೆನ್ಸಿ ಆಗಿದ್ರೆ ಏನಾಗುತ್ತೆ, ನೀವು ಪ್ರಲೋಭನೆಗೊಳಗಟ್ಟು ನಿಮ್ ಕಂಟೆಂಟ್ ಹೋಯ್ತಲ್ಲಿ. ಸೊ
ಮೋಹಕ್ಕೆ ಒಳಗಾಗದೆ ಹೇಗೆ ಪ್ರಲೋಭನೆಗೆ ಒಳಗಾಗುವುದು, ಅದು ಎಷ್ಟಿರ್ಬೇಕು ಅಷ್ಟಿರ್ಬೇಕು. ಅದನ್ನ ನೀವು ನೆಗೆಟಿವ್ ಆಸ್ಪೆಕ್ಟ್ ಅಲ್ಲಿ ಯೂಸ್ ಮಾಡಬಾರ್ದು, ಅಥವಾ ನಿಮ್ಮ ಮೇಲೆ ನೆಗೆಟಿವಿಟಿ ಬರಬಾರ್ದು. ನೀವು ನಕಾರಾತ್ಮಕವಾಗಿ ಬೇರೆಯವ್ರ ಮೇಲೆ ಪ್ರಯೋಗ ಮಾಡಬಾರ್ದು, ಅಥವಾ ಆ ನಕಾರಾತ್ಮಕತೆ ನಿಮ್ಮ ಮೇಲೆ ಕೂಡ ಪ್ರಯೋಗ ಆಗಬಾರ್ದು ಅನ್ನೋದು ಅಶ್ಲೇಷ ನಕ್ಷತ್ರದ ಒಂದು ನೆಸೆಸಿಟಿ, ಬೇಡಿಕೆ. ಸೊ ಇಷ್ಟು ಒಂದು ಸಾಂಸ್ಕೃತ ಶ್ಲೋಕ, ಚೆನ್ನಾಗಿದೆ ಅನ್ಸುತ್ತೆ. ಸೊ ಯಾರು ನೃತ್ಯ ಮಾಡುವಂತಹ ಪರಿಸ್ಥಿತಿನ ತಂದ್ಕೋಬೇಡಿ ಅನ್ನೋದು ಆಯ್ತು. ಆಮೇಲೆ ಒಂದ್ ನಿಮಿಷ, ಇದು ನಾನು ಹೇಳಿದೆ ಹೇಗೆ ಡಿ ಎನ್ ಎ ಸ್ಟ್ರಕ್ಚರ್ ಇರುತ್ತೆ ಅಂತ ಒಂದು ಹೇಳಿದೆ ನಾನು. ಹೀಗಿರುತ್ತೆ ನೋಡಿ, ಅದಕ್ಕೆ ಸರ್ಪಗಳು ಹೇಗೆ ಒಂದಕ್ಕೊಂದು ಹಿಂಗೆ ಬೆಸ್ಕೊಂಡಿರುತ್ತಲ್ಲ ನಮ್ಮಲ್ಲಿರೋ ಅಂದ್ರೆ ನೋಡಿ, ಈಗ ಅಶ್ಲೇಷ ನಕ್ಷತ್ರದಿಂದ ಎಂಡ್ ಆಗ್ಬಿಟ್ಟು ನೆಕ್ಸ್ಟ್ ಎಲ್ಲ ಹೋಗುತ್ತೆ, ಪೂರ್ವ ಪುಣ್ಯಸ್ಥಾನಕ್ಕೆ ಹೋಗುತ್ತೆ ಐದನೇ ಮನೆ. ಅಲ್ಲಿ ಏನಾಗುತ್ತೆ, ಐದನೇ ಮನೆ ಅಂದ್ರೆ ಏನು, ನಮ್ಮ ಅಪ್ಪನ ಅಪ್ಪ. ನೀವು ಕೌಂಟ್ ಮಾಡಿ, ಒಂಬತ್ತನೇ ಮನೆಯಿಂದ ಒಂಬತ್ತನೇ ಮನೆ ಐದನೇ ಮನೆ ಬರುತ್ತೆ, ಪೂರ್ವ ಪುಣ್ಯ ಬರುತ್ತೆ, ಭಾವತ್ವ ಅಲ್ಲ. ಸೊ ಅಲ್ಲಿ ಕರ್ಕಾಟಕ ರಾಶಿ ಎಂಡ್ ಆಗಿರುತ್ತೆ. ಸೊ ಅಲ್ಲಿ ಪೂರ್ವ ಪುಣ್ಯಗಳು ನಮಗೆ ಡಿ ಎನ್ ಎಗಳಾಗಿ ಬರ್ತಾ ಇರುತ್ತೆ. ಸೊ ಇದು, ಸೊ ಅದು ಸರ್ಪದ ರೀತಿಯಾಗಿ ಕಾಯಿಲ್ ಆಗಿರುತ್ತೆ. ಅಂಬ್ರಾಸ್ ಅಂದ್ರೆ ಆಶ್ರೇಷ, ಅದು ನೋಡಿರ್ಬೋದು ಡಿ ಎನ್ ಎಗಳಲ್ಲಾಗಿರ್ಬೋದು. ತದ ನಂತರ ನಮ್ಮ ಮೆಡಿಕಲ್ ಸಿಂಬಲ್ ಆಗಿರ್ಬೋದಲ್ಲ, ಅಲ್ಲೂ ಕೂಡ ಎರಡು ಸರ್ಪಗಳು. ಸೊ ಹೇಗೆ ಡಿ ಎನ್ ಎಗಳಿಗೆ ಜನಜನಿತವಾಗಿ ಹೀಗಿರುತ್ತೆ, ಡಿ ಕೋಡ್ ಮಾಡ್ತಾ ಹೋದ್ರೆ ಎಷ್ಟು ಬೇಕಾದ್ರೂ ಮಾಡ್ಬೋದು. ಸೊ ಹೀಗೆ ಸರ್ಪಾಣಾಮ ಆಶೇಷ ಅಂತ ನೋಡಿ, ಇಲ್ಲೊಂದು ಡಿ ಹೇಗೆ ಒಂದಕ್ಕೊಂದು ಬಳ್ಳಿ ತರ. ಸೊ ಸರ್ಪಾಣಾಮ ಆಶೇಷ ಅಭ್ಯಗಚ್ಛಂತೋ ಪರಸ್ತಾತ್ ಅಭ್ಯ ನೃತ್ಯಂತೋ ವಸ್ತಾತ್. ಸೊ ಇದಿಷ್ಟು ಸರ್ಪದ ಕುರಿತದೆ. ಸೊ ಪ್ರಲೋಭನೆ ಎಷ್ಟಿರ್ಬೇಕು ನನ್ಗೆ ಗೊತ್ತಲ್ಲ, ಅಕಸ್ಮಾತ್ ನೀವು ಪ್ರಲೋಭನೆ ಒಳಗಾಗಿದ್ರೆ ಜೀವನ ಪರ್ಯಂತ ಡ್ಯಾನ್ಸ್ ಮಾಡ್ಬೇಕಾಗತ್ತೆ, ಅವ್ರು ಪುಂಗಿ ಊದ್ತಾ ಇರ್ತಾರೆ ಅನ್ನೋದು. ಸೊ ಇದು ಜನರಲ್ ಕ್ಯಾರೆಕ್ಟರಿಸ್ಟಿಕ್ಸ್. ಇದು ಸ್ಟಾರ್ ಆಫ್ ಕ್ಲಿಂಗಿಂಗ್ ಅಂದ್ರೆ ಹೇಗೆ ಜನ್ಮ ಜನ್ಮಾಂತರವಾಗಿ ನಿಮಗೆ ನಾಗದೋಷಗಳೆಲ್ಲ ಅಂಟುಕೊಂಡು ಬಂದಿರುತ್ತಲ್ಲ, ಆ ತರ ಇದು ಒಂಥರ. ಸೊ ಹಾಗೆ ಯಾಕೆ ನಿಮ್ಗೆ ನಾಗದೋಷಗಳು ಯಾಕೆ ನಿಮಗೆ ಹೋಗಲ್ಲ, ಒಂದ್ಮೇಲೆ ಪೂಜೆ ಮಾಡಿಸಿದ್ರೆ ಅದ್ ಮಾಡಿಸಿದ್ರೆ ಸ್ಟಾರ್ ಆಫ್ ಕ್ಲಿಂಗಿಂಗ್, ಅದು ಜನ್ಮ ಜನ್ಮಿತವಾಗ ಅಂಟುಕೊಂಡೇ ಬರ್ಬೇಕು ನಿಮ್ಗೆ. ಸೊ ಅಂಟಿಕೊಳ್ಳುವ ನಕ್ಷತ್ರ ನಾ ಹೇಳಿದ್ನಲ್ಲ ಈಗ, ಆಶ್ರೇಷಃ ಎಂಬ್ರಾಸ್ ಅಂದ್ರೆ ಅಂಟ್ಕೊಳ್ಳೋದಂತ ಸಾಂಸ್ಕೃತ ಶ್ಲೋಕದಲ್ಲಿ ಹೇಳಿದ್ನಲ್ಲ. ಸೊ ಇದ್ರ ಡಯಟಿ ಬಂದು ಏನಾಗಿರುತ್ತೆ, ಸರ್ಪ ನಾಗಾಸ್ ಆಗಿರುತ್ತೆ, ಸಿಂಬಲ್ ಬಂದು ಕಾಯಿಲ್ ಸರ್ಪೆಂಟ್ಸ್ ಇರುತ್ತೆ, ಆಮೇಲೆ ಪ್ಲಾನೆಟ್ ಬಂದು ಬುಧ. ಸೊ ಇದು ಗಂಡಾಂತ ನಕ್ಷತ್ರ ಆಗಿರೋದ್ರಿಂದ ಅಲ್ಲಿ ಯಾವ ಗ್ರಹ ಹೋಗುತ್ತೆ ಅದ್ರ ಕಾರಕತ್ವ ಹಾಳಾಗುತ್ತೆ. ಹೆಚ್ಚು ಕಮ್ಮಿ ನಾಲ್ಕನೇ ಪಾದಕ್ಕೆ ಬಂದಾಗ ಅದ್ರ ಎಫೆಕ್ಟಿವ್ ಅಥವಾ ಅದ್ರ ಪರಿಣಾಮ ತುಂಬಾ ಇರುತ್ತೆ. ಪುರುಷಾರ್ಥದಲ್ಲಿ ಧರ್ಮ ಪುರುಷಾರ್ಥ ಆಗಿರುತ್ತೆ. ತದನಂತರ ಗಣ ಬಂದು ರಾಕ್ಷಸ ಗಣ, ವರ್ಣ ಬಂದು ಶೂದ್ರ ವರ್ಣ ಆಗಿರುತ್ತೆ, ಆಮೇಲೆ ಎಲಿಮೆಂಟ್ ಬಂದು ನೀರಿರುತ್ತೆ. ತ್ರಿಮೂರ್ತಿ ಸ್ವರೂಪದಲ್ಲಿ ಸೃಷ್ಟಿ ಸ್ಥಿತಿ ಲಯದಲ್ಲಿ ಶಿವನ ಸ್ವರೂಪ, ಯಾಕಂದ್ರೆ ಅಶ್ಲೇಷ ಅಂದ್ರೆ ನಾಶ ಮಾಡುವಂತದ್ದು ನಿಮ್ಗೆ ಗೊತ್ತಿದೆ. ತದನಂತರ ಎನಿಮಲ್ ಬಂದು ಮೇಲ್ ಕ್ಯಾಟ್, ಬೆಕ್ಕಳು ಹೇಗಿರುತ್ತಲ್ಲ ಸೇಮ್ ಸರ್ಪತ್ರ ನಿಧಾನ ಹೋಗೋದು ನೋಡ್ತಿದ್ದೀರಾ, ಅದರ ನಿಧಾನ ಕಾಂಪೌಂಡ್ ಮೇಲೆ ಹೋಗಿದ್ದೆ ಗೊತ್ತಲ್ಲ, ನಾನು ಇಲ್ಲಿ ಓದ್ತಾ ಕೂತಿರ್ತಾಗ ಅಷ್ಟೇ ಬೆಕ್ ಬಂದಿದ್ದು ಗೊತ್ತಲ್ಲ ಹೋಗಿದ್ದು ಗೊತ್ತಲ್ಲ, ಒಂದೇ ಸತಿ ಮ್ಯಾವ್ ಅಂದಾಗ ಅಷ್ಟೇ ಗೊತ್ತಲ್ಲ. ಸೊ ಹಾಗೆ ಇವತ್ತು ಕೂಡ ತುಂಬಾ ಓಡಾಡ್ತಾ ಇತ್ತು ನಾ ಒಂದು ಶ್ಲೋಕ ಬರೀತಿರ್ಬೇಕು. ಸೊ ಬರ್ಡ್ ಬಂದು ಔಲೆಟ್ ಅಂದ್ರೆ ಗೂಬೆ ಅಂತಾರೆ, ಅದು ಹಾಗೆ ಈ ಗೂಬೆ ಬೇಕೆಲ್ಲ ನಂಬ್ಲಿಕ್ಕೆ ಕಷ್ಟ ಒಂಚೂರು, ಹಾಗೆ ನೋ ಇಶ್ಯೂಸ್. ಅಲೆಕ್ಸಾಂಡ್ರಿಯಾ ಲೌರಿಲ್ ಅಂತ ಟ್ರಿ, ನಂಗಂತೂ ಸತ್ಯ ಇದೆ ಹೇಗಿದೆ ಅಂತ ಗೊತ್ತಿಲ್ಲ. ಈ ತರ ಹೂ ಅಂತ ನೋಡಿದ್ದೀನಿ, ಕರೆಕ್ಟ್ ಈ ಹೂ ನೋಡಿದ್ದೀನಿ. ಸೊ ಸೌಂಡ್ ಬಂದು ಈ ನಕ್ಷತ್ರದಲ್ಲಿ ಡಿ ಡು ಡೇ ಡೌ ಅಂತ ನೋಡ್ಕೊಳ್ಳಿ, ಈ ಮಂತ್ರ ಬಂದು ಹೀಗಿದೆ. ಸೊ ಈ ಚಾರ್ಟ್ ಬಂದು ನಂಗೊಬ್ರು ಬ್ಲೆಸ್ಸಿಂಗ್ಸ್ ಮಾಡಿ ಕೊಟ್ಟಿದ್ದು, 27 ನಕ್ಷತ್ರಕ್ಕೂ ಈ ತರ ಇದೆ. ಸೊ ಅದನ್ನ ನಾನು ಗ್ರೂಪ್ ಅಲ್ಲಿ ಆದ್ರೆ ಹಾಕ್ತೀನಿ, ಒಂದೊಂದು ದಿನ ಯಾವ್ಯಾವ ನಕ್ಷತ್ರ ಬರುತ್ತೆ ಅದನ್ನ ಹಾಕ್ತಾ ಹೋಗ್ತೀನಿ. ಸೊ ಸರ್ಪಾಣ ಆಶೇಷ ಅಭ್ಯ ಗಚ್ಚಂತೋ ಪರಸ್ತಾದ್ ಅಭ್ಯ ನೃತ್ಯಂತೋ ವಸ್ತಾತ್ ಅಭ್ಯ ನೃತ್ತಂತೋ ಅಂದ್ರೆ ಹೇಗದು ಎಷ್ಟು ನೋಡಿ, ಆ ಸರ್ಪ ಸಲಾಪಸ ತೊಳೆದಾಗ ಬರೀ ಅದ್ರದ್ದು ಬಾಲ ಹೆಚ್ಚು ಕಮ್ಮಿ 75% ಆಫ್ ದ ಪೋರ್ಷನ್ ಅಬೌವ್ ದ ಅರ್ತ್, ಅಷ್ಟು ಸ್ಟ್ರೆಂತ್ ಬರುತ್ತೆ. ಉಳಿದ ಟೈಮಲ್ಲಿ ಹೇಗೆ ಹೋಗ್ತಾ ಇರುತ್ತೆ ನೋಡಿ, ಅದು ಈಗ ನೆಲ ಬಿಟ್ಟು ಹೋಗೋದೇ ಇಲ್ಲ, ಆ ಟೈಮಲ್ಲಿ ಮಾತ್ರ ಫುಲ್ 75% ಆಫ್ ದ ಪೋರ್ಷನ್ ಅಬೌವ್ ದ ಏರ್. ಸೊ ಹಾಗೆ ನೀವು ಪ್ರಲೋಭನೆಗಳಿಗಾದ್ರೆ ಅಬೌವ್ ದ ಏರೇ ಮತ್ತೆ ಏನ್ ಮಾಡ್ಲಿಕ್ಕೆ ಆಗಲ್ಲ. ಸೊ ಯಾರು ಪ್ರಲೋಭನೆಗಳು ಒಳಗಾಗ್ಬೇಡಿ ಅನ್ನೋದು ಇದರ ಒಂದು ತಾತ್ಪರ್ಯ. ಸೊ ಸರ್ಪದ ಬಗ್ಗೆ ಇಷ್ಟ ಆಗಿತ್ತು ನನ್ನ ಮಾತುಕತೆ, ಅಶ್ಲೇಷ ಇದ್ರ ಬಗ್ಗೆ ಸ್ಟೋರೀಸ್ ತುಂಬಾ ಇದೆ, ಯಾಕಂದ್ರೆ ನಾಗ ಅಂದ್ರೆ ಸ್ಟೋರೀಸ್, ಬಟ್ ಇಷ್ಟಂತೂ ಸಾಕಲ್ಲ ನಮ್ಮ ಜೀವನಕ್ಕೊಂದು ಸಾರಾಂಶ ಅನ್ನೋದು ಇಷ್ಟಂತೂ ಸಾಕು. ಸೊ ಯಾರಿಗೆ ಕೋರ್ಸ್ ಬಗ್ಗೆ ಇಂಟ್ರೆಸ್ಟ್ ಇದೆ, ನಮ್ದು ಯಾರಿಗೂ ಒತ್ತಾಯ ಇಲ್ಲ, ನಮಗೆ ಕ್ವಾಲಿಟಿ ಮುಖ್ಯ ಕ್ವಾಂಟಿಟಿ ಮುಖ್ಯ ಅಲ್ಲ. ದಯವಿಟ್ಟು ನಿಮ್ಮ ಹೆಸರು, ವಿಳಾಸ, ಫೋನ್ ನಂಬರು, ಅದಕ್ಕೆ ನಿಮ್ಮ ಪೋಸ್ಟ್ ಕಾರ್ಡ್ ಸೈಜ್ ಫೋಟೋನ ದಯವಿಟ್ಟು ಅಟ್ಯಾಚ್ ಮಾಡಿ samruddhi@gmail.com ಕಳಿಸಿ. ರಿವ್ಯೂಸ್ ಆದ್ಮೇಲೆ ಅಪ್ರೂವಲ್ ಆದ್ಮೇಲೆ ನಿಮಗೆ ರಿಪ್ಲೈ ಬರುತ್ತೆ, ವಿತ್ ಫೀಸ್ ವಿತ್ ಸಿಲೆಬಸ್ ಬರುತ್ತೆ. ಸೊ ಇದಿಷ್ಟು ನನ್ನ ಒಂದು 9 ದಿನದ ನಕ್ಷತ್ರದ ಕೊನೆಯ ಭಾಗ. ವೃಕ್ಷ ಸಂಧಿ ಆಯ್ತು, ನೋಡೋಣ ಮುಂದೆ ಒಂದು ಹೊಸ ನಕ್ಷತ್ರದೊಂದಿಗೆ. ನೆಕ್ಸ್ಟ್ ಅಶ್ಲೇಷ ಜ್ಯೇಷ್ಠ, ಇವತ್ತು ಇದಿಷ್ಟು ಬುಧ ನಕ್ಷತ್ರ. ಓಕೆ, ನೆಕ್ಸ್ಟ್ ಇನ್ನೊಂದು ನಕ್ಷತ್ರಗಳಲ್ಲಿ ಬರ್ತೀನಿ.
ಆಯ್ತು, ಓಕೆ ಇಲ್ಲಿಗೆ ಸೆಷನ್ ಮುಗಿಸ್ತೀನಿ. ಆಯ್ತು ಬರ್ತೀನಿ, ಬಂದ ಸತಿ ಎಂಡ್ ಮಾಡಲ್ಲ ಇವತ್ತು. ಸೊ ಇದಿಷ್ಟು ನಮ್ಮ ರೂಲ್ಸ್, ವಾಟ್ಸಪ್ಪಲ್ಲೆಲ್ಲ ಶೇರ್ ಮಾಡ್ತೀನಿ, ಡೋಂಟ್ ವರಿ. ಇವತ್ತು ವಾಟ್ಸಪ್ ಅಲ್ಲಿ ಶೇರ್ ಮಾಡಿದ್ದೀನಿ, ನಾವು ಯಾವ್ದು ಮುಚ್ಚೆ ಮರೆಯಲ್ಲ, ಯಾವ್ದು ಫ್ರೀ ಕೊಟ್ಟಿದ್ದೇವೆ ಅದನ್ನು ಫ್ರೀನೇ ಕೊಡ್ತೀವಿ. ತದನಂತರ ನಾಳೆ ಒಂದು ಆಯ್ತು, ಯಾಕಂದ್ರೆ ತುಂಬಾ ಜನ ಡಿಮ್ಯಾಂಡ್ ಇದೆ ವಾಸ್ತು ಮೇಲೆ ಇನ್ನೊಂದು ಸೆಷನ್ ಮಾಡಿ ಅಂತ. ಸೊ ನಮ್ಮ ಶ್ರೀಯುತ ಏನ್ ಶ್ರೀಯುತರು ಏನ್ ಹೇಳ್ತಾರೆ, ಶ್ರೀಯುತ ಆದಿತ್ಯ ಹಾಕೊಂಡ ಸರ್ ನಾಳೆ ಸೆಷನ್ ಮಾಡ್ತೀರಾ? ನಂದಂತೂ ಮುಗೀತು, ಮ್ಯೂಟ್ ಆಗಿದೆ ಅನ್ಸುತ್ತೆ ನೋಡಿ ಸರ್ ಒಮ್ಮೆ. ನಾಳೆ ಸೆಷನ್ ಮಾಡ್ತೀರಾ ಸರ್? ಯಾಕಂದ್ರೆ ಇವತ್ತು ಗ್ರೂಪ್ ಅಲ್ಲಿ ನಿಮ್ಮ ರೆಮಿಡಿ ಹಾಕಿದಾಗ ಒಂದು ನಂಗೆ ತುಂಬಾ ರಿಪ್ಲೈಸ್ ಬಂತು, ಅದೆಲ್ಲಿ ಇಡುದು ಇದೆಲ್ಲ ಇಡುದು ಅಂತ. ಸೊ ದೇರ್ ನೀಡ್ ಅಂತ, ನೀವೇನಾದ್ರು ಮಾಡ್ತೀರಾ ನಾಳೆ? ಓಕೆ, ನಾಳೆ ನಿಮ್ದು ಸೆಷನ್ ಇರುತ್ತೆ, ಇದೇ ಲಿಂಕ್, ಇದೇ ಪಾಸ್ವರ್ಡ್, ಇದೇ ಯೂಸರ್ ಐಡಿ ಅಲ್ವಾ? ಸರಿ ಸರ್. ಮಾಲತೇಶ್ ಸರ್ ಹೇಳಿ, ನಮ್ಗೆ ಕುಂದಾಪುರ ಹತ್ರನೇ ನಮ್ ಸಂದೇಹ ಒಂದ್ ಕೇಳ್ಬೇಕಾಗಿದೆ. ಕೇಳಿ ಸರ್. ಯಾಕಂದ್ರೆ ಅವರು ಸರ್ಪದ ಏರಿಯಾನಲ್ಲಿ ಇರೋದ್ರಿಂದ. ಕೇಳಿ ಸರ್. ಹಲೋ ಹಲೋ ಕೇಳಿ ಕೇಳಿ ಸರ್. ಆದಿತ್ಯ ಆರ್ ಕುಂದಾಪುರ, ನಮಸ್ತೆ ಸರ್. ಹೇಳಿ. ನಮಸ್ತೆ ನಮಸ್ತೆ ಸರ್. ಸರ್ ಆಕ್ಚುಲಿ ನಮ್ಮ ಕ್ಲಾಸಿಕ್ಸ್ ಅಲ್ಲಿ ಸರ್ಪದೋಷದ ಬಗ್ಗೆ ಉಲ್ಲೇಖ ಇದೆಯಾ ಇಲ್ವಾ, ಕಾಳ ಸರ್ಪದೋಷ ಅಂತ ಏನ್ ನಾವ್ ಹೇಳ್ತೀವಿ, ಇದು ಲೇಟೆಸ್ಟ್ ಕಾನ್ಸೆಪ್ಟಾ ಇಲ್ಲ ಕ್ಲಾಸಿಕ್ ಅಲ್ಲಿ? ಕ್ಲಾಸಿಕ್ ಅಲ್ಲಿ ಇದ್ದದ್ದು ಗೊತ್ತಿಲ್ಲ ನಂಗೂ, ಕಂಡಿಲ್ಲ. ನನ್ಗೂ ಅನ್ಸುತ್ತೆ ಇದು ಲೇಟೆಸ್ಟ್ ಅದ ಲೇಟ್ ಅಲ್ಲ ನಿಜವಾಗ್ಲು ಇದು ಲೇಟೆಸ್ಟ್ ಕಾನ್ಸೆಪ್ಟ್ ಅಂತೇಳಿ ಅನ್ಸುತ್ತೆ ಇದು. ಬಟ್ ಅದ್ರ ಬಗ್ಗೆ ನಾನೇನು ಡಿಕೋಡ್ ಮಾಡಿಲ್ಲ ರೀಸೆಂಟ್ಲಿ. ಇಲ್ಲ ಸರ್, ಇದು 100% ಲೇಟೆಸ್ಟ್ ಕಾನ್ಸೆಪ್ಟ್. ಹೌದೌದು ಖಂಡಿತ. ಕ್ಲಾಸಿಕ್ಸ್ ಅಲ್ಲಿ ಎಲ್ಲೂ ದೋಷ ಅಂತ ಕೇಳಿಲ್ಲ. ಇಲ್ಲ ಸರ್, ವಿಷಾನ ಔಷಧಿಗೂ ಬಳಸ್ತೀವಿ, ಸಾಯಕ್ಕೂ ಬಳಸ್ತೀವಿ. ಬಳಸ್ತೀವಿ ಕರೆಕ್ಟ್. ಸಾಯಕ್ ಬಳಸೋದ್ ಯಾವ್ದು, ಬದುಕಕ್ ಬಳಸೋದ್ ಯಾವ್ದು ಅನ್ನೋದ್ ತಿಳ್ಕೊಂಡು ಅದನ್ನ ತಿಳ್ಕೊಬೇಕು. ತಿಳ್ಕೊಳಕ್ ಬಳಸೋದೇ ಯೋಗ, ಸಾಯಕ್ ಬಳಸೋದೇ ದೋಷ. ದೋಷ ನಮ್ಮ ಮಾಲತೇಶ್ ಅವರಿಗೆ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ತುಂಬಾ ಪರಿಶ್ರಮ ಹಾಕಿ ನಕ್ಷತ್ರ ಬ್ಲಾಗ್ಗೆ ಮಾಡಿದ್ದಾರೆ. ಹೇಳ್ ಸಾಬ್ ಸರ್, ಆಮೇಲೆ ಕ್ಲಾಸು ನಿಮ್ದು ತುಂಬಾ ಚೆನ್ನಾಗಿ ಆಗ್ಲಿ, ಚೆನ್ನಾಗಿ ಸೇರ್ಲಿ. ನನ್ನ ಅನುಭವ ಹಂಚ್ಕೊಂಡ್ಬಿಡ್ತೀನಿ. ನಾನು ಕ್ಲಾಸ್ ಮಾಡಿದ್ದೀನಿ ಸರ್, ಆದ್ರೆ ಅತ್ಯಂತ ಕಡಿಮೆ ಫೀಸ್ಗೆ ತಗೊಂಡ್ಬಿಡಿ. ತುಂಬಾ ಲೋ ಲೆವೆಲ್ ಅಲ್ಲಿ ಈ ಯಾವ ರೇಂಜ್ ಅಲ್ಲಿ ನೋಡ್ತಾರೆ ಜನ ಅಂದ್ರೆ ಆ ರೇಂಜ್ ಅಲ್ಲಿ ನೋಡ್ತಾರೆ. ಇಡಿ ಸರ್ ಒಂದು ಒಳ್ಳೆ ವ್ಯಾಲ್ಯೂನ ಇಡಿ. ಓಕೆ ಸರ್. ತುಂಬಾ ಚೀಪ್ ಆಗಿಟ್ರೆ ಚೀಪ್ ಜನ ಅಂತಾರೆ. ಈ ನಮ್ ಜ್ಯೋತಿಷದಲ್ಲಿ ನಾನ್ ಕಂಡ ಬ್ಯಾಕ್ ಸ್ಟ್ಯಾಬಿಂಗು, ನಾನ್ ಕಂಡ ಕೇಳದ ಮಾತುಗಳು ಇವು. ದಯವಿಟ್ಟು ಏನು ಆರೋಗ್ಯಕರವಾದ ಫೀಸ್ ಅನ್ನೇ ಇಡಿ. ಕಮ್ಮಿ ಇಟ್ರೆ ನಿಜವಾಗ್ಲೂ ಆಡ್ಕೋತಾರೆ, ನನ್ಗೆ ಗೊತ್ತದು. ಖಂಡಿತ, ಯಾಕಂದ್ರೆ ಎಲ್ಲರದು ಒಂದು ಫೀಡ್ಬ್ಯಾಕ್ ಕಲೆಕ್ಟ್ ಮಾಡ್ತಾ ಇದೀವಿ ಫೀಸ್ ಬಗ್ಗೆ. ಕೆಲವರಿಗೆ ಕಾಲ್ ಬಂದಿರಬಹುದು ಅಥವಾ ಮೆಸೇಜ್ ಹೋಗಿದೆ. 600 ರೂಪಾಯಿಗೆ ಅವನು ಏನ್ ಮಾಡಿ ಕಿತ್ತಾಕ್ ಬಿಡ್ತಾನೆ ಅಂತಾರೆ. ಅದೇ ನೀವು 6,000 ಅನ್ನೇ ಭಯ ಭಕ್ತಿಯಿಂದ ಇರ್ತವೆ ಮುಂಡೆ, ಕ್ವಶನ್ ಕೂಡ ಕೇಳಲ್ಲ ಅವ್ರನ್ನ. 60,000 ಇಸ್ಕೊಂಡಿರೋನ್ ಕ್ವಶನ್ನೇ ಮಾಡಲ್ಲ. 600 ರೂಪಾಯಿ ಇಸ್ಕೊಂಡವ್ರು ಹಿಂದೆ ಬ್ಯಾಕ್ ಸ್ಟ್ಯಾಬಿಂಗ್ ಮಾಡ್ತಾರೆ. ಸರ್ ಸರ್ ಹೇಳಿ. ಓ ಮೇಡಮ್ ಅವರೇ ನಮಸ್ಕಾರ. ಇಲ್ಲ ಇಲ್ಲ ಮೇಡಮ್, ನನ್ಗೆ ನನ್ನ ಅನುಭವ ಹೇಳಿದ್ರೆ ಈ ಜ್ಯೋತಿಷದಲ್ಲಿ ವಿಧಾನಸೌಧದಲ್ಲಿ ನಡೆಯಲ್ಲ ಅಷ್ಟು ರಾಜಕೀಯ ನಡೀತದೆ. ಬಾರಿ ಅಲ್ಲ ಇರ್ತದೆ, ನೀವ್ ಏನಾನ ಅನ್ಕೊಳ್ಳಿ, ನಾನು ಬಾರಿ ಮುಕ್ತವಾಗಿ ಮಾತಾಡ್ತೀನಿ, ಬಾರಿ ಕಠೋರವಾಗಿರ್ತದೆ ನನ್ನ ಮಾತು, ಆದ್ರೂ ಸತ್ಯ ಮಾತಾಡ್ತೀನಿ. ವಿಧಾನಸೌಧನ ಎತ್ತಿ ಜ್ಯೋತಿಷಗಳನ್ನ ಏನಾನ ಬಿಟ್ಬಿಟ್ರೆ ಇಲ್ಲ ಮೇಡಮ್. ನಿಮ್ಮ ಹುಡುಗ 100% ಬೆಳಿತಾನೆ ಬಿಡಿ, ಈ ಜುಲೈ ಕಳೆದ್ಮೇಲೆ ನಾನೇ ಹೇಳ್ಬಿಡ್ತಾ ಇದ್ದೀನಿ. ಯಾರೋ ಒಬ್ರು ಕೇತು ದೇಶನಲ್ಲಿ ಬೆಳೆದಿದ್ರು, ಅದೇ ರೇಂಜ್ ಗೆ ನಮ್ ಮಾಲತೇಶ್ ಅವರು ಬೆಳಿತಾರೆ. ಕುಂದಾಪುರ ಸರ್ ಹೇಳಿ ಸರ್ ಹೇಳಿ ಸರ್ ಸರ್ ಸರ್ಪಗಳ ಬಗ್ಗೆ ಏನಾನ ಹೇಳಿ ಸರ್, ನನ್ಗೆ ಭಾರಿ ಇಂಟ್ರೆಸ್ಟ್ ಸರ್ಪಗಳ ಸರ್. ನನಗೆ ಹೆಚ್ಚಿನ ಮಾಹಿತಿ ಅಂತೇಳಿ ನಾನು ಅದ್ರ ಬಗ್ಗೆ ನಾನು ಅಷ್ಟು ಕಲೆ ಹಾಕ್ಲಿಲ್ಲ, ಬಟ್ ಡಿಕೋಡ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇನೆ. ಅದೇ ಇವಾಗ ಹೇಳಿದ್ನಲ್ಲ, ಇದು ಕಾನ್ಸೆಪ್ಟ್ ನೀವು ಹೇಳಿದಾಗೆ ಇದೊಂದು ಕ್ಲಾಸಿಕಲ್ ಆಗಿ ನನ್ಗೆ ಎಲ್ಲೂ ಕಂಡಿದ್ದಿಲ್ಲ, ಬಟ್ ಈ ನೀವು ಹೇಳಿದ ಕರೆಕ್ಟ್, ಅದ್ರ ಬಗ್ಗೆ ನಾನು ತಿಳ್ಕೊಳ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇನೆ ಸರ್. ಬರೀ ಇದೊಂದು ಕಾನ್ಸೆಪ್ಟ್ ಇಟ್ಕೊಂಡು ಡೂಪ್ಲೆಕ್ಸ್ ಹೌಸ್ ಮರ್ಸಿಡಿಸ್ ಬೆಂಜ್ ಎಲ್ಲ ತಗೊಂಡ್ಬಿಟ್ರು ಸರ್ ಜನಗಳನ್ನ ಮರ್ಸಿ. ಸರ್ ನಮ್ಗೆ ಆಗಿದ್ದಿಲ್ಲ, ಬೇಡ ಸರ್, ನಮ್ಗೆ ಅದು ಬೇಡ ಸರ್. ನಾವು ಆಕ್ಚುಲಿ ಏನಂತ ಹೇಳಿದ್ರು ಸರ್ ಹೇಳಿ, ಕಾಳ ಸರ್ಪ ಅಂತಾನೆ ಹೇಳ್ಕೊಂಡು
ಸರ್ ನಾನು ಕಣ್ಣು ಮುಂದೆ ಇರೋ ಎಕ್ಸಾಂಪಲ್, ನಾನು ಬೂಟ ಆಟಕ್ಕೆ ಯಾವತ್ತು ಇರ್ಬೋದು ಸರ್, ಇರ್ಬೋದು ಅಲ್ಲ ಅಂತ ಹೇಳಿಲ್ಲ, ನನ್ನ ಹತ್ರ ರೆಕಾರ್ಡ್ ಇದೆ ಅಲ್ಲ, ಶಾಶ್ವತ ಅಲ್ಲ ಸರ್ ಅದೆಲ್ಲ, ನನ್ನ ಲೆಕ್ಕದಲ್ಲಿ, ನನ್ನ ಲೆಕ್ಕದಲ್ಲಿ ಅವೆಲ್ಲ ಶಾಶ್ವತ ನಮ್ಗೆ. ನೀವು ಕುಂದಾಪುರ ಅವರಿದ್ದಾರೆ, ನಮ್ಮ ಗೋಪಾಲ್ಗೌಡ್ರೆ, ಗೋಪಾಲ್ಗೌಡ್ರೆ, ಹಲೋ ಗೋಪಾಲ್ಗೌಡ್ರೆ, ಹಲೋ ಹಲೋ ಗೋಪಾಲ್ಗೌಡ್ರೆ, ನಟರಾಜ್ ಮಾತಾಡ್ತಾ ಇದ್ದೆ. ಇದು ಈ ವಿಚಾರ ರೋಟ್ರಿ ನಟರಾಜ್ ಮಾತಾಡ್ತಾ ಇರೋದು. ನಮಸ್ತೆ ನಮಸ್ತೆ ಹೇಳಿ ಸರ್. ಸರ್ ಅದು ಈ ವೇದಿಕೆ ಬೇಡ, ನಾವು ಇಂಡಿವಿಜುವಲ್ ಆಗಿ ಒಂದ್ 5 ಜನ ಸೇರ್ಕೊಂಡು ಜೂಮ್ ಅಲ್ಲೇ ಮೀಟಿಂಗ್ ಮಾಡಂತೆ. ಅಲ್ಲ ಅಲ್ಲ ಅವ್ರದ್ದು ಅಲ್ಲ ಅಲ್ಲ ಒಂದು ಅವ್ರದ್ದು ಕ್ಲೋಸಿಂಗ್ ಮೀಟಿಂಗ್ ಅವ್ರದ್ದು ಕ್ಲೋಸಿಂಗ್ ಮೀಟಿಂಗ್ ಇಲ್ಲ ಇಲ್ಲ ಕ್ಲೋಸಿಂಗ್ ಮೀಟಿಂಗ್ ಇದೆ, ನಿಮ್ ಆಶೀರ್ವಾದ ಅವ್ರ ಮೇಲೆ ಇರ್ಲಿ, ಬೇರೆ ಒಂದು ಅವಕಾಶ ಕೊಡ್ಲಿ ಅವ್ರಿಗೆ ಪೂರ್ತಿ. ಇನ್ನ ಅವ್ರ ಪೂರ್ತಿ ಕನ್ಫ್ಯೂಷನ್ ಮಾಡಿಲ್ಲ. ಫುಲ್ ಟೀಮ್ ನಿಮ್ ಪಂಚ ಪಾಂಡವರು ಹೊಡೆದ್ರೆ ಪಂಚ್ ಬೇರೆಯವ್ರು ಮುಟ್ ನೋಡ್ಕೊಂಡ್ಬೇಕು, ಹಂಗೆ ಇರ್ಬೇಕು. ಆಯ್ತು ಸರ್, ಆಯ್ತು ಸರ್, ಖಂಡಿತ. ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು. ನೆಕ್ಸ್ಟ್ ಯಾರಾದ್ರು ಡೌಟ್ಸ್, ನೆಕ್ಸ್ಟ್ ಯಾರಿಗಾರ ಡೌಟ್ ಇದೆಯಾ, ಸೆಷನ್ ಎಂಡ್ ಮಾಡ್ಲಾ? ಡೌಟ್ ಏನಿಲ್ಲ ಸರ್, ಅದೇ ನಮ್ಮ ತಲೆಯಲ್ಲಿ ಇದ್ದದನ್ನ ನೀವೇ ಆಲ್ರೆಡಿ ಫೈನಲ್ ಆಗಿ ಹೇಳಿದಿರಾ. ಏನು ಸರ್ ಕುಂದಾಪುರ ಸರ್ ಇದಾರೆ, ಅವ್ರ ಕಡೆಯಿಂದ ಒಂದು ವಾಸ್ತು ಕ್ಲಾಸ್ ನ ನಮಗೆ ನಡೆಸ್ಕೊಡ್ರಿ ಅಂತ ನಾನು ನಿನ್ನೆ ಕೇಳೋಣ ಅಂತಿದ್ದೆ. ಬಟ್ ನಾನೇ ಹೆಚ್ಚಿನ ವಿಚಾರಗಳು ನೀವು ಕೊಡ್ತಿದ್ದಾರಿಂದ ನಾನು ನಡುವೆ ಮಾತಾಡ್ಲಿಲ್ಲ. ನಮ್ಮ ಅನಿಸಲ್ಲಿ ಅದೇ ಇತ್ತು, ಲಾಸ್ಟ್ ಸರ್ ಏನಾದ್ರೂ ಒಂದು ಕರ್ಣಿಸ್ಬಹುದು ಅನ್ನೋ ಉದ್ದೇಶ, ಅದ್ ಆಲ್ರೆಡಿ ನೀವು ಮಾಡಿದಿರಾ, ನಿಮಗೆ ತುಂಬಾ ಧನ್ಯವಾದ. ಯಾಕೆಂದ್ರೆ ನಾಳೆ ದಿನ ಅವ್ರು ಕೊಡೋದ್ರಿಂದ ತುಂಬಾ ಜನ ನಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂತ ಭಾವನೆಗಳು ತುಂಬಾ ಜನದಲ್ಲಿ ಕಾಡ್ತಿದ್ದೇವೆ ಅಂತ ನಾನು ಅನ್ಕೊಂಡಿದ್ದೀನಿ. ನೀವು ನಾಳೆ ದಯಮಾಡಿ ಒಂದು ಕ್ಲಾಸ್ ಕೊಡಿ ಸರ್. ಇಲ್ಲ ಯಾಕಂತ ಹೇಳಿದ್ರೆ ಮಧ್ಯದಲ್ಲಿ ಈಗ ನಾವು ಕ್ಲಾಸ್, ನಾನೀಗ ಫಸ್ಟ್ ಸೆಷನ್ ಎರಡು ದಿವಸ ಕೊಟ್ಟಿದ್ದೇನೆ, 6th and 7th ಡೇಟಿಗೆ. ಓಕೆ, ಯಾಕಂತೇಳಿ ಈಗ ಜ್ಯೋತಿಷ್ಯದ ನಕ್ಷತ್ರದ ಏನ್ ಕ್ಲಾಸ್ ಆಸ್ಟ್ರಾಲಜಿ ಶುರು ಆಯ್ತಲ್ಲ, ಮಧ್ಯದಲ್ಲಿ ಬೇರೆ ಕಾನ್ಸೆಪ್ಟ್ ತರಬಾರ್ದು, ಡಿಸ್ಟರ್ಬ್ ಆಗ್ತದೆ. ಅದಕ್ಕೋಸ್ಕರ ಒಂದು ಸೆಷನ್ ಅನ್ನ ಕಂಪ್ಲೀಟ್ ಆಗಿ ಮಾಡಿ ಮತ್ತೆ ನಾವು ಹೋಗುವಂತ ಈ ಬೇರೆ ಸಬ್ಜೆಕ್ಟ್ ಅಂದ್ರೆ ವಾಸ್ತುವ ಮತ್ತೊಂದು ಮಗದೊಂದು ಏನಾದ್ರೂ ನೋಡುವ ಅಂತೇಳಿ ಆಲೋಚನೆಯಲ್ಲಿ ಮೊದ್ಲೇ ಪ್ರಿ ಪ್ಲಾನ್ ಆಗಿ ಇದ್ದೇ ಇದ್ದೇವೆ, ಗೊತ್ತಾಯ್ತಲ್ಲ. ಸೊ ಇದೀಗ ಒಂದು ಲೆವೆಲ್ ಕಂಪ್ಲೀಟ್ ಆಯ್ತಲ್ಲ, ಇವಾಗ ನಿಮ್ಗೆ ಏನಾಗುತ್ತೆ ಅಂತ ಹೇಳಿ, ಇಲ್ಲಿ ಬಂದವರಿಗೆಲ್ಲ ಒಂದು ದಿವಸ ಎರಡು ದಿವಸ ಜ್ಯೋತಿಷ್ಯ ಮಾಡಿ ಒಂದ್ ದಿವಸ ವಾಸ್ತು ಮಾಡಿದ್ರೆ ಕನ್ಫ್ಯೂಷನ್ ಆಗುತ್ತೆ ಸರ್, ಗೊತ್ತಾಗ್ಲಿಲ್ವಾ. ಇವಾಗ ಒಂದ್ ಹಂತ ಕಂಪ್ಲೀಟ್ ಆಯ್ತಲ್ಲ, ಇನ್ನು ನೆಕ್ಸ್ಟ್ ಬೇಕಾದ್ರೆ ಇದು ಕೊಡ್ಬೋದು, ಖಂಡಿತ ಕೊಡ್ತೇವೆ, ಅದಕ್ಕೆ ಏನ್ ತೊಂದ್ರೆ ಇಲ್ಲ. ಸರಿ ಸರ್, ಸರಿ ಸರ್, ಈಗ ಏನು ಒಂದು ಹೆಚ್ಚು ಕಡಿಮೆ ನೀವು 5 ಜನ ಸೇರಿ 1000 ಜನ ಏನು ಯೋಚನೆ ಮಾಡ್ತಾರೆ, ಆ ಯೋಚನೆ ಭಾವನೆಗಳನ್ನ ನೀವೆಲ್ಲಾರು ಸೇರಿ ಒಟ್ಟಾಗಿ ಮಾಡ್ತಾ ಇದ್ದೀರಾ. ನಿಮ್ಮೆಲ್ಲರಿಗೂ ಭಗವಂತ ಎಲ್ಲರಿಗೂ ಸಹ ಒಂದೇ ರೀತಿಯ ಸಮಾನ ಮನಸ್ಸನ್ನು ಕೊಟ್ಟು ಮುಂದುವರೆದು ನಮ್ಮಂತ ಎಲ್ಲರಿಗೂ ಉದ್ಧಾರ ಲೋಕ ಉದ್ಧಾರ ಮಾಡೋದಕ್ಕೆ ಅವಕಾಶ ಕೊಟ್ರಿ ಅಂತ ನಿಮ್ಮಲ್ಲೆಲ್ಲರಲ್ಲೂ ಕೇಳ್ಕೊಂಡು. ಎಲ್ಲ ದೈವೇಚ್ಛೆ ಸರ್, ನಿಮ್ಮಂತ ಸಹಕಾರ ಸಹಾಯ ದೈವೇಚ್ಛೆ ಇಷ್ಟೇ, ಇದಿದ್ರೆ ಖಂಡಿತ ಸಾಧ್ಯ ಸರ್. ಸರಿ ಸರ್, ಸರಿ ಸರ್, ತುಂಬಾ ಧನ್ಯವಾದಗಳು, ನಿಮ್ಮೆಲ್ಲ ಇಷ್ಟಗಳು ನಿಮಗೆ ಅನುಗ್ರಹಿಸಿದ್ರು ನಾನು ಬೇಡ್ಕೊಂತೀನಿ. ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು, ಥ್ಯಾಂಕ್ ಯು. ಸರ್ ಲಾಸ್ಟ್ ಅಲ್ಲಿ ಒಂದು ಪಾಯಿಂಟ್ ಹೇಳ್ತೀನಿ ಅಂತ ಏನೋ ಹೇಳಿದ್ರಿ, ಕ್ಲಾಸ್ ನಿಮ್ಮ ಕೋರ್ಸ್ ಹೇಳ್ತಾ ಆಶ್ಲೇಷದ ಬಗ್ಗೆ ಏನೋ ಗೊತ್ತಾಗ್ಲಿಲ್ಲ. ಇದೇ ಮೇಡಮ್ ಸರ್, ಇದೇ ಹೇಳಿದ್ದು ಶ್ಲೋಕ ಹೇಳಿದ್ನಲ್ಲ ಅದೇ ಹೇಳಿದ್ದು. ಓಕೆ ಓಕೆ, ಇನ್ನೂ ಏನಾರ ನಿಮ್ಮ ಹತ್ರ ಇಂಟ್ರೆಸ್ಟಿಂಗ್ ಇದ್ರೆ ಹೇಳಿ ಮೇಡಮ್, ಶೇರ್ ಮಾಡ್ಕೊಳ್ಳಿ, ಏನು ತೊಂದ್ರೆ ಇಲ್ಲ. ಇಲ್ಲ ಸರ್, ಥ್ಯಾಂಕ್ ಯು ಮೇಡಮ್, ಥ್ಯಾಂಕ್ ಯು, ಥ್ಯಾಂಕ್ ಯು, ಥ್ಯಾಂಕ್ ಯು. ಬೇರೆ ಯಾರು ಏನು ಹೇಳಲಿಕ್ಕೆ ಇಚ್ಛೆ ಇದ್ರೆ ಹೇಳ್ಬೋದು. ಸರ್ ಇದು ಕ್ಲಾಸಸ್ ಆನ್ಲೈನ್ ಕ್ಲಾಸಸ್ ಅಥವಾ ಇದು ಅಂದ್ರೆ ಅಲ್ಲಿಗೆ ಶಿವಮೊಗ್ಗಕ್ಕೆ ಬರ್ಬೇಕಾಗಿರುತ್ತೆ? ಆನ್ಲೈನ್ ಆನ್ಲೈನ್, ಯಾಕಂದ್ರೆ ಇವಾಗ ಎಲ್ಲಿಯೂ ಮಾಡ್ಲಿಕ್ಕೆ ಇಲ್ಲಲ್ಲ ಸರ್, ಅವಕಾಶಗಳೇ ಇಲ್ಲ ಅಲ್ಲ. ಅದೇ ವಿಷಯ ಕೇಳಿದೆ. ಇಲ್ಲ ಆನ್ಲೈನ್ ಆನ್ಲೈನ್ ನಮ್ ಟೆಕ್ನಿಕಲ್ ಆಸ್ಪೆಕ್ಟ್ಸ್ ಹೇಳಿದ್ನಲ್ಲ ಸರ್, ಹೇಗೆ ಇಂಟರ್ನೆಟ್ ಎಲ್ಲ ಹೇಗಿದೆ ನಮ್ಮ ಹತ್ರ ಅಂತ ಹೇಳಿದ್ನಲ್ಲ, ಜೂಮ್ ಮೀಟಿಂಗ್ಸ್ ಎಲ್ಲ ಹೇಳಿದ್ನಲ್ಲ. ಇಲ್ಲ ಇದು ಇವತ್ತು ಎರಡನೇ ದಿನ ನಾನು, ಅವತ್ತ ಆಕ್ಚುಲಿ ಪುಷ್ಯ ಮತ್ತೆ ಪುನರ್ವಸು ಪುಷ್ಯ ನಕ್ಷತ್ರ ಮಾಡ್ದಿದ್ದೀನ, ಒಂದಿನ ಜಾಯಿನ್ ಆದೆ, ಮತ್ತ ನನಗೆ ಇನ್ಫಾರ್ಮೇಶನ್ ಗೊತ್ತಾಗ್ಲಿಲ್ಲ. ನೋ ಪ್ರಾಬ್ಲಮ್ ಸರ್, ಆಕ್ಚುಲಿ ನಾನು ಐ ವಾಸ್ ಮೋರ್ ಇಂಟ್ರೆಸ್ಟೆಡ್, ನನ್ಗೆ ಈ ನಕ್ಷತ್ರದ ಮೇಲೆ ತುಂಬಾ ಆಳವಾಗಿ ಅಧ್ಯಯನ ಮಾಡ್ಬೇಕು ಅಂತ ಒಂದು ಬಹಳ ತುಂಬಾ ಚೆನ್ನಾಗಿತ್ತು. ಅದನ್ನ ಯಾವ್ದೋ ಬುಕ್ ಎಲ್ಲ ನಾನು ನೋಡ್ತಾ ಇದ್ದೆ, ಅದು ಒಂದ್ಸತಿ ಏನೋ ಕಾಲಾಮೃತ ಬುಕ್ ನಲ್ಲಿ ಇದೇ ಶ್ಲೋಕ ಇದೆ ಅಂತ ಹೇಳಿ ಎಲ್ಲೋ ಕೇಳ್ಬಿಟ್ಟಿದ್ದೆ. ಬಟ್ ನನಗೆ ಇದ್ರ ಬಗ್ಗೆ ನಮ್ಗೆ ತುಂಬಾ ಯಾರಾದ್ರೂ ನಮ್ಮ ಬುದ್ಧಿ ಹೆಂಗೆ ಅಂದ್ರೆ, ಯಾರಾದ್ರೂ ಒಬ್ರು ಗುರುಗಳಿಂದ ಬಂದ್ರೇನೆ ಅದು ಮೋಕ್ಷ. ಅದು ಮೋರ್ ಓವರ್ ನಿಮ್ಗೂ ಗೊತ್ತಿದೆ, ಈ ಜ್ಯೋತಿಷ್ಯಗಳು ಗುರುಗಳು ಹೇಳ್ಕೊಡ್ಲಿಲ್ಲ ಅಂದ್ರೆ ಅದು ಎಷ್ಟು ಓದಿದ್ರು ನಮಗ್ ಬರಲ್ಲ, ಅದು ತುಂಬಾ ಕಷ್ಟ ಇದೆ. ಹಂಗಾಗಿ ಅದಕ್ಕೋಸ್ಕರ ಇದ್ ಮಾಡ್ತಿದ್ವಿ. ತುಂಬಾ ಥ್ಯಾಂಕ್ಸ್ ಸರ್, ಆಕ್ಚುಲಿಗೆ ನಮ್ ಬಹಳ ಖುಷಿ ಆಗ್ತಿದೆ, ಆನ್ಲೈನ್ ಕ್ಲಾಸಸ್ ಮಾಡಿದ್ರು ನಾವು ಜಾಯಿನ್ ಆಗ್ತಿವಿ. ನಾವೆಲ್ಲಿವರು ಸರ್?
ಸರ್ ನಾನು ವಾಸ ಇಲ್ಲೇ ಬೆಂಗಳೂರಿನಲ್ಲೇ ಇದ್ದೀನಿ ಬಟ್ ಆದ್ರೆ ಅದೇ ನಮ್ಮ ಊರು ಬಂದು ತುಮಕೂರು. ಓಕೆ ಓಕೆ ಓಕೆ. ಶಿವಮೊಗ್ಗ ಆದ್ರೂ ಪರವಾಗಿಲ್ಲ ಬರ್ಬೋದು ಬಟ್ ಇವಾಗ ಎಲ್ಲೂ ಆಗ್ತಾ ಇಲ್ಲ ಸರ್, ಶಿವಮೊಗ್ಗನ ಬಿಟ್ಟು ಎಲ್ಲೂ ಆಗೋದಿಲ್ಲ ಗೊತ್ತಲ್ಲವ ಇವತ್ತಿನ ಪರಿಸ್ಥಿತಿ ಗೊತ್ತಲ್ಲ, ಹಾಗಾಗಿ ಆನ್ಲೈನ್ ಅಲ್ಲೇ ಮಾಡ್ತಾ ಇದ್ದೆ. ಶಿವಮೊಗ್ಗ ಸ್ಟುಡಿಯೋ ಕುಂದಾಪುರ ಸ್ಟುಡಿಯೋ ಅಷ್ಟೇ. ಓಕೆ ಸರ್, ಓಕೆ ಸರ್, ಥ್ಯಾಂಕ್ ಯು, ಧನ್ಯವಾದಗಳು ಸರ್. ಹಲೋ ನಮಸ್ಕಾರ ಸರ್, ಆದಿತ್ಯ ಸರ್. ಹಾ ಹೇಳಿ ಸರ್, ನಮಸ್ತೆ. ಶ್ರೀಕಾಂತ್ ಚೆಲಮನ್ ಅವರು ಮಾತಾಡ್ತೀರಾ? ನಮಸ್ತೆ ಸರ್. ನಮಸ್ತೆ ಸರ್. ನಮಸ್ತೆ, ನಿನ್ನೆ ನಿಮ್ ಜೊತೆ ಮಾತಾಡಿದ್ದೆ. ಸರಿ, ತುಂಬಾ ಅಡ್ವೈಸಬಲ್ ಆಗಿತ್ತು ನಿಮ್ದು ಮಾತುಗಳು. ಹೌದು ಹೌದು ಹೌದು, ಅಂದ್ರೆ ಸೆಷನ್ನಲ್ಲಿ ಅಷ್ಟೆಲ್ಲ ಮಾತಾಡ್ಲಿಕ್ಕೆ ಆಗಲಿಲ್ಲ ಅಂತ ಹೇಳಿ ನಿಮ್ಮತ್ರ ಹೇಳಿದ್ ಆಮೇಲೆ ಮಾಡಿ ಅಂತ. ಅದೇ ಇದು ನನ್ನ ಸಜೆಷನ್, ನಾಳೆ ನೀವು ವಾಸ್ತು ಅಂದ್ರೆ ಇದು ಆಸ್ಟ್ರೋ ವಾಸ್ತು ವಿತ್ ಕುಂಡಲಿ ಒಂದು ಎಕ್ಸಾಂಪಲ್ ಕೊಟ್ಬಿಟ್ಟು ಮಾಡಬಹುದಲ್ಲ ಸರ್? ಇಲ್ಲ, ಆಸ್ಟ್ರೋ ವಾಸ್ತು ಅಂತ ಹೇಳಿದ್ರೆ ಇಲ್ಲಿ ಕೆಲವರಿಗೆ ವಾಸ್ತು ಬಗ್ಗೆ ಸ್ವಲ್ಪ ಕನ್ಫ್ಯೂಷನ್ ಇದೆ. ಸೊ ಅದು ವಾಸ್ತು ಎಲ್ಲ ಗೊತ್ತಾದ ನಂತರ ಸಬ್ಜೆಕ್ಟ್ ಅದು ಆಸ್ಟ್ರೋ ವಾಸ್ತು, ಗೊತ್ತಾಯ್ತಾ? ವಾಸ್ತುವಿನ ಬಗ್ಗೆ ಈಗ ನಾಳೆ ನನ್ಗೆ ಏನ್ ಬರ್ತದ ಗೊತ್ತಿಲ್ಲ. ಈಗ ಬೇಸಿಕ್ ವಾಸ್ತು ಬಗ್ಗೆ ನಾನು ಕ್ಲಾಸ್ ಮಾಡಿ ಆಗಿದೆ, 2 ದಿವಸ ಕ್ಲಾಸ್ ಮಾಡಿದ್ದೇನೆ. May 6 ಮತ್ತೆ May 7 ಫಸ್ಟ್ ಇಂಟ್ರೊಡಕ್ಷನ್ ಕ್ಲಾಸ್ ಸ್ಟಾರ್ಟ್ ಮಾಡಿದ್ದೆ May 6th and 7th, 2 ದಿವಸ. ಸೆವೆಂತ್ ಗೆ ರಿಪೀಟ್ ಮಾಡಿದ್ದೇನೆ, ಹಿಂದಿನ ದಿವಸ ಕೆಲವರಿಗೆಲ್ಲ ಸೆಷನ್ ಸಿಕ್ಲಿಲ್ಲ ಅಂತೇಳಿ ರಿಪೀಟ್ ಮಾಡಿದ್ದೇನೆ. ಬೇಸಿಕ್ ಕಂಪ್ಲೀಟ್ ಅದರಲ್ಲಿ ಕೊಟ್ಟಿದ್ದೇನೆ, ಇದರಲ್ಲಿ ಸಾಕಷ್ಟು ಜನ ತಿಳ್ಕೊಂಡಿರ್ಬೋದು ಅಂತ ಅನ್ಸ್ಕೊಂಡಿದ್ದೇನೆ. ಹಾಗಾಗಿ ಈಗ ನೆಕ್ಸ್ಟ್ ನಾಳೆ ದಿವಸ ಏನ್ ಬರುತ್ತೆ ನನ್ಗ, ನಂದು ಈ ಪ್ರೆಸೆಂಟ್ ಮೂಮೆಂಟ್ ಅವ್ರಿಗೆ ಏನು ಪ್ರೆಸೆಂಟ್ ಏನ್ ಥಾಟ್ ಬರ್ತಾ ಇದೆ ಅಂತ ಹೇಳಿದ್ರೆ, ನಾಳೆಗೆ ನನ್ಗೆ ಏನು ಕೊಡ್ಬೇಕಂತೇಳಿ ಬರ್ತಾ ಇದೆ. ಜನರಲ್ಲಿ ಆಗಿ ಒಬ್ಬ ಅಂದ್ರೆ ನಮ್ಮಂತ ಸಾಮಾನ್ಯರಿಗೆ ಇವತ್ತಿನ ಈ ಒಂದು ಕೊರೋನಾ ಎಫೆಕ್ಟ್ ಇಂದ ಆಗಿ ಏನೊಂದು ಬೇಕಾಗಿ ಇದೆ, ಅದ್ರ ಬಗ್ಗೆ ಒಂದು ವಾಸ್ತುವಿನಲ್ಲಿ ಏನ್ ಕೊಡ್ಲಿಕ್ಕೆ ಸಾಧ್ಯತೆ ಉಂಟಾ ಅಂತೇಳಿ ಒಂದು ಥಾಟ್ ಬಂದಿದೆ. ಈಗ ನಾಳೆ ಏನ್ ಬರ್ತದೋ ಗೊತ್ತಿಲ್ಲ. ಸೊ ಅದ್ರ ಬಗ್ಗೆ ವಾಸ್ತುವಿನ ಬಗ್ಗೆ ನಾನು ಹೇಳ್ತೀನಿ, ಅದ್ರ ಜನರಲ್ಲಿ ಯೂಸ್ ಆಗುವಾಗ, ಜನರಲ್ಲಿ ಜನರಲ್ಲಿ ಎಲ್ಲರಿಗೂ ಯೂಸ್ ಆಗುವಾಗ. ಅದರಿಂದ ಉಪಯೋಗ ಆಗುವಾಗ, ಹೌದು ಆಗುತ್ತೆ ಸರ್. ಯಾಕಂದ್ರೆ ಅಲ್ಲಿ ಏನು ಮಿಸ್ಕನ್ಸೆಪ್ಷನ್ ಇದೆ, ಏನು ತಪ್ಪು ಕಲ್ಪನೆಗಳಿದೆ, ಅದು ನಿಗುವಂತ ಕೆಲಸಗಳು ನಾಳೆ ಅವ್ರು ಮಾಡ್ತಾರೆ. ನಾಳೆ ಮಾಡ್ತೇನೆ, ಹೌದು ಆಯ್ತಾ? ಯಾಕಂದ್ರೆ ನಮ್ದು ಹೇಳಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ಲಾಸ್ಟ್ ಮಿನಿಟ್ ಗೆ ನಾವೆಂದ ಪುಸ್ತಕ ಓದ್ಕೊಂಡೆಲ್ಲ ರೆಡಿ ಆಗಿ ಬರೋದಲ್ಲ ಸರ್, ದಯವ ಗೊತ್ತಾಗಿಲ್ಲ. ಪ್ರಾಕ್ಟಿಕಲ್ ಅಂತ ನಮ್ಗೆ ಸಾಯಂಕಾಲ ಏನು ನಾವು ಏನು ಮೆಡಿಟೇಷನ್ ಅಲ್ಲಿ ಏನ್ ಬರುತ್ತೆ ಇಂಟ್ಯೂಟ್ ಆಗಿ ಪಟಕ್ ಅಂತ ಬಂದ್ ಕೂರೋದು ಹೇಳೋದು ಅಷ್ಟೇ, ಅದೇನ್ ಬರುತ್ತೆ ದಯವಿಚ್ಛೆ ನಮಗೂ ಗೊತ್ತಿರಲ್ಲ. ಹಾಗೆ ಥ್ಯಾಂಕ್ ಯು ಸರ್, ಧನ್ಯವಾದಗಳು. ನಿನ್ನೆ ನೀವು ಒಂದು ವಿಷಯ ಕೇಳಿದ್ರಿ ಸರ್, 4th ತಾರೀಕು ನಾವು ರಾವು ಅಂತ ಹೇಳಿಕೇಶಿಂದ, ಅದ್ರ ಬಗ್ಗೆ ಒಂದ್ ಸಣ್ಣ ಎಕ್ಸ್ಪ್ರೆಷನ್ ಕೊಡೋಣ ಅಂತ ಹೇಳಿ ಸರ್. ಹೇಳಿ ಸರ್, ಹೇಳಿ ಸರ್, ದಯವಿಟ್ಟು ತಪ್ಪಿಳ್ಬೇಡಿ. ಇಲ್ಲ ಸರ್, ನನ್ನ ನಾವೇ ಕೇಳಿದ್ದಲ್ಲ, ಯಾಕಂದ್ರೆ ಅದು ಆಸ್ಲೇಷನ್ ಅಂದ್ರೆ ನಿಮ್ ಪ್ರಕಾರ ಆಸ್ಲೇಷನ್ ಅಂದ್ರೆ ಸರ್ಪ, ಹೌದಾ? ನೀವು ಸರ್ಪದ ಇದರಲ್ಲಿ ಹುಟ್ಟಿದ್ದೀರಿ, 4th ತಾರೀಕು ಅಂದ್ರೆ ಸರ್ಪದೇ ಅದು ಸಂಖ್ಯೆ ನಮ್ಮ ಪ್ರಕಾರ. ಕಲಿಯುಗದಲ್ಲಿ ಪ್ರತ್ಯಕ್ಷ ಯಾರಾದ್ರೂ ದೇವತೆಗಳು ಪ್ರತ್ಯಕ್ಷ ಆಗ್ಬೇಕಾದ್ರೆ ಅದು ಸರ್ಪ ರೂಪದಲ್ಲಿ ಆಗ್ತಾರೆ, ಬಹುಶಃ ನಿಮ್ಗೆ ಗೊತ್ತಿರಬಹುದು ಅದು. ಈ ಒಂದು ವಿದ್ಯೆಕ್ಕೆ ನೀವು ಸರ್ಪ ರೂಪದಲ್ಲಿ ಬಂದು 4th ತಾರೀಕಾಗಿ ಸರ್ಪ ರೂಪದಲ್ಲಿ ಬಂದು ಎಲ್ರಿಗೂ ವಿದ್ಯಾದಾನ ಮಾಡ್ತಾ ಇದ್ರ, ವಿದ್ಯೆದ ದರ್ಶನ ಮಾಡಿಸ್ತಾ ಇದ್ರ. ಆ ಸರ್ಪ ಕಲಿಯುಗದ ದೇವತೆಗಳ ಮೂಲಕ, ಕಲಿಯುಗದ ದೇವತೆಗಳು ಯಾರು ಕಲಿಯುಗದಲ್ಲಿ ಬರಕ್ಕಾಗದ್ರ ಅಂತೇಳಿ ಸರ್ಪ ರೂಪದಲ್ಲಿ ದರ್ಶನ ಕೊಟ್ರೆ, ತಾವು ಮಾಲ್ತೇಶ್ ಅವರು 4th ತಾರೀಕು ಹುಟ್ಟಿ ತಾವು ಸರ್ಪ ರೂಪದಲ್ಲಿ ಎಲ್ರಿಗೊಂದು ವಿದ್ಯೆ ದರ್ಶನ ಮಾಡಿಸ್ತಾ ಇದ್ರ. ತುಂಬಾ ತುಂಬಾ ಧನ್ಯವಾದಗಳು ನಿಮಗೆ. ಇದೇ ರೀತಿ ಇನ್ನು ಹೆಚ್ಚು ಹೆಚ್ಚು ಆ ಭಗವಂತ ನಿಮಗೆ ಇನ್ನು ಹೆಚ್ಚು ಅಂತ ಶಕ್ತಿ ಕೊಡ್ಲಿ. ಇನ್ನು ಕೇತು ಭಕ್ತಿ, ಕೇತು ದಶೆ ಸ್ಟಾರ್ಟ್ ಆಗ್ತದಲ್ಲ, ಆ ಕೇತು ದಶೆಯಲ್ಲಿ ಇನ್ನೂ ಹೆಚ್ಚು ಹೆಚ್ಚು ನಿಮ್ಗೆ ಆ ಒಂದು ಶಕ್ತಿ ಕೊಡ್ಲಿ. ಅದು ನಿಮಗೆ ನಿಮ್ಮ ಗಾಡ್ಗೆ ನಿಮ್ಗೇನ ದೇವರದು ಅನುಗ್ರಹ ಏನೋ ಗೊತ್ತಿಲ್ಲ, ನಿಮ್ಮ ಪಕ್ಕದಲ್ಲಿ ಇರ್ತಕ್ಕಂಥ ಆರ್ಯ ದೇವ್ರನ್ನ ಅಂಥವ್ರು ಸಿಕ್ಕಾರೆ, ನಿಮ್ಮ ಪುಣ್ಯಕ್ಕ ಸಾರಿ ನಿಮ್ಮ ಆದಿತ್ಯ ಕುಂದಾಪುರ ಅವ್ರ ಅಂಥವ್ರು ಸಿಕ್ಕಿದ್ದಾರೆ. ಅದು ಅವರ ವಿದ್ಯೆಯನ್ನು ಸಂಪೂರ್ಣ ಬಳಸ್ಕೊಳ್ಳಿ. ಅವರು ತುಂಬಾ ಅವ್ರ ಹತ್ರ ತುಂಬಾ ಟ್ಯಾಲೆಂಟ್ ಇದೆ, ಅವರು ಮಹಾನ್ ಮೇಧಾವಿಗಳು, ಅವರೇನು ಅಷ್ಟು ಈಸಿ ಅಲ್ಲ, ಯಾರಿಗೂ ಅಷ್ಟು ಭಗವಂತ ವ್ಯಕ್ತಿಗಳಲ್ಲ ಅವರು, ಮಹಾನ್ ಮೇಧಾವಿಗಳು. ಸಾಮಾನ್ಯರಲ್ಲಿ ಸಾಮಾನ್ಯರು ಸರ್ ನಾವು, ಅನುಭವಿಸಿದೀವಿ ತಮ್ಮ ಸಹವಾಸ ಅನುಭವಿಸಿದೀವಿ. ತುಂಬಾ ಅತಿಶಯೋಕ್ತಿ ಆಗ್ತದೆ, ಬಲ್ಲವನೇ ಬಲ್ಲ ಅಂತಾರಲ್ಲ ಹಂಗ, ನಮಗೆ ತುಂಬಾ ಅತಿಶಯೋಕ್ತಿ, ತುಂಬಾ ಅತಿಶಯೋಕ್ತಿ. ಈಗ ಇಲ್ಲ ಹಂಗೇನಿಲ್ಲ, ಹೇಳ್ಬೇಕು ಸಾಮಾನ್ಯರಲ್ಲಿ ಸಾಮಾನ್ಯರು ನಾವು. ವಿದ್ಯಾವಂತರು ಬುದ್ಧಿವಂತರು ಯಾರು ಶಬ್ದ ಮಾಡಲ್ಲ ಸರ್, ಸಾಮಾನ್ಯರಲ್ಲಿ ಸಾಮಾನ್ಯರಾಗಿರ್ತಾರ, ಅವ್ರು ಶಬ್ದ ಮಾಡಕ್ಕೆ ಹೋಗಲ್ಲ. ನಮ್ ಗೋಪಾಲ್ ಗೌಡರು ಒಂದ್ ಮಾತು ಹೇಳಿದ್ರು, ಬಹಳ ಚೆನ್ನಾಗಿ ಹೇಳಿದ್ರು ಅವರು,
ಎಲ್ಲರೂ ಎಲ್ಲ ವಿಧಾನಸೌಧಕ್ಕೆ ಬಿಟ್ರೆ ಹರ್ಕೊಂಡು ತಿಂತಾರಲ್ಲ ಜ್ಯೋತಿಷಿಗಳಂತ ಆಲತ್ತಾಗ ನಿಜ ಗೋಪಾಲ್ ಗೌಡ್ರೆ ತುಂಬಾ ಧನ್ಯವಾದಗಳು ತಮ್ಮ ಸಲಹೆ ಸರ್. ತಣ್ಣೀರನ್ನ ತಣಿಸಿ ಕುಡಿಯೋದು ನಮ್ಮ ಗುರುಗಳು ಹೇಳ್ತಾ ಇರ್ತಾರೆ, ತಣ್ಣೀರನ್ನ ತಣಿಸಿ ಕುಡಿಬೇಕು, ಅಷ್ಟು ಪೇಷನ್ಸ್. ಏನ್ ಸರ್, ಏನ್ ಸರ್, ಸರ್ ಸರ್ ಹೇಳಿ ಸರ್. ನಾನು ಕಣ್ಣಾರ ಕಂಡಿದ್ದೀನಿ ನಿಮ್ಮನ್ನ. ಹಾ ಸರ್, ನಾನು ಯಾವತ್ತು ಎಕ್ಸ್ಪೆರಿಮೆಂಟ್ ಎಕ್ಸ್ಪೀರಿಯನ್ಸ್ ಆಗ್ತಿದ್ದು ಏನು ವಿಷಯನೇ ಹೇಳಲ್ಲ. ಹೌದು ಸರ್, ಹೌದು ಹೌದು. ನೀವು ನನ್ನ ಕಣ್ಣು ಮುಂದೆ ಯಾವ್ದೋ ಒಂದು ಕ್ಲಾಸ್ ಅಲ್ಲಿ ಬಂದ್ರೆ ಆಯ್ತಾ, ನಿಮ್ಮ ಪ್ರತಿಭೆಯನ್ನ ಗುರುಸಿ ಕಿರೀಟ ಇಡಬೇಕಾಗಿತ್ತು. ಬೇಡ ಸರ್, ಏನ್ ಮಾಡಕ್ ಆಗಲ್ಲ, ನಮ್ಮನ್ನ ಯೂಸ್ ಮಾಡಿಕೊಂಡು ಬಿಟ್ರೆ ಎಲ್ಲ, ಏನ್ ಮಾಡಕ್ ಬೇಡ. ಇಲ್ಲ ಇಲ್ಲ ಸ್ವಾಮಿ ಅವ್ರೆ, ನಾನು ಇವತ್ತು ಅವಕಾಶ ಸಿಕ್ಕಿದೆ ಅದು ಹೇಳ್ಬಿಡ್ಬೇಕು. ಹೇಳಿ ಸರ್, ಹೇಳಿ. ಬಾರಿ ದುಃಖ ಆಗುತ್ತೆ. ಏನ್ ನಾನು ಈ ಕೆಲವು ಏನೇನಿದ್ದಾರೆ ನಮ್ಮ ಹಿಂದಿಂದ ಮಾಡ್ಕೊಂಡು ಇಲ್ಲಿವರೆಗೂ